ನ್ಯೂಸ್ 24x7 ಇದು ವಿಶ್ವಾಸದ ಪ್ರತಿಬಿಂಬ. ನಮಸ್ಕಾರ ವೀಕ್ಷಕರ, ಇವತ್ತಿನ ಪ್ರೈಮ್ ಟೈಮ್ ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್, ಇವತ್ತಿನ ಚರ್ಚಾ ವಿಷಯ ಯಾವುದೇ ರೀತಿಯ ರಾಜಕೀಯ ವಿವರಣೆಗಳು, ವಿವಾದಾತ್ಮಕ ಹೇಳಿಕೆಗಳು, ಇದನ್ನೆಲ್ಲ ಸ್ವಲ್ಪ ಬದಿಗಿಟ್ಟು ಒಂದು ಅರ್ಥಪೂರ್ಣವಾಗಿರುವಂತಹ ಕಾರ್ಯಕ್ರಮ ಮಾಡುವಂತಹ ಉದ್ದೇಶದಿಂದ ಇವತ್ತಿನ ಕಾರ್ಯಕ್ರಮ. ಅದರಲ್ಲೂ ಕೂಡ ಇವತ್ತಿನ ದಿನ ಸ್ವಲ್ಪ ವಿಶೇಷವಾಗಿದೆ. ಯಾಕಪ್ಪ ಅಂತ ಹೇಳಿದ್ರೆ, ಇವತ್ತು ದೀನರಮ್ಮ ಸಾಕ್ಷಾತ್ ಮದರ್ ಥೆರೇಸಾ ಅವರ ಜನ್ಮದಿನ. ಒಂದು ಒಳ್ಳೆಯ ವಿಷಯ, ಖುಷಿಯ ವಿಚಾರ ಕೂಡ. ಅವರು ನಡೆಸಿದಂತಹ ಒಂದು ಹಾದಿ, ಅದೇ ರೀತಿ ಮಾರ್ಗದರ್ಶನ ನಮ್ಮ ಮುಂದೆ ಇದೆ. ನಾವು ನಡೀಬೇಕಾಗುತ್ತೆ, ಆದರೆ ಎಷ್ಟು ಜನ ನಡೀತಾ ಇದ್ದಾರೆ ಅನ್ನೋಂಥದ್ದು ದೊಡ್ಡ ಪ್ರಶ್ನೆಯಾಗಿದೆ. ಅದರಲ್ಲೂ ಕೂಡ ಇವತ್ತು ನಾವು ಮಾತನಾಡ್ತಿರುವಂಥದ್ದು ನಮ್ಮ ಸಮಾಜದ ಶಕ್ತಿಯಾಗಿ ರೂಪುಗೊಂಡಂತಹ ಒಬ್ಬ ವ್ಯಕ್ತಿಯ ಬಗ್ಗೆ, ಆ ವ್ಯಕ್ತಿಯ ಹಿಂದಿರುವಂತಹ ಒಂದು ಸಂಸ್ಥೆಯ ಬಗ್ಗೆ, ಅದರಲ್ಲೂ ಕೂಡ ಆ ಸಂಸ್ಥೆಯಲ್ಲಿ ನಡೆಯುವಂತಹ ಸಮಾಜಮುಖಿ ಕಾರ್ಯಕ್ರಮಗಳ ಬಗ್ಗೆ ಇವತ್ತು ನಾವು ಮಾತನಾಡ್ತಾ ಇದ್ದೇವೆ. ಎಸ್, ಸ್ನೇಹದ ಕಡಲಲ್ಲಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿತಿನ್ ಸಾಲಿಯಾನ್. ಎಸ್, ನಾನಾಗ್ಲೇ ಒಂದು ಮಾತು ಹೇಳಿದೆ, ಒಂದು ಸಮಾಜದ ಶಕ್ತಿಯಾಗಿ ರೂಪುಗೊಂಡಂತಹ ವ್ಯಕ್ತಿ, ಅದೇ ರೀತಿ ಆ ವ್ಯಕ್ತಿಯ ಸಂಸ್ಥೆಗಳು, ಆ ಸಂಸ್ಥೆಯಲ್ಲಿ ನಡೆದಂತಹ ಒಂದು ಸಾಮಾಜಿಕ ಕಾರ್ಯಕ್ರಮಗಳು, ಸಮಾಜಮುಖಿ ಕಾರ್ಯಕ್ರಮಗಳು, ಇದರ ಬಗ್ಗೆ ಮಾತನಾಡ್ತಿದ್ದೇವೆ. ಅದರಲ್ಲೂ ಕೂಡ ನಾವು ನೋಡ್ತಾ ಇರ್ತೇವೆ, ದಿನಂಪ್ರತಿ ನೋಡಿದಾಗ ಅನೇಕ ಜನರನ್ನು ನೋಡ್ತೇವೆ, ಅವರಿಗೆ ಆಕಾಶವೇ ಮಹಡಿಯಾಗಿರುತ್ತೆ, ರಸ್ತೆ ಬದಿಯೇ ಚಾಪೆ ಆಗಿರುತ್ತೆ, ಅದರಲ್ಲೂ ಕೂಡ ಹರಿದ ಲುಂಗಿ ಇರುತ್ತೆ, ಕಳಚಿದ ಬಟ್ಟೆ ಇರುತ್ತೆ. ಇಂತಹ ವ್ಯಕ್ತಿಗಳನ್ನು ನಾವು ಅನೇಕ ಜನ ನೋಡ್ತೇವೆ, 100ರಲ್ಲಿ 1 ಅಂತ ಹೇಳಿ ನಾವು ಬಿಟ್ಟು ಹಾಕ್ಬಿಡ್ತೇವೆ. ಆದ್ರೆ ಅನೇಕ ಸಲ ನಮ್ಮ ಮನಸ್ಸುಗಳಲ್ಲಿ ಬರುತ್ತೆ, ಯಾರಪ್ಪ ಯಾಕಪ್ಪ ಇವರು ಈ ರೀತಿ ಇದ್ದಾರೆ, ಸರಿಯಾಗಲ್ವಾ ಇವರಿಗೆ, ನಿರಾಶ್ರಿತರು, ನಿರ್ಗತಿಕರು, ಅನಾಥರು ಅಂತ ಕರಿತೇವೆ ನೋಡಿ. ಹಾಗೆ ಯಾರಿದ್ದೇವೆ ಇವರಿಗೆ ಅನ್ನುವಂತಹ ಪ್ರಶ್ನೆ ನಮ್ಮ ತಲೆಯಲ್ಲಿ ಬರುತ್ತೆ. ಅದೇ ಅಟ್ ಎ ಟೈಮ್ಸ್ ನಾವು ನೋಡಿದಾಗ ಆ ವ್ಯಕ್ತಿಗಳಲ್ಲೂ ಕೂಡ ಅದೇ ಬರುತ್ತೆ. ದೇವರು ಅನ್ನುವಂಥವ್ರು ಇರ್ತಾರೆ, ಯಾವತ್ತೂ ಕೂಡ ಯಾಕೆ ಪ್ರತ್ಯಕ್ಷ ಆಗಲ್ಲ, ಯಾಕೆ ನಮ್ಮನ್ನು ಉದ್ಧಾರ ಮಾಡಬಾರ್ದು ಅನ್ನುವಂಥದ್ದು ಅವರ ಮನಸ್ಸಲ್ಲೂ ಕೂಡ ಇರುತ್ತೆ. ಆದರೆ ಎಲ್ಲೋ ಒಂದು ಕಡೆ ಇದು ಚಲನಚಿತ್ರಗಳಲ್ಲಿ ಮಾತ್ರ ಹೀರೋ ಅನ್ನುವಂಥವ್ರು ಬರ್ತಾರೆ, ಅವರಿಗೆ ಉದ್ಧಾರ ಮಾಡುವಂತಹ ಒಂದು ಕೆಲಸಗಳು ನಡೆಯುತ್ತೆ. ಆದರೆ ನಿಜ ಜೀವನದಲ್ಲಿ ಸಾಧ್ಯ ಇದೆಯಾ ಅನ್ನುವಂತಹ ಪ್ರಶ್ನೆ ಬೀಳುತ್ತೆ. ಆದರೆ ನಿಜವಾಗ್ಲೂ ಕೂಡ ಸಾಧ್ಯ ಇದೆ ನಿಜ ಜೀವನದಲ್ಲೂ ಕೂಡ. ಅಂತಹ ಸಾಧ್ಯ ಮಾಡಿದಂತಹ ವ್ಯಕ್ತಿ ನಮ್ಮ ಜೊತೆ ಇದ್ದಾರೆ, ಅದ್ಭುತವಾಗಿರುವಂತಹ ವ್ಯಕ್ತಿ ನಮ್ಮ ಜೊತೆ ಇದ್ದಾರೆ, ಆ ವ್ಯಕ್ತಿಯ ಸಂಸ್ಥೆ ಕೂಡ ನಮ್ಮ ಜೊತೆ ಇದೆ, ಏನ್ ಮಾಡ್ತಾ ಇದ್ದಾರೆ, ಏನ್ ಕಾರ್ಯ, ಏನಾಗಿದೆ ಅನ್ನುವಂಥದ್ದು ಎಸ್ ಕಂಪ್ಲೀಟ್ ಡೀಟೇಲ್ಸ್ ಬರ್ತಾ ಇದೆ, ನೋಡ್ಕೊಂಡು ಬನ್ನಿ. ಸ್ನೇಹದ ಮನಿಕೀಕ ದಶವರ್ಷದ ಸಂಭ್ರಮ, ಸಮಾಜದ ಶಕ್ತಿಯಾಗಿ ರೂಪುಗೊಂಡ ಓರ್ವ ವ್ಯಕ್ತಿ, ಮಾನಸಿಕ ವಿಭ್ರಾಂತಿಗೆ ಒಳಪಟ್ಟು ಕುಟುಂಬದಿಂದ ಬೆಟ್ಟು ಗುತ್ತು ಗುರಿಯಿಲ್ಲದೆ ಗೂಡು ತಂದ ಹಕ್ಕಿಗಳಂತೆ ಅಲೆದಾಡಿದ, ಕೊನೆಗೆ ರಸ್ತೆ ಬದಿ ಬಿದ್ದು ಅಲ್ಲೇ ಕಮಲು ಹೋಗುವ ಬಡ ಜೀವ ನಡೆಸಿದ, ಅವರಿಗೆ ಕಸದ ತೊಟ್ಟಿಯೇ ಅನ್ನವಿದ್ದ, ಕೊಳಚೆ ಗಂಟಿಯ ನೀರ ಪಾತ್ರ, ಟಾಕು ಟೀಕಾಗಿ ನಡೆದಾಡುವ ನಮ್ಮಂಥವರ ದೃಷ್ಟಿ ಕೂಡ ಅವರತ್ತ ಬೀರುವುದಿಲ್ಲ. ಇಂಥವರತ್ತ ಸ್ನೇಹಾಲಯದ ದೃಷ್ಟಿ ಹರಿದ, ಅವರಿಗೆ ಪುನರ್ಜನ್ಮ ಕಲ್ಪಿಸಿದ, ಕಲ್ಪಿಸುತ್ತಲೇ ಇದೆ. ಮಧ್ಯಮ ವರ್ಗದ ಕುಟುಂಬದಲ್ಲಿ ಹುಟ್ಟಿ ಬೆಳೆದ ಜೋಸೆಫ್ ಕ್ರಾಸ್ತಾ ಅವರು ಈ ಸಾಮಾಜಿಕ ಕ್ರಾಂತಿಗೆ ನಾಂದಿ ಹಾಡಿದ ವ್ಯಕ್ತಿ. ಜೀವನ ಜಂಜಾಟಕ್ಕೆ ಬಿದ್ದು ಕಾಲೇಜು ವ್ಯಾಸಂಗ ಕೈಬಿಟ್ಟು ಚಾಲಕ ವ್ಯಕ್ತಿ. ಆದರೆ ಮುಂಬೈಯಲ್ಲಿ ಭೀಕರ ರಸ್ತೆ ದುರಂತಕ್ಕೆ ಸಿಲುಕಿ ಅವರು ತೀವ್ರ ಗಾಯಗೊಂಡು ಸಾವನ್ನು ಇದಿರು ನೋಡುವಂತಾಗುವ ಸಂದರ್ಭ, ವಾರಗಳ ಕಾಲ ಆಸ್ಪತ್ರೆ ವಾಸ, ಪತ್ನಿ ಮಕ್ಕಳ ಸಂಸಾರ ಉಪವಾಸ ಬೀಳುವ ಹಂತಕ್ಕೆ ತಲುಪಿದ ದಿನಗಳವು. ಪ್ರಜ್ಞಾಹೀನ ಸ್ಥಿತಿಯಿಂದ ನಿಧಾನವಾಗಿ ಚೇತರಿಕೆ, ಕಣ್ಣು ತೆರೆದಾಗ ಪುನರ್ಜನ್ಮ ಹೊಂದಿದ ಅನುಭವ, ದಿಸೆಯಿಲ್ಲದ ತನ್ನ ಬದುಕೆ ಈ ರಾದ್ಧಾಂತಕ್ಕೆ ಕಾರಣ ಎಂಬ ಅರಿವು ಬಲವಾಗಿ ಮೂಡಿತು.
ಆಸ್ಪತ್ರೆಯಿಂದ ಬಿಡುಗಡೆಯಾಗಿ ಊರಿಗೆ ಬಂದು ವಿಶ್ರಾಂತಿ ಪಡೆದ ಬಳಿಕ ನೇರ ಕೇರಳದ ಧ್ಯಾನ ಕೇಂದ್ರವೊಂದಕ್ಕೆ ತೆರಳಿ 10 ದಿನಗಳ ಕಾಲ ಧ್ಯಾನ ಮಗ್ನರಾದರು. ಹೊರಬಂದ ಜೋಸೆಫ್ ಈಗ ಹೊಸ ಮನುಷ್ಯನಾಗಿ ರೂಪುಗೊಂಡರು. ಮುಂದೆ ಬಸ್ ಇರಲಿಲ್ಲ, ಆದರೂ ಕುಟುಂಬ ನಿರ್ವಹಣೆಗೆ ದುಡಿಮೆ ಅನಿವಾರ್ಯವಲ್ವೇ. ಆಟೋ ರಿಕ್ಷಾ ಖರೀದಿಸಿ ಮಂಗಳೂರಲ್ಲೇ ಚಲಾಯಿಸತೊಡಗಿದ್ರು. ಅವರೀಗ ಆಧ್ಯಾತ್ಮದ ಗುಂಗಿನಲ್ಲಿದ್ದಾರೆ, ಜೊತೆಗೆ ಮಾನವೀಯತೆಯ ಹೃದಯ ತೆರೆದುಕೊಂಡಿದೆ. ಅಲ್ಲಿ ರಸ್ತೆ ಬದಿ ಬಿದ್ದುಕೊಂಡು ಕೊಳಕು ಕೊಳಕಾಗಿದ್ದ ಮತಿವಿಕಲರನ್ನ ಕಂಡಾಗ ಮರುಕ ಹುಟ್ಟುತ್ತದೆ. ಪುಟ್ಟ ಆದಾಯದ ಒಂದು ಪಾಲನ್ನ ಬಳಸಿ ಆ ಮಂದಿಗೆ ಪ್ರತಿ ಮಧ್ಯಾಹ್ನ ಊಟ ಹಂಚತೊಡಗುತ್ತಾರೆ. 2007 ಕಾಲ, ಮಂಗಳೂರಿನಲ್ಲಿ ಚಿಕನ್ ಗುನ್ಯಾ ಮಾರಕ ಸಾಂಕ್ರಾಮಿಕ ರೋಗ ಪಸರಿಸಿದ ಸಮಯವದು. ಹೊರ ರಾಜ್ಯಗಳಿಂದ ಬಂದು ಕೂಲಿ ನಾಲಿ ಮಾಡಿ ಬದುಕೆಂಬ ಬಂಡಿಯನ್ನ ಓಡಿಸ್ತಾ ಇದ್ದ ಬಡತಾಯಿಗಳು ಕೂಡ ಈ ರೋಗದಿಂದ ತತ್ತರಿಸ್ತಾರೆ. ಆಸ್ಪತ್ರೆ ವಾಸಕ್ಕೆ ಸಹಾಯಕರಿಲ್ಲದ ದೀನಸ್ಥಿತಿ ಅವರದ್ದು. ಅಂತಹ ಮಂದಿಯನ್ನ ವೆನ್ಲಾಕ್ ಧರ್ಮಾಸ್ಪತ್ರೆಯಲ್ಲಿ ದಾಖಲಿಸಿ ಅವರ ಪರಿಚಾರಕನಾಗಿ ಜೊತೆಗೆ ಉಳಿದುಕೊಂಡು ಪೂರ್ಣ ಗುಣಮುಖರಾದಾಗ ಊರಿಗೆ ಕಳುಹಿಸುವ ಪುಣ್ಯ ಕಾರ್ಯದಲ್ಲಿ ಜೋಸೆಫ್ ಕ್ರಾಸ್ತ ತಲ್ಲಿನರಾಗ್ತಾರೆ. ನೆಂಟರಿಸ್ತರೇ ಇಲ್ಲದ ಮಂದಿಯನ್ನ ಮಂಗಳೂರಿನ ಮದರ್ ತೆರೇಸಾ ಆಶ್ರಮಕ್ಕೆ ಒಯ್ಯುತ್ತಾರೆ. ಈ ವೇಳೆ ಅವರ ಮನಸ್ಸಿನಲ್ಲಿ ಉದಿಸಿದ ಚಿಂತೆ, ಇಂತಹ ಅನಾಥ ಮತಿ ವಿಕಲ ಸೇವೆ ಮುಂದುವರಿಸಬೇಕೆಂಬ ಹಂಬಲ. ಹೀಗಿರುವಾಗ ಮಂಗಳೂರು ನಗರದಲ್ಲಿ ಕೆಸರು ಮೆತ್ತಿಸಿಕೊಂಡು ಕೃಷಕಾಯರಾಗಿ ಬಿದ್ದು ಒದ್ದಾಡುತ್ತಿದ್ದ ಇಬ್ಬರನ್ನ ಕಂಡ್ರು. ಅದು 2009 ಆಗಸ್ಟ್ 26, ದೀನರ ಅಮ್ಮ ಸಾಕ್ಷಾತ್ ಮದರ್ ತೆರೇಸಾ ಅವರ ಜನ್ಮದಿನ. ಸತ್ಕಾರ್ಯಕ್ಕಿದುವೆ ಸುದಿನವೆಂದು ಭಾವಿಸಿದ ಅವರು ತನ್ನ ರಿಕ್ಷಾದಲ್ಲಿ ಆ ಇಬ್ಬರನ್ನ ಕುಳ್ಳಿರಿಸಿ ಕರೆ ತಂದಿದ್ರು. ಸ್ವತಃ ಅವರ ಕ್ಷೌರ ಸ್ನಾನ ಮಾಡಿಸಿ ಪ್ರಾರ್ಥಿಸಿ ಅವರಿಗೆ ವಾಸ್ತವ್ಯ ಕಲ್ಪಿಸಿದ್ರು. ಹಿಂದೂ ಮುಂದೂ ಯೋಚಿಸದೆ ಕೈಗೊಂಡ ಕಾರ್ಯ. 4 ವರ್ಷ ಉರುಳಿದ್ವು. ರೋಗಿಗಳ ಸಂಖ್ಯೆ 50 ದಾಟಿತ್ತ. ಗ್ರಾಮೀಣ ಪ್ರದೇಶದಲ್ಲಿ 1 ಎಕರೆ ಸ್ಥಳದಲ್ಲಿ ಸುಸಜ್ಜಿತ ಕಟ್ಟಡ ಸಮುಚ್ಚಯ ಸಾಕಾರವಾಯಿತು. 2014 ಮಾರ್ಚ್ 16 ಸ್ಥಳಾಂತರ ಪೂರ್ತಿಗೊಳಿಸಿ ವಿದ್ಯುಕ್ತ ಚಾಲನೆಯೂ ಆಯಿತು. ಈ ಮಧ್ಯೆ ಕೇರಳ ಸರ್ಕಾರದಿಂದ ಮಾನಸಿಕ ಅಸ್ವಸ್ಥರ ಪುನಶ್ಚೇತನ ಕೇಂದ್ರವಾಗಿ ಮಾನ್ಯತೆ ದೊರೆತು ಅನುದಾನವೂ ಮಂಜೂರಾಯಿತು. ಸತ್ಕಾರ್ಯಗಳಿಗೆ ಸಹಾಯ ತನ್ನಿಂದ ತಾನೇ ಬರುವುದಂತೆ. ಇಲ್ಲೂ ಕೂಡ ಹಾಗಾಯಿತು. ವಿವಿಧ ಮೂಲಗಳಿಂದ ನೆರವಿನ ಸಿಂಚನವಾಯಿತು. ಇದೀಗ ಜರ್ಮನಿಯ ಇಟಾಲಿಯನ್ ಎಪಿಸ್ಕಾಪಲ್ ಕಾನ್ಫರೆನ್ಸ್ ಸಂಸ್ಥೆಯ ಅನುದಾನದಿಂದ ಬಹುಕೋಟಿ ರೂಪಾಯಿ ವೆಚ್ಚದಲ್ಲಿ ಸುಸಜ್ಜಿತವಾದ ಮಾನಸಿಕ ಅಸ್ವಸ್ಥ ಮಹಿಳೆಯರ ಪುನರ್ವಸತಿ ಕೇಂದ್ರವು ತಲೆ ಎತ್ತಿ ಉದ್ಘಾಟನೆಯನ್ನು ಇದಿರು ಮಾಡುತ್ತಿದೆ. ಜಾತಿ ಧರ್ಮ ಭೇದವಿಲ್ಲದೆ ಇಲ್ಲಿ ಎಲ್ಲರೂ ಒಂದೇ ಕುಟುಂಬವಾಗಿದ್ದಾರೆ. ಸ್ವಧರ್ಮಕ್ಕೆ ಅನುಸರಿಸಿ ಪ್ರಾರ್ಥನೆಗೆ ವ್ಯವಸ್ಥೆ ಇದೆ. ತಜ್ಞ ವೈದ್ಯರ ಆರೈಕೆ ಪ್ರೀತಿಯಿಂದ ನೇಬರಿಕೆಯಿಂದ ಆ ಮನೋವಿಕಲ ಮಂದಿ ಮಾನಸಿಕ ಆರೋಗ್ಯ ಕಂಡುಕೊಳ್ತಾರೆ. ಚಿಕಿತ್ಸೆಯ ಜೊತೆಗೆ ವ್ಯಾಯಾಮ, ಆಟೋಟ, ಯೋಗ, ಧ್ಯಾನ, ಮನೋರಂಜನೆ, ಹಬ್ಬಗಳ ಆಚರಣೆ, ಪ್ರವಾಸ, ಓದು ಬರಹ, ಹೀಗೆ ಅವರು ಸಂತೋಷದಿಂದಲೇ ಬದುಕನ್ನ ಆಸ್ವಾದಿಸ್ತಾರೆ. ಮಂಗಳೂರಿನ ವೆನ್ಲಾಕ್ ಸರ್ಕಾರಿ ಆಸ್ಪತ್ರೆಯ ರೋಗಿಗಳ ಸಹಾಯಕರಿಗೆ ಪ್ರತಿದಿನ ಮಧ್ಯಾಹ್ನ ಭೋಜನ ವಿತರಿಸುವ ಸ್ನೇಹಾಲಯ ಮನ್ನಾ ಯೋಜನೆ, ಇನ್ನು ನಾಡಿನ ಜನರ ಬಾಯಿ ಮತ್ತು ಬಡ ವಿದ್ಯಾರ್ಥಿಗಳಿಗೆ ಕಲಿಕಾ ನೆರವು, ವೈದ್ಯಕೀಯ ಸಹಾಯ, ಮನೆ ನಿರ್ಮಾಣ, ವಿವಾಹ ನೆರವು, ಉಚಿತ ಆಂಬ್ಯುಲೆನ್ಸ್ ಸೇವೆ, ಸ್ನೇಹಾಲಯದ ಕೈ ಅನೇಕ ರೀತಿಯಲ್ಲಿ ಅರ್ಹರತ್ತ ಚಾಚಲ್ಪಟ್ಟಿದೆ. ಸಮಾನ ಮನಸ್ಕರ ತಂಡವೇ ಇಂದು ಸ್ನೇಹಾಲಯಕ್ಕೆ ಬೆನ್ನುಲುಪಾಗಿದೆ. ಓರ್ವ ವ್ಯಕ್ತಿ ಸಮಾಜದ ಶಕ್ತಿಯಾಗಿ ರೂಪುಗೊಂಡಿರುವುದಕ್ಕೆ ಜೋಸೆಫ್ ಕ್ರಾಸ್ತ ಎಂಬ ಈ ತರುಣ ನಿದರ್ಶನ. ಇವರ ಸೇವೆ ಇನ್ನು ವಿಸ್ತಾರಕ್ಕೆ ವ್ಯಾಪಿಸುವಂತಾಗಲಿ ಎಂಬುದೇ ಪ್ರಾರ್ಥನೆ.
ಎಸ್, ಇದು ಸ್ನೇಹದ ಕಡಲು, ಸ್ನೇಹದ ಮಡಿಲಿನ ಕತೆ ಯಾವ ರೀತಿ ಇತ್ತು ಅನ್ನುವಂಥದ್ದು. ಆಗಲೇ ನಾನು ಹೇಳಿದೆ, ಒಂದು ಮಾತು ಇರುತ್ತೆ, ದೇವರು ಎಲ್ಲ ಕಡೆಗಳಲ್ಲಿ ಇರಲಿಕ್ಕೆ ಆಗಲ್ಲ, ಆದರೆ ಯಾವುದೊಂದು ರೂಪದಲ್ಲಿ ಬರ್ತಾರೆ ಅನ್ನುವಂಥದ್ದು. ಅನಾಥರು, ನಿರ್ಗತಿಕರು, ನಿರಾಶ್ರಿತರು ಅಂತ ಬಂದರೆ ಎಲ್ಲೋ ಒಂದು ಕಡೆ ಯಾರಿದ್ದಾರೆ ಇವರಿಗೆ ಅನ್ನುವಂತಹ ಪ್ರಶ್ನೆ ನಮ್ಮ ತಲೆಯಲ್ಲಿ ಬರುತ್ತೆ. ಎಸ್, ಯಾರಾದರೂ ಒಬ್ಬರು ಇಡ್ತಾರೆ ಅನ್ನುವಂಥದ್ದು, ಬೇರೆ ರೂಪದಲ್ಲಿ ಬರ್ತಾರೆ ಅನ್ನುವಂಥದ್ದು. ಎಸ್, ಇದ್ದಾರೆ, ನಾವು ಕೂಡ ನೋಡಿದ್ವಿ, ನೀವು ಕೂಡ ನೋಡಿದ್ರಿ. ಸ್ನೇಹಾಲಯದ ಬಗ್ಗೆ ಒಂದು ನಡೆದಂತಹ ಒಂದು ಅದ್ಭುತವಾಗಿರುವಂತಹ ಕಥೆ ಅಲ್ಲ, ನಿಜ ಜೀವನದಲ್ಲಿ ಆಗ್ತಾ ಇರುವಂತಹ ಒಂದು ಒಳ್ಳೆಯ ಸಾಮಾಜಿಕ ಕಾರ್ಯಕ್ರಮ, ಸಮಾಜಮುಖಿ ಕಾರ್ಯಕ್ರಮ. ಎಸ್, ಅದೇ ರೀತಿ ವ್ಯಕ್ತಿ ನಮ್ಮ ಜೊತೆ ಇದ್ದಾರೆ, ಇಂತಹ ಒಂದು ಅದ್ಭುತವಾಗಿರುವಂತಹ ಶಕ್ತಿ ತುಂಬಿರುವಂತಹ ವ್ಯಕ್ತಿ. ಅನೇಕ ಜನರು ಹೇಳ್ತಾರೆ, ಎಸ್, ಈ ವ್ಯಕ್ತಿ ಮಾಡಿರ್ಬೋದು ಸಾಧನೆ ಅನ್ನುವಂಥದ್ದು, ಶ್ರೀಮಂತ ಕುಟುಂಬದಿಂದ ಬಂದಿರ್ಬೋದು, ಏನೋ ಮಾಡಿರ್ತಾರೆ ಅನ್ನೋದು. ಇಲ್ಲ, ಇವರು ಆಗಿರುವಂಥದ್ದು ಬಸ್ ಡ್ರೈವರ್ ಆಗಿದ್ರು, ರಿಕ್ಷಾ ಡ್ರೈವರ್ ಆಗಿದ್ರು, ಸಾಮಾನ್ಯರಾಗಿ ಜನಸಾಮಾನ್ಯರಂತೆ ನಾನು ಕೂಡ ನನ್ನ ಜೀವನ ನಡೆಸಬೇಕು ಅನ್ನುವಂತಹ ದೃಷ್ಟಿಯಲ್ಲಿ ಮಾಡ್ತಾ ಇದ್ರು. ಆದರೆ ಈಗ ಎಲ್ಲೋ ಒಂದು ಕಡೆ ದೊಡ್ಡ ಮಟ್ಟದಲ್ಲಿ ಬೆಳೆದಿದ್ದಾರೆ, ಇಂಥ ಅದ್ಭುತವಾಗಿರುವಂತಹ ಸಾಧನೆ ಮಾಡ್ತಾರೆ. ಅದಕ್ಕೆ ಹೇಳುವಂಥದ್ದು, ಎಲ್ಲೋ ಒಂದು ಕಡೆ ಯೋಗ್ಯತೆ ಇದ್ದವರಿಗೆ ಯೋಗ ಬಂದೇ ಬರುತ್ತೆ ಅನ್ನುವಂಥದ್ದು. ಎಸ್, ಸರ್ ಇದ್ದಾರೆ ನಮ್ಮ ಜೊತೆ ಮಾತಾಡಬೇಕಾಗುತ್ತೆ, ಬ್ರದರ್ ಜೋಸೆಫ್ ಕ್ರಾಸ್ತ್ ಅವರು, ಸ್ನೇಹಾಲಯ ಸ್ಥಾಪಕರು. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಫಸ್ಟ್ ಆಫ್ ಆಲ್ ಹ್ಯಾಟ್ಸ್ ಆಫ್ ತಮಗೆ, ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ, ಇಂದ ಅನೇಕ ಜನರಿಗೆ ಶಕ್ತಿ ತುಂಬುವಂತಹ ಕಾರ್ಯಕ್ರಮ. ಒನ್ಸ್ ಅಗೇನ್ ಥ್ಯಾಂಕ್ ಯು ಸೋ ಮಚ್, ಹ್ಯಾಟ್ಸ್ ಆಫ್ ತಮಗೆ. ಎಸ್, ಅದೇ ರೀತಿ ಶ್ರೀಮತಿ ಅವರು ಇದ್ದಾರೆ, ಒಲಿವಿಯಾ ಕ್ರಾಸ್ತ ಅವರು ನಮ್ಮ ಜೊತೆ ಇದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಮೇಡಮ್. ಎಸ್, ತಮಗೂ ಕೂಡ ಹ್ಯಾಟ್ಸ್ ಆಫ್ ಅಂಡ್ ಧನ್ಯವಾದಗಳು. ಅಂಡ್ ತಾವು ಇದ್ದೀರಾ ತಮ್ಮ ಹಸ್ಬೆಂಡ್ ಜೊತೆ ಅಲ್ವಾ, ತಮ್ಮ ಎಲ್ಲಾ ಕಾರ್ಯಕ್ರಮಗಳಲ್ಲಿ ಸಪೋರ್ಟ್ ಕೊಡ್ತಾ ಇದ್ದೀರಾ. ಥ್ಯಾಂಕ್ ಯು ಮೇಡಮ್, ಥ್ಯಾಂಕ್ ಯು ಸೋ ಮಚ್. ಇಬ್ಬರು ಗಣ್ಯ ವ್ಯಕ್ತಿಗಳು ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ, ಮಾತಾಡಬೇಕು ಅನೇಕ ವಿಷಯಗಳು. ಯಾಕಪ್ಪ, ಯಾಕೆ ಈ ಥರ ಮಾಡ್ತಾ ಇದ್ರಿ, ಯಾಕೆ ಈ ರೀತಿ ಮಾಡಬೇಕು ಅನ್ನುವಂತಹ ಒಂದು ಉದ್ದೇಶ ಬಂತು ಅನ್ನುವಂಥದ್ದು. ಅದೇ ರೀತಿ ತಮ್ಮಲ್ಲೂ ಕೂಡ ಅನೇಕ ಪ್ರಶ್ನೆಗಳಿರ್ಬೋದು, ಅನೇಕ ಚಾಲೆಂಜಸ್ ಬಂದಿತ್ತು, ಯಾವ ರೀತಿ ಫೇಸ್ ಮಾಡಿದ್ರೆ ಅನ್ನುವಂಥದ್ದು, ಸಮಾಜದಲ್ಲಿ ಇದು ಸಾಧ್ಯ ಇದೆಯಾ, ನಿಮ್ಗೇನು ಸಿಗುತ್ತೆ ಅನ್ನುವಂಥ ಅನೇಕ ಪ್ರಶ್ನೆಗಳು ಇದೆ. ತಮ್ಮ ತಲೆಯಲ್ಲೂ ಕೂಡ ಕರೆ ಮಾಡಬಹುದು, ಅಭಿವ್ಯಕ್ತಿ ಸ್ವಾತಂತ್ರ್ಯ ತಮಗೂ ಕೂಡ ಇದ್ದೇ ಇದೆ. ಬಿಫೋರ್ ದಟ್ ಕೇಳಬೇಕು, ಎಸ್ ಸರ್, ಜೋಸೆಫ್ ಕ್ರಾಸ್ತ ಅವರು ಮೊದಲೇದಾಗಿ ಏನು ಹೇಳ್ತೀರಾ ಸರ್, ಏನು ಮಾಡಬೇಕು ಈ ರೀತಿ ನಿರಾಶ್ರಿತರಿಗೆ, ಅನಾಥರಿಗೆ ನಾನು ಸಹಾಯ ಮಾಡಬೇಕು, ಆಗಲೇಬೇಕು ಅನ್ನುವಂಥದ್ದು, ಈ ಹುಚ್ಚು ಅಥವಾ ಈ ಒಂದು ಇಂಟ್ರೆಸ್ಟ್ ಅಥವಾ ಈ ಒಂದು ಉದ್ದೇಶ ಹೇಗೆ ಬಂತು ಅಂತ ಹೇಳಿ. ಆಕ್ಚುಲಿ ನಾನು, ಎಸ್ ಸರ್, ಬಿಫೋರ್ ದಟ್ ಬರ್ತೇನೆ ಸರ್, ಒಬ್ರು ಕಾಲ್ ಇದ್ದಾರೆ, ವೇಟ್ ಮಾಡ್ತಾ ಇದ್ದಾರೆ. ಎಸ್ ಸರ್, ಹಲೋ ಸರ್, ನಮಸ್ತೆ. ನಮಸ್ತೆ ಸರ್, ನಮಸ್ತೆ. ತಮ್ಮ ಹೆಸರು ಎಲ್ಲಿಂದ ಕರೆ ಮಾಡ್ತಾ ಇದ್ದಾರೆ? ಸೌದಿ ಅರೇಬಿಯಾದಿಂದ ಕರೆ ಮಾಡ್ತಾ. ಹೆಸರು? ಪ್ರವೀಣ್ ಅಂತ. ಪ್ರವೀಣ್, ನಮಸ್ತೆ ಪ್ರವೀಣ್ ಅವರೇ, ಮಾತಾಡಿ ಪ್ರವೀಣ್ ಅವರೇ. ಏನಿಲ್ಲ, ಬೆದರ್ ಜೋಸೆಫ್ ಅವರ ಮಾತಾಡ್ಲಿಕ್ಕಿತ್ತು. ಎಸ್ ಎಸ್, ಮಾತಾಡಿ ಮಾತಾಡಿ. ಹಲೋ ಹಲೋ ಸರ್, ಮಾತಾಡಿ. ಹಲೋ ಪ್ರವೀಣ್. ಅವ್ರು ಮಾಡುವ ಕೆಲಸ, ಅವ್ರು ಮಾಡುವ ಕೆಲಸ ಮತ್ತೆ ರೋಸಲ್ಲಿರೋ ಅನಾಥ ಅವರಿಗೆ, ಯಾರಿಲ್ಲದವ್ರಿಗೆಲ್ಲ ಕರ್ಕೊಂಡು ಹೋಗಿ ಅವ್ರಿಗೆ ಸೇವೆ ಮಾಡಿ, ಅವ್ರಿಗೆ ಟ್ರೀಟ್ಮೆಂಟ್ ಮಾಡಿಸಿ, ಆಮೇಲೆ ಅವರನ್ನು ಅವ್ರ ಮನೆಯವರಿಗೆ ತಲುಪಿಸುವ ಕೆಲಸ ಮಾಡ್ತಾರಲ್ಲ, ಅದು ದೊಡ್ಡ ಕೆಲಸ. ಅದು ಯಾರಿಂದ ಇವಾಗ ಈ ಜನರೇಷನ್ ಅಲ್ಲಿ ನಾವು ನಡ್ಕೊಂಡು ಯಾರದಲ್ಲಿ ಭಿಕ್ಷೆ ಬೇಕೊಂಡಿದ್ರು ಕೂಡ ಓಡೋದ ಅವ್ರಿಗೆ ಮದುವೆ ಮಾಡ್ತೇವೆ, ನಾವು ಸುಮ್ಮನೆ ಹಾಕುದು ಬೇಡ, ಹಾಗೆ ಹೇಳಿ ನಾವು ಹೋಗ್ತೇವೆ. ಈಗ ಜನರೇಷನ್ ಆದ್ರೆ ಈ ಜನರೇಷನ್ ಇವರು ಇದ್ರಲ್ಲ, ಇದನ್ನು ತುಂಬಾ ಅಂದ್ರೆ ನಾನು ವಾಟ್ಸಪ್ ಇವರಿಗೆ ವಾಟ್ಸಪ್ ನಾನು ತುಂಬಾ ನೋಡಿದ್ದೇನೆ, ಯಾವಾಗ ವಿಡಿಯೋ ನೋಡ್ತಾ ಇರ್ತೇನೆ, ಇವರು ವಾಟ್ಸಪ್ ಎಲ್ಲ ಚಾಟ್ ಮಾಡ್ತಾ ಇರ್ತಾರೆ. ಇದಂತ ಒಳ್ಳೆ ಕೆಲಸ ನಾನು ಇದುವರೆಗೆ ನೋಡಿಲ್ಲ. ಇವರಿಗೆ ತುಂಬಾ ಆರೋಗ್ಯ ಕೊಡಲಿ, ಇನ್ನೂ ಮುಂದೆ ಇನ್ನೂ ಇಷ್ಟ ಆಗುತ್ತೆ ಅಷ್ಟು ಮಾಡಲಿ. ಅವರು ನಮ್ಮಿಂದ ಬೆಂಬಲಿಸಬೇಕು, ನಾವು ಕೊಡ್ತೇವೆ ಅವರಿಗೆ. ಓಕೆ ಸರ್, ಎಸ್ ಎಸ್, ಥ್ಯಾಂಕ್ ಯು ಸೋ ಮಚ್, ತಮ್ಮ ಪ್ರೋತ್ಸಾಹದ ಮಾತುಗಳು. ಎಸ್, ಜೋಸೆಫ್ ಕ್ರಾಸ್ತ ಅವರಿಗೆ ಸರ್, ಹಾಗೆ ನಾನು ಹೇಳಿದೆ, ಏನ್ ಹೇಳ್ತೀರಾ ಫಸ್ಟ್ ರಿಯಾಕ್ಷನ್ ಅಂತ ಹೇಳಿದ್ರೆ, ಎಲ್ಲೋ ಒಂದ್ ಕಡೆ ಅನೇಕ ಜನ ಹೇಳ್ತಾರೆ ಈ ಒಂದು ಹುಚ್ಚು ಅನ್ನುವಂಥದ್ದು, ಇನ್ನೊಂದ್ ಜನರು ಹೇಳ್ತಾರೆ ಎಸ್ ಏನೋ ಒಂದು ಶಕ್ತಿ ಇರಬೇಕು ಆ ವ್ಯಕ್ತಿಯಲ್ಲಿ, ಇಲ್ಲದ್ರೆ ಸಾಧ್ಯ ಇಲ್ಲ ಮಾಡುವಂತದ್ದು ಅಲ್ವಾ. ಎಸ್, ಏನ್ ಹೇಳ್ತೀರಾ? ನಾನು 2006 ಮಂಗಳೂರಿಂದ ಮುಂಬೈಗೆ ಹೋಗೋ ಬಸ್ ಅಲ್ಲಿ ಡ್ರೈವರ್ ಆಗಿದ್ದೆ ಸರ್. ಮತ್ತೆ ಮಂಗಳೂರಿಂದ ಬೆಂಗಳೂರು ಹೋಗೋ ಸುಗಮ, ಕೊಲ್ಲೂರು ಗುರುವಾಯೂರ್ ಬಸ್ ಅಲ್ಲಿ ಈ ರೀತಿ ನೈಟ್ ಸರ್ವಿಸ್ ಮಾಡ್ತಾ ಇದ್ದೆ. 2006 ನಾನು ಡಿವೈನ್ ನಲ್ಲಿ ಧ್ಯಾನ ಮಂದಿರಕ್ಕೆ ಒಂದು ವಾರ ಧ್ಯಾನಕ್ಕೆ ಹೋಗಿದ್ದೆ. ಧ್ಯಾನಕ್ಕೆ ಹೋಗುವಾಗ ಏನು ಇಂಥದ್ದು ಅಂತ ಇರಲಿಲ್ಲ, ನನ್ನದೇ ಒಂದು ಹೊಸ ಅದೇ ರೀತಿಯ ಒಂದು ಜೀವನದಲ್ಲಿದೆ. ಅಲ್ಲಿಗೆ ಹೋಗಿ ಗೊತ್ತಾಯ್ತು ನಾನು ಯಾರಿಗೋಸ್ಕರ ಜೀವಿಸಬೇಕು, ದೇವರು ನನ್ನ ಯಾಕೆ ಭೂಮಿಗೆ ಕಳಿಸಿದ್ದಾರೆ, ನಾನು ಯಾರ ಪ್ರೀತಿ ಮಾಡಬೇಕು, ಹೇಗೆ ಪ್ರೀತಿ ಮಾಡಬೇಕು. ನಾವು ಮೋಕ್ಷ ಸಿಗಬೇಕಾದ್ರೆ, ಸ್ವರ್ಗ ರಾಜ್ಯ ಸಿಗಬೇಕಾದ್ರೆ ಇಲ್ಲಿ ಇರೋದು ಸ್ವಲ್ಪ ವರ್ಷ, ನಂತರ ಏನೋ ಸಿಗಬೇಕಾದ್ರೆ ನಾವು ಏನು ಮಾಡಬೇಕು, ಮತ್ತೆ ಯಾರಲ್ಲಿ ದಯೆ ತೋರ್ಬೇಕು, ಈ ರೀತಿಯ ಒಂದು ಹೊಸ ಚಿಂತನೆ ನನಗೆ ಅಲ್ಲಿ ಹೊಸ ಹುಟ್ಟಾಕಿತ್ತು. ಅಷ್ಟವರೆಗೆ ನಾನು ಕ್ರೈಸ್ತನಾಗಿದ್ರು, ಒಂದು ಜೀವಿಸುವ ಕ್ರೈಸ್ತನಾಗಿರ್ಲಿಲ್ಲ. ಈ ದೇವರ ವಾಕ್ಯ ಸಿಕ್ಕಿದ ನಂತರ ನಾನು ಯೋಚಿಸಿದೆ, ಇನ್ನು ಬಸ್ ಅಲ್ಲಿ ಹೋಗುದು ಬೇಡ, ಬಸ್ ಅಲ್ಲಿ ಹೋದ್ರೆ ಇದನ್ನೆಲ್ಲ ಪಾಲಿಸ್ಲಿಕ್ಕೆ ಆಗುದಿಲ್ಲ, ಏನಾದ್ರೂ ದೈನಂದಿನ ಇದಕ್ಕೋಸ್ಕರ ಒಂದು ರಿಕ್ಷಾ ತಗೊಳ್ಳೋ ಅಂತ ಮಂಗಳೂರಲ್ಲಿ ಒಂದು ರಿಕ್ಷಾ ತಗೊಂಡೆ. ಈ ರಿಕ್ಷಾದಲ್ಲಿ ದುಡಿಯುತ್ತಿರುವಾಗ ನಾನು ಸ್ವಲ್ಪ ಸ್ವಲ್ಪ ಬೈಬಲ್ ಓದೋದು, ದೇವರ ವಾಕ್ಯವನ್ನು ಓದೋದು. ಓದುವಾಗ ಒಂದು ದಿವಸ ಒಂದು ಜಾಕೋಬಿನ ಪತ್ರಿಕೆ ಅಂತ ಇದೆ, ಅದರಲ್ಲಿದೆ, ನಿನ್ನ ಶರೀರಕ್ಕೆ ಹೇಗೆ ಶ್ವಾಸ ಇಲ್ಲದಿದ್ರೆ ಜೀವವಿಲ್ಲವೋ ಅದೇ ರೀತಿ ನಿನ್ನ ಧರ್ಮಕ್ಕೆ
ನಿನ್ನ ವಿಶ್ವಾಸಕ್ಕೆ, ಸತ್ಕಾರ್ಯಗಳಿಲ್ಲದಿದ್ರೆ ಜೀವ ಇಲ್ಲ, ಅದು ಸತ್ತಂತೆ ಎಂಬುದಾಗಿ. ಆಗ ನಾನು ಯೋಚನೆ ಮಾಡಿದೆ, ಇದು ಓದಿ ಪ್ರಯೋಜನ ಇಲ್ಲ, ಏನಾದ್ರೂ ಮಾಡಬೇಕು, ಮಾಡಬೇಕು, ಮಾಡಿದ್ರೇನೆ ಪ್ರಯೋಜನ ಈ ದೇವರ ವಾಕ್ಯವನ್ನು ಜೀವಿಸುವುದರಲ್ಲಿ ಇರುವುದಂತ. ಹೀಗೆ ನಾನು ಪ್ರಾರ್ಥಿಸ್ತಿದ್ದೆ, ದೇವರ ನನಗೊಂದು ಒಂದು ಅವಸರ ಕೊಡಿ, ಒಂದು ಇನ್ಸ್ಟ್ರೂಮೆಂಟ್ ಮಾಡಿದ ನಾನು ಇವರಿಗೋಸ್ಕರ, ಏನೋ ಸಣ್ಣ ಪುಟ್ಟ ದೊಡ್ಡದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ನಾನು ಓಟದಲ್ಲಿ. ಹೀಗೆ ಒಂದು ದಿವಸ ನಾನು ಮಾರ್ಕೆಟ್ ಹತ್ರ, ಮಂಗಳೂರು ಸೆಂಟ್ರಲ್ ಮಾರ್ಕೆಟ್ ಹತ್ರ ಬಾಡಿಗೆ ಹೋಗುವಾಗ ಮೀನಿನ ಒಂದು ಮಹಿಳೆ ಒಂದು ಡ್ರೈನೇಜಿನ ಈ ಮೀನಿನ ಕೊಳತ ನೀರು ಬರ್ತಾ ಇದೆ, ಇದನ್ನು ಹಸಿವಿನಿಂದ ಅವರು ಕುಡಿತಾ ಇದ್ರು. ಕೂಡಲೇ ನನಗೆ ಈ ದೇವರ ವಾಕ್ಯ ಬಂತು, ನನ್ನ ಸತ್ಕಾರಕ್ಕೆ ಇದರ ಜೀವ ಇಲ್ಲ ಅಂತ. ನನ್ನ ಯೇಸುಸ್ವಾಮಿ ಒಂದು ಧ್ವನಿ ಕೂಡ, ನಾನು ಹಸಿದಿದ್ದೆ, ನನಗೆ ಆಹಾರವನ್ನು ಕೊಟ್ಟಿದ್ದು ಅಂತ ಕೊಟ್ಟಿದ್ಯಾ ಅಂತ ಒಂದು ಅಂತರಾಳದಿಂದ ಒಂದು ಧ್ವನಿ ಕೇಳ್ತಾ ಇದೆ. ನಾನು ಕೂಡಲೇ ಒಂದು ಹೋಟೆಲ್ನಿಂದ ಒಂದು ಆಹಾರವನ್ನು ಕೊಟ್ಟೆ, ಹಾಗೆ ಅವರು ಬಿಡಿಸಿ ಊಟ ಮಾಡುವ ಇವತ್ತು ನೆನಪು ಉಂಟು. ಅವರೊಂದು ಸುಂದರವಾದ ನಗು ಆ ಮುಖದಲ್ಲಿ ನಾನು ದೇವರನ್ನ ಕಂಡೆ ಆ ದಿವಸ. ಅಲ್ಲಿಂದ ನಾನು ಆಲೋಚಿಸಿದೆ, ನಾನು 100 ರೂಪಾಯಿ ರಾಜಕಮಲ್ನಲ್ಲಿ ಮಧ್ಯಾಹ್ನ ಊಟ ಮಾಡ್ತೇವೆ ನಾವೆಲ್ಲ ಆಟೋ ಡ್ರೈವರ್ ಸಹೋದರರು, ಆಗ ನಾನು ಈ 100 ರೂಪಾಯಿ ಒಂದು 6 ಜನರ ಹಸಿವನ್ನು ಖಂಡಿತ ನೀಗಿಸಬಹುದು. ಸಂತ ಮದರ್ ತೆರೆಸರ್ ಅವರು ಹೇಳಿದ್ರು, ದಿವಸಕ್ಕೆ 100 ಜನರ ಹಸಿವನ್ನು ನಿನಗೆ ನೀಗಿಸಲಿಕ್ಕೆ ಸಾಧ್ಯ ಇಲ್ಲ, ಆದ್ರೆ ಒಬ್ಬರ ಹಸಿವನ್ನಂತೂ ಖಂಡಿತ ನೀಗಿಸಬಹುದು ಅಂತ. ಈ ರೀತಿ ಆಲೋಚನೆ ಮಾಡಿ ನಾನು 6 ಊಟವನ್ನು ಮಧ್ಯಾಹ್ನ ಉಪವಾಸ ಇದ್ದು, 6 ಊಟದ ಪೊಟ್ಟಣವನ್ನು ಪೆರೇರ ಹೋಟೆಲ್ನ ಹಿಂದ್ಗಡೆ ಒಂದು ಅಜ್ಜಿ ಹೋಟೆಲ್ ಇತ್ತು, ಆ ಹೋಟೆಲ್ನಿಂದ 6 ಪೊಟ್ಟಣ ಇಟ್ಟು ನಾನು ಪ್ರಾರ್ಥಿಸಿದೆ, ದೇವರ ಇದು ಯಾರಿಗೆ ಅರ್ಹ ಇದೆ ಗೊತ್ತಿಲ್ಲ, ನಾನು ಉಪಯೋಗಿಸಿ ಅಂತ. ಇದೆಲ್ಲ ಡಸ್ಟ್ಬಿನ್ ನಲ್ಲಿ ತಿಂತಾರೆ, ಯಾಕಂದ್ರೆ ಭಿಕ್ಷುಕರಿಗೆ ಭಿಕ್ಷೆ ಸಿಗುತ್ತೆ, ಆದ್ರೆ ಮಾನಸಿಕ ಆದವರು ಯಾರ ಹತ್ರ ಭಿಕ್ಷೆಗಳಲ್ಲ, ಅವ್ರು ಹೋಗಿ ಡಸ್ಟ್ಬಿನ್ ನಲ್ಲಿ ತಿನ್ನೋದು, ಕೊಳಚೆ ತಿನ್ನೋದು. ಹಾಗೆ ಇವರಿಗೊಂದು ಊಟ ಕೊಟ್ಟು ನಾನು ಬರ್ತಿದ್ದೆ, ಅವರು ಕೂಡಲೇ ಬಿಡಿಸಿ ಊಟ ಮಾಡ್ತಿದ್ರು. ಹೀಗೆ ಪ್ರತಿ ದಿವಸ ಮುಂದೆ ಹೋದಾಗೆ ಇದನ್ನು ಕಂಡವರೆಲ್ಲ ನನಗೊಂದು 5 ಊಟ 10 ಊಟ ಅವ್ರ ಲೆಕ್ಕದಲ್ಲಿ ಕೊಡ್ತಾ ಇದ್ರು. ಹಾಗೆ ಕೊಟ್ಟು ಕೊಟ್ಟು ಒಂದು 35-40 ಊಟ ಡೈಲಿ ಹಂಚಲಿಕ್ಕೆ ದೇವರು ಕೃಪೆ ಕೊಟ್ರು. ಹೀಗೆ ನಾನು ಯೋಚಿಸಲಿಲ್ಲ ಇದೆಲ್ಲ ಆಗ್ಬಹುದಂತ. ಹೀಗೆ ಮುಂದೆ ಹೋಗುವಾಗ ಆ ವೇಳೆಯಲ್ಲಿ ಚಿಕನ್ ಗುನ್ನಿ ಆಯ್ತು. ಹಾಗೆ ನಾನು ಊಟ ಕೊಡುವಾಗ ಹೆಚ್ಚು ಊಟ ಕೊಡ್ಲಿಕ್ಕೆ ಇರ್ಲಿಲ್ಲ, ಆಗ ಅವರು ನಂತರ ಟ್ಯಾಬ್ಲೆಟ್ ಚೀಟಿ ಕೊಡ್ತಿದ್ರು, ಗ್ರೂಫಿನ್ ಇದೆಲ್ಲ ಟ್ಯಾಬ್ಲೆಟ್ಸ್. ಆಗ ಯಾಕಂತ ಕೇಳುವಾಗ ನನಗೆ ಆಸ್ಪತ್ರೆ ಅಡ್ಮಿಟ್ ಮಾಡ್ಲಿಕ್ಕೆ ನಂತರ ಜನ ಇಲ್ಲ, ಅಟೆಂಡರ್ಸ್ ಇಲ್ಲ, ಆಗ ನಾನು ಅಡ್ಮಿಟ್ ಮಾಡಲ್ಲ ವೆನ್ಲೋಕ್ ಅಲ್ಲಿ. ಆಗ ನಾನು ಅವರನ್ನು ಹೋಗಿ ನಾನೇ ಅಟೆಂಡರ್ ಆಗಿ ನಿಂತು ನಾನು ಅಡ್ಮಿಟ್ ಮಾಡಿ ಅವರನ್ನು ಪರಿಪಾಲಿಸಿದ್ದೆ. ಅವರ ಹಾಗೆ ಒಂದು 25 ಪೇಷಂಟ್ಗೆ ನಾನು ಅಟೆಂಡರ್ ಆಗಿ ಅಲ್ಲಿ ಸೇವೆ ಕೊಡ್ತಾ ಇದ್ದೆ. ನಂತರ ಅವರು ಹುಷಾರಾದ್ಮೇಲೆ ಅವರಿಗೆ ಬಸ್ ಟಿಕೆಟ್ ತೆಗೆದು ಮನೆಗೆ ತಲುಪಿಸ್ತಿದ್ದೆ. ಮನೆಯಿಂದ ಅವ್ರು ಫೋನ್ ಮಾಡ್ತಾ ಇದ್ರು, ನಿಮ್ಮಿಂದಾಗಿ ನಾವು ಹೆಂಡತಿ ಮಕ್ಕಳನ್ನ ನೋಡುವಂತ ಇದು ರಾಯಚೂರು ಗುಲ್ಬರ್ಗ ಬೀದರ್ ಕಡೆಯವರೆಲ್ಲ. ಹಾಗೆ ನನಗೆ ಮತ್ತೊಂದು ಇಂಟ್ರೆಸ್ಟ್ ಆಯ್ತು, ಖುಷಿ ಆಯ್ತು, ಯಾರಾದ್ರೂ ಒಂದು ಬದುಕಲ್ಲಿ ಏನಾದ್ರು ಮಾಡ್ಲಿಕ್ಕೆ ಸಾಧ್ಯ ಆಯ್ತಲ್ಲ ಎಂಬುದಾಗಿ. ಮತ್ತೆ ಕೊನೆಯ ಸ್ಟೇಜ್ ಅಲ್ಲಿ ಇದ್ದವರು ಮದರ್ ತೆರೆದು ಮಂಗಳೂರು, ಇಲ್ಲಿಗೆಲ್ಲ ನನ್ನ ರಿಕ್ಷಾದಲ್ಲಿ ತಗೊಂಡೋಗಿ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಹೀಗೆ ಅಲ್ಲೆಲ್ಲ ಈ ರೀತಿ 1-2 ವರ್ಷ ಹೋದ ನಂತರ ಅಲ್ಲಿ ಆಶ್ರಮಗಳೆಲ್ಲ ಫುಲ್ ಆಯ್ತು, ತಗೊಂಡೋಗ್ಲಿಕ್ಕೆ ಜಾಗ ಇಲ್ಲ, ಎಲ್ಲ ಕೊಳೆತವರು ಇಂಥವ್ರು ತುಂಬಾ ಸಿಗ್ತಾ ಇದ್ರು ಗಾಯಗೊಂಡವರು ಅವರಿಗೆ. ಆಗ ಸ್ನಾನ ಮಾಡಿಸಿ ಆಸ್ಪತ್ರೆ ತಗೊಂಡೋಗ್ಬೇಕು, ಇಲ್ಲದ್ರೆ ಆ ಕೊಳಚೆಯಲ್ಲಿ 5 ರಿಗೂ ಕೂಡ ಮುಟ್ಲಿಕ್ಕೆ ಸಾಧ್ಯ ಇಲ್ಲ. ದೇವರಲ್ಲಿ ಪ್ರಾರ್ಥಿಸಿದೆ, ದೇವರ ಸಣ್ಣ ಮನೆ ಕೊಡಿ, ಅಟ್ ಲೀಸ್ಟ್ ಇವರನ್ನು ಒಂದು ಸ್ನಾನ ಮಾಡಿಸಿ ತಗೊಂಡೋಗ್ಲಿಕ್ಕೆ. ಅದೇ ಟೈಮಲ್ಲಿ ನನ್ನ ತಂದೆಯ ಆಸ್ತಿ ಪಾಲಾಯ್ತು ಕುಂಬ್ಳೆಯಲ್ಲಿ ಇರುವಂತದ್ದು, ಹಾಗೆ ನನಗೆ ಒಂದು 14 ಲಕ್ಷ ರೂಪಾಯಿ ಬಂತು. ಇದನ್ನಿಟ್ಟು ದೇವರಲ್ಲಿ ಪ್ರಾರ್ಥಿಸಿದೆ, ದೇವರ ಇಷ್ಟೇ ಇರೋದು ನನ್ನ ಹತ್ರ, ಏನಾದ್ರೂ ಒಂದು ಅದ್ಭುತ ಮಾಡಿ ಅಂತ. ಆ ಟೈಮಲ್ಲಿ ತಲಪಾಡಿ ಹತ್ತಿರ ತುಮ್ಮಿನಾಡ್ ಅಂತ ಕೇರಳ ಬಾರ್ಡರ್ ಬರ್ತದೆ, ಅಲ್ಲಿ ಒಂದು 21 ಸೆಂಟ್ಸ್ ಜಾಗ ಮತ್ತು ಒಂದು 3 ಬೆಡ್ರೂಮ್ನ ಮನೆ ತಗೊಳ್ಳಿಕ್ಕೆ ದೇವರು ಕೃಪೆ ಕೊಟ್ರು. ಅದು 2009 ಆಗಸ್ಟ್ 26th ಇವತ್ತಿನ ದಿನವೇ. ಆ ದಿವಸ ಇಬ್ಬರು ಸಹೋದರರು ಊಟ ಹಂಚುವಾಗ ಸಿಕ್ಕಿದ್ರು, ಒಬ್ಬರು ಮುಸ್ಲಿಂ ಸಹೋದರ, ಒಬ್ಬರು ಹಿಂದೂ ಸಹೋದರ. ಅವ್ರನ್ನ ಆ ದಿವಸ ಕರ್ಕೊಂಡು ಬಂದು ಅವ್ರನ್ನ ಕೂದಲು ಗಡ್ಡ ತೆಗೆದು ಅವರನ್ನು ಸ್ನಾನ ಮಾಡಿಸಿ ಅವರ ಪಾದ ಮುಟ್ಟಿ ದೇವರಿಗೆ ಸಮರ್ಪಿಸಿ ಸ್ಟಾರ್ಟ್ ಮಾಡಿದ್ರು. ಅದರ ನಂತರ ತಿರುಗಿ ನೋಡ್ಲಿಲ್ಲ, ಎಲ್ಲರ ಸಹಕಾರದಿಂದ ಇವತ್ತು ಸಾಧಾರಣ 200-275 ಜನ ಇವತ್ತು ಪ್ರಸ್ತುತ ಇದ್ದಾರೆ ಸ್ನೇಹಾಲಯದಲ್ಲಿ. ಮಹಿಳೆಯರು ಒಂದು 36 ಜನ ಮಹಿಳೆಯರಿದ್ದಾರೆ, ಮಾನಸಿಕ ಅಸ್ವಸ್ಥರು, ವಯೋವೃದ್ಧರು, ಮನೆಯಿಂದ ಹೊರಗಾಕಲ್ಪಟ್ಟವರು, ಜಾತಿ ಭೇದವಿಲ್ಲದೆ ಹಲವಾರು ಜನ, ಎಲ್ಲ ಭಾರತದವರಿದ್ದಾರೆ, ಒಬ್ಬರು ಪಾಕಿಸ್ತಾನ ಇದ್ದಾರೆ, ಒಬ್ಬರು ಪಾಕಿಸ್ತಾನದವರು, ಅಂದ್ರೆ ಕೋರ್ಟ್ ಅಲ್ಲಿ ಪಾಸ್ಪೋರ್ಟ್ ಇಲ್ಲದೆ ಜೈಲ್ ಆಗಿ ಬಂದವರು. ತದನಂತರ ಮನೆಗೆ ಕಳಿಸ್ತಾರೆ, ನಂದು ಮೇನ್ ಮೋಟೋವೇ ಮನೆಗೆ ಕಳಿಸೋದು, ಮನೆ ಕಳಿಸುವಂತ ಅವರ ಅಡ್ರೆಸ್ ವಿಳಾಸ ಪತ್ತೆ ಹಚ್ಚಿ ಅವರ ಊರನ್ನು ಸಂಪರ್ಕಿಸಿ ಅವರ ಮನೆಗೆ ತಲುಪಿಸುವಂತದ್ದು. ಇವರಿಗೆ 570 ಜನರನ್ನು ಮನೆಗೆ ತಲುಪಿಸುವಂತ ಭಾಗ್ಯ ಕೊಟ್ಟಿದ್ದಾರೆ ದೇವರು. ಅವರ ಕುಟುಂಬದಲ್ಲಿ ಆಗುವಂತ ಒಂದು ಸಂತೋಷ, ಅವ್ರ ಮನೆಗೆ ಹೋಗುವಾಗ ಅದೊಂದು ನಮಗೆ ಎಷ್ಟು ಅದು ಮಿಲಿಯನರ್ಸ್ ನಾವು ಆ ಸಂತೋಷದ. ನಿಜವಾಗ್ಲೂ ಎಸ್, ಇದು ನಡೆದು ಬಂದಂತಹ ದಾರಿ ಹಾದಿ ಯಾವ ರೀತಿ ಇತ್ತು ಅಂಡ್ ಈಗ ಹೇಗಿದೆ ಅನ್ನುವಂಥದ್ದು, ಹೇಗೆ ಬಂದ್ರು ಅನ್ನುವಂಥದ್ದು ಎಸ್ ಮಾತಾಡ್ಬೇಕು, ಅನೇಕ ಪ್ರಶ್ನೆಗಳು ಕೂಡ ಇದೆ. ಅಂಡ್ ಒಬ್ರು ಕಾಲರ್ ಇದ್ದಾರೆ. ಹಲೋ ಸರ್, ನಮಸ್ತೆ. ಗುರುಚರಣ ಮಲ್ಯ ಉಳ್ಳಾಲು. ಗುರುಚರಣ ಮಲ್ಯ ಉಳ್ಳಾಲು, ನಮಸ್ತೆ. ನಮಸ್ತೆ ಸರ್. ನಮಸ್ತೆ ಸರ್. ನಮಸ್ತೆ. ನಮಸ್ತೆ. ನಮಸ್ತೆ ಸರ್. ನಾನು ನಮ್ಮ ಕುಡ್ಲ ಚಾನೆಲ್ಗೆ ಧನ್ಯವಾದ ಹೇಳ್ತೇನೆ, ಯಾಕಂದ್ರೆ ಇದು ನೀವು ಇವತ್ತು ಮಾಡ್ತಾ ಇರೋದು ನಿಜವಾಗ್ಲು ಬಾರಿ ಒಳ್ಳೆ ಕಾರ್ಯಕ್ರಮ. ಎಸ್, ಥ್ಯಾಂಕ್ ಯು, ಧನ್ಯವಾದಗಳು ತಮಗೂ ಕೂಡ. ಅಂಡ್ ವ್ಯಕ್ತಿ ಇದ್ದಾರೆ. ಎಸ್ ಎಸ್, ಮಾತಾಡಿ. ನಾನು ಜೋಸಫ್ ಅವರಿಗೆ ಖಂಡಿತವಾಗಲೂ ಒಂದು ಮಾತು ಹೇಳಿಕ್ಕೆ ಇಷ್ಟಪಡ್ತೇನೆ, ಯಾಕಂದ್ರೆ ಮನುಷ್ಯ ಆದ ಒಂದು ಮನುಷ್ಯ ಜಾತಿ ಯೋಗ ಭಾಗ್ಯ ಯೋಗ್ಯತೆ ಯೋಗ್ಯತೆ ಅಂತ ಇರಬೇಕು, ಅದು ಖಂಡಿತ ನಮ್ಮ ಜೋಸಫ್ ಅವರು ಕೊಟ್ಟಿದ್ದಾರೆ.
ಜೋಸೆಫ್ ಸರ್ ನಮಸ್ತೆ. ನಮಸ್ತೆ ಸರ್. ಯಾಕಂದ್ರೆ ಜನ್ಮ ಕೊಟ್ಟ ದೇವರು ಇದಾರಲ್ಲ, ಅದು ಭಿಕ್ಷುಕ ಆಗ್ಲಿ ಮನುಷ್ಯ ಆಗ್ಲಿ ಯಾವುದೇ ಒಂದು ಇದರಲ್ಲಿ ಇದೆ ಅಂದ್ರೆ ಒಂದು ಇಡೀ ಅನ್ನ ಅಂತ ಕೊಟ್ಟೆ ಕೊಡ್ತಾರೆ, ಅದು ನಾವು ಬೇಕಾದ್ರೆ ಇದು ಜೋಸೆಫ್ ಅವರಲ್ಲಿ ಕಾಣಬಹುದು ಅಂತ ನನ್ನ ಅನಿಸಿಕೆ. ಎಸ್, ನಿಜವಾದ ಮಾತು. ಖಂಡಿತವಾಗಲ್ಲ. ಯಾಕಂದ್ರೆ ಇವ್ರು ಯಾವುದೇ ಒಂದು ಜಾತಿ ಭೇದ ಯಾವುದಿಲ್ಲದೆ ಸೇವೆ ಮಾಡ್ತಾ ಇದ್ದಾರೆ, ನಿಜವಾಗ್ಲೂ ಗ್ರೇಟ್. ಮತ್ತೆ ನಾವು ದೇವರನ್ನು ಕಾಣ್ಬೇಕಂತ ಹೇಳಿದ್ರೆ ಸ್ವತಃ ದೇವರು ಬರುದಿಲ್ಲ, ಯಾವುದೇ ಈಗ ಹಿಂದೂ ಸಂಪ್ರದಾಯ ಇಲ್ಲ ಕ್ರಿಶ್ಚಿಯನ್ ಮುಸ್ಲಿಂ, ನಾವು ಎಲ್ಲೂ ದೇವರನ್ನು ಕಾಣ್ಬೇಕು, ನಾವು ಮಾಡುವಂತ ಸೇವೆಯಲ್ಲೇ ಒಬ್ಬ ಮಾಡುವಂತ ಸೇವೆಯಲ್ಲಿ ದೇವರನ್ನು ಕಾಣಬಹುದು. ಅದಕ್ಕೂ ಜೋಸೆಫ್ ಅವರೇ ಉದಾಹರಣೆ. ಅಲ್ಲೂ ದೇವರನ್ನು ಎಲ್ಲ ಧರ್ಮದ ಅವರಲ್ಲಿ ಕಾಣಬಹುದು, ಯಾಕಂದ್ರೆ ಅವರು ಏನೋ ಒಂದು ಪಕ್ಷ ಭೇದ ಭಾವ ಇಲ್ಲದೆ ಸರ್ವರಿಗೆ ಸೇವೆ ಮಾಡ್ತಾರೆ, ಬಾರಿ ಒಳ್ಳೆ. ಮತ್ತೆ ಇವತ್ತಿನ ಒಂದು ನನ್ನ ಒಂದು ಮನಸ್ಸಲ್ಲಿ ನನ್ನ ಮನಸ್ಸಲ್ಲಿ ಕಾಣುತ್ತೆ, ಇವತ್ತು ರಾಜಕಾರಣಿಗಳು ಇಂಥವರಿಂದ ಕಲಿಬೇಕು. ಒಳ್ಳೇದ್ ಮಾಡ್ಬೇಕಂತ ಮನಸ್ಸಿದ್ರೆ, ಒಳ್ಳೇದ್ ಮಾಡ್ಬೇಕಂತ ಖಂಡಿತವಾಗ್ಲು ಒಂದು ಸೇವೆ ಮಾಡ್ಬೇಕಂತ ಮನಸ್ಸಿದ್ರೆ ಇಂಥವ್ರು ಜೋಸೆಫ್ ಅವರಿಂದ ಖಂಡಿತವಾಗ್ಲು ಕಲಿಬೇಕು. ಯಾಕಂದ್ರೆ ಒಳ್ಳೇದ್ ಮಾಡ್ಬೇಕಂತ ಹಲವು ದಾರಿ ಇದೆ, ಹಲವು ಮೈಲ್ ಸ್ಟೋನ್ಸ್ ಇದೆ, ತುಂಬಾ ಮೆಟ್ಲುಗಳಿದೆ. ಇಂಥವರಿಂದ ಕಲಿತ್ರೆ ನಾನಾ ರೀತಿ ಜೀವನದಲ್ಲಿ ತುಂಬಾ ರೀತಿಯ ನಿಮ್ಗೆ ಅಭಿಪ್ರಾಯಗಳು ಮನಸ್ಥಿತಿಗಳು ಎಲ್ಲಾನು ಚೇಂಜ್ ಆಗ್ತದೆ. ಅಲ್ಲ, ನಾನು ನಿಜವಾಗ್ಲು ಅವ್ರಿಗೆ ಹ್ಯಾಟ್ಸ್ ಆಫ್ ಮಾಡಿ ಹ್ಯಾಟ್ಸ್ ಆಫ್ ಮಾಡ್ತೇನೆ. ನನಗೆ ಇಷ್ಟು ದಿನ ಫೋನ್ ಮಾಡಿ ಇದ್ದದ್ದೆಲ್ಲ ತುಂಬಾ ಮನಸ್ಸು ಯಾವ್ದು, ಇವತ್ತು ತುಂಬಾ ಖುಷಿ ಆಗ್ತಾ ಇದೆ ಮಾತಲ್ಲಿ. ಇವತ್ತು ನೋಡಿ ತುಂಬಾ ಮನಃಶಾಂತಿಯಿಂದ ಮಾತಾಡ್ತಾ ಇದ್ದೀನಿ. ಎಸ್ ಎಸ್ ಸರ್, ನಿಜವಾಗ್ಲು ನಿಜವಾದ ಮಾತು ಅಲ್ವಾ. ಯಾಕಂದ್ರೆ ನಮ್ಮ ಕುಟುಂಬದಲ್ಲಿ ಇಷ್ಟು, ಯಾಕಂದ್ರೆ ಈ ಸೇವೆ ಮಾಡ್ಕೊಂಡೇ ಬಂದವರು, ಇವತ್ತು ನನಗೆ ಇದು ತುಂಬಾ ತೃಪ್ತಿಕರ ಆಯ್ತು. ಯಾಕಂದ್ರೆ ಅದು ಎಷ್ಟು ಕಷ್ಟದ ಕೆಲಸ ಅಂತ ಗೊತ್ತಿದೆ. ಯಾಕಂದ್ರೆ ನಾನು ಈಗ ಜೋಸೆಫ್ ಅವರಿಗೆ ಬೇರೆ ಕ್ವಶನ್ ಕೇಳಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ತುಂಬಾ ಕಷ್ಟ ಇದೆ, ಆದ್ರೂ ಅವ್ರು ಈಗ ಮಾಡ್ತಾ ಇದ್ದಾರೆ ಹೇಗೆ ಅಂತ ನನಗೊಂದು ನನ್ನ ಪ್ರಶ್ನೆ ಅಲ್ವಾ. ತಾವು ಕೂಡ ನೋಡ್ತಾ ಇದ್ರ ವಿಡಿಯೋಸ್ ಎಲ್ಲ ಯಾವ ರೀತಿ ಇದೆ ಅಂತ ಹೇಳಿ ಅಲ್ವಾ. ಅಲ್ವಾ, ತುಂಬಾ ಕಷ್ಟ. ಇರುವ ಮಾತ್ರನ್ನೇ ಹೇಳಿದ್ರೆ ಕೇಳುದಿಲ್ಲ, ಹಾಗಿರುವಾಗ ಏನೂ ಬುದ್ಧಿ ಇಲ್ಲ, ಅದು ನಾನಾ ರೀತಿಯ ಮನಸ್ಥಿತಿಯ ಮನುಷ್ಯರಿದ್ದಾರೆ, ಅವ್ರು ಹೇಗೆ ಹ್ಯಾಂಡಲ್ ಮಾಡ್ತಾರಂತ ಬಾರಿ ಒಂದು ಕಷ್ಟಕರ, ನನಗೆ ಕಷ್ಟಕರ ಹೇಗೆ ಅವ್ರು ಹ್ಯಾಂಡಲ್ ಮಾಡ್ತಾರಂತ ನಾನು ಅದಕ್ಕೋಸ್ಕರ ಅವ್ರಿಗೆ ಕೇಳ್ತಾ ಇದ್ದೆ. ಎಸ್, ಇವನ್ ಫಾರ್ ಮಿ ಆಲ್ಸೋ. ಎಸ್, ಕೇಳಬೇಕಾಗುತ್ತೆ ಅಲ್ವಾ. ಯಾಕಂದ್ರೆ ನಮ್ಮಲ್ಲಿ ಒಂದು ಒಳ್ಳೆಯ ಮನಸ್ಸಿದ್ರೆ, ಒಂದು ಪ್ರೀತಿ ಇದ್ರೆ ಯಾರನ್ನು ಪರಿವರ್ತಿಸಬಹುದು. ಅವರು ಮಾನಸಿಕ ಆಗಿರ್ಬೋದು, ಕೋಪಗ್ರಸ್ತರಾಗಿರ್ಬೋದು, ನಾವು ಪ್ರೀತಿಯಿಂದ ಎಲ್ಲವನ್ನು ಗೆಲ್ಬಹುದು. ಈಗ ಅಲ್ಲಿ ನಮ್ಮಲ್ಲಿ ಮಾನಸಿಕ ಆದಂತ ಸಹೋದರ ಒಮ್ಮೆ ಸಣ್ಣ ಪುಟ್ಟ ಜಗಳ ಮಾಡಿದ್ರು, ಕೂಡಲೇ ಅವರ ಮಧ್ಯೆ ಬಂದು ಅವರು ರಾಜಿ ಮಾಡಿಸ್ತಾರೆ. ಯಾಕೆ ಅಣ್ಣನಿಗೆ ಹೊಡೆದ್ ನೀನು, ನಿನ್ನ ತಮ್ಮ ಅಲ್ವಾ ಅವನು, ಇವಾಗ ಮಾಡಿದ್ರೆ ಎಷ್ಟು ಬೇಸರ ಅಲ್ಲ, ನೀವು ಒಟ್ಟಿಗೆ ಮಲಗುದಲ್ವಾ. ಮತ್ತೆ ಅವ್ರ ಕೈಯೆಲ್ಲ ಕೊಟ್ಟು ಅಪ್ಪಿ ಹಿಡಿದು ಕೂಡ್ಲೆ ಅಂತದ್ ಗಲಾಟೆನೇ ಆಗುದಿಲ್ಲ ನಮ್ಮದಲ್ಲಿ. ಮತ್ತೆ ಮಾನಸಿಕ ವೈದ್ಯರಿದ್ದಾರೆ, ನಮಗೆ ಇಬ್ಬರಿಬ್ಬರು ವೈದ್ಯರು ಬರ್ತಾರೆ. ನಾವು ಫಸ್ಟ್ ಗೆ ನಾವು ಅವರನ್ನು ಪಿಕ್ ಮಾಡಿ 24 ಗಂಟೆ ಒಳಗೆ ನಾವು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ತೇವೆ, ಕ್ಲೀನ್ ಮಾಡಿ. ತದನಂತರ ಚಿಕಿತ್ಸೆ ಆದ ನಂತರ ತಂದು ಅವರಿಗೆ ಪ್ರೀತಿ ಇಂತಹದ್ದು ಬದುಕುವಂತಹ ದಾರಿಗಳನ್ನೆಲ್ಲ ಕಲ್ಪಿಸುವಂತದ್ದು ನಾವು. ಎಸ್ ಎಸ್ ಎಸ್, ಅದೇ ರೀತಿ ಗುರುಚರಣ್ ಮಲ್ಯ ಅವರದ್ದು. ಧನ್ಯವಾದಗಳು ಸರ್, ಒಂದು ಒಳ್ಳೆಯ ಪ್ರಶ್ನೆ ಕೂಡ ತಾವು ಕೇಳಿದ್ರಿ. ಅಂಡ್ ಖುಷಿ ಆಗ್ತಾ ಇದೆ ಅನ್ನುವಂಥ ಮಾತು. ಈ ಹಿಂದೆ ತಾವು ಕೂಡ ಕಾರ್ಯಕ್ರಮ ಮಾಡಿದಾಗ, ಎಲ್ಲೋ ಒಂದು ಕಡೆ ನಮ್ಮ ಕಾರ್ಯಕ್ರಮ ಕರೆ ಮಾಡಿದಾಗ, ರಾಜಕೀಯ ವಿಶ್ಲೇಷಣೆ ಆಗಿರ್ಬೋದು, ವಿವಾದಾತ್ಮಕ ಕಾರ್ಯಕ್ರಮ ನಾವು ಮಾತಾಡ್ತಿದ್ವಿ. ಅಂಡ್ ಚೆನ್ನಾಗಿರುವಂತಹ ಒಂದು ಕಾರ್ಯಕ್ರಮ ಅನ್ನೋ ಮಾತು ಹೇಳಿದ್ರೆ ಥ್ಯಾಂಕ್ ಯು, ಧನ್ಯವಾದಗಳು. ಅಂಡ್ ಕೇಳುವಂತಹ ಪ್ರಶ್ನೆ, ಇಸ್ ಇಟ್ ಐ ಆಮ್ ಇಫ್ ಐಮ್ ನಾಟ್ ರಾಂಗ್, ಆ ವ್ಯಕ್ತಿ ಹೇಳಿರುವಂಥದ್ದು ಯಾವ ರೀತಿ ಅಂತ ಹೇಳಿದ್ರೆ, ಎಲ್ಲೋ ಒಂದು ಕಡೆ ಅಲ್ಲಿ ನಾವು ನೋಡ್ತೇವೆ ನಿರ್ಗತಿಕರನ್ನು, ಅನಾಥರನ್ನು ನಾವು ನೋಡ್ತೇವೆ, ಕೆಸರು ಮೆತ್ತಿಕೊಂಡಿರುತ್ತೆ, ಗಾಯಗೊಂಡಿರುತ್ತೆ, ಎಲ್ಲೋ ಒಂದು ಕಡೆ ಅವರ ಮನೆಯವರಾದ್ರೂ ಕೂಡ ಕ್ಲೀನ್ ಮಾಡಬೇಕು ಅಥವಾ ಶುಚಿತ್ವ ಮಾಡಬೇಕು ಅಂತ ಹೇಳಿದ್ರೆ ಹಿಂದೆಟ್ ಹಾಕ್ತಾರೆ. ಇಸ್ ಇಟ್ ಪಾಸಿಬಲ್ ಅಂದ್ರೆ ನಾವು ಕೇಳ್ತದೆ ಹೇಗೆ ಅಂತ ಹೇಳಿ, ಹೌ ಅಂತ ಹೇಳಿ. ಸರ್, ನಮಗೆ ಅಂದ್ರೆ ನಂದೊಂದು ವಿಷಯ ಅಂದ್ರೆ, ನಮ್ಮ ಪರಿಶುದ್ಧವಾದ ಬೈಬಲ್ ಅಲ್ಲಿ ಹೇಳ್ತದೆ, ನಿನ್ನ ಅತಿ ಚಿಕ್ಕವರಲ್ಲಿ ಚಿಕ್ಕವರಿಗೆ ಏನು ಮಾಡಿದೆಯೋ ಅದು ನನಗೆ ಮಾಡಿದಿರಿ ಎಂಬುದಾಗಿ ಯೇಸುಸ್ವಾಮಿ ಹೇಳ್ತಾ ಇದ್ದಾರೆ. ನಾನು ಪ್ರತಿಯೊಬ್ಬ ರೋಗಿಯಲ್ಲೂ ಸಿಕ್ಕುವಾಗ ನನ್ನ ಯೇಸುಸ್ವಾಮಿ ಕಷ್ಟಪಡ್ತಾ ಇದ್ದಾರೆ, ನನ್ನ ಯೇಸುಸ್ವಾಮಿ ಗಾಯಗೊಂಡಿದ್ದಾರೆ. ಈ ರೀತಿಯ ಇದರಿಂದ ನನಗೆ ಆದಂತ ಅನುಭವದಿಂದ ನಾನು ಅವ್ನು ಕರ್ಕೊಂಡು ಬರ್ತೇನೆ. ಅಲ್ಲಿ ನನಗೆ ಎಸಿಗೆ ಆಗುದಿಲ್ಲ, ವಾಸನೆ ಇಲ್ಲ, ನನಗೆ ಪರಿಮಳವೇ ಬರೋದು. ಯಾಕಂದ್ರೆ ಅವರು ತಂದು ಅವರು ಹುಷಾರಾದ್ಮೇಲೆ ಆಗುವಂತ ಒಂದು ಸಂತೋಷ ಅದು ಬೇರೆನೆ ಸರ್. ಅದು ಬಂದು ನೋಡ್ಬೇಕು ಸ್ನೇಹಾಲಯಕ್ಕೆ. ಸ್ನೇಹಾಲಯಕ್ಕೆ ಬಂದ್ರೇನೆ ಅದರ ನಿಜ ಸ್ಥಿತಿ ಗೊತ್ತಾಗುತ್ತೆ. ಆ ಸಂದರ್ಭದಲ್ಲಿ ತಮ್ಗೆ ಏನ್ ಕೂಡ ಕಾಣಲ್ಲ, ಏನು ಕಾಣಲ್ಲ ನಮಗೆ ಅಲ್ಲಿ ಅಂತ ಇಲ್ಲ. ಅವಾಗ ಕಷ್ಟ ಒಂದು ವ್ಯಕ್ತಿ ನಾನಾಗಿದ್ದಿದ್ರೆ ಆ ರೀತಿಯ ಮನೋಭಾವನ ತರ್ತಾರೆ. ಮತ್ತೆ ಅವನಿಗೆ ಆಸ್ಪತ್ರೆ ಎಷ್ಟು ಖರ್ಚಾಗ್ತದೆ ಲೆಕ್ಕ ನೋಡಲ್ಲ. ಯಾರಾದ್ರೂ ದಾನಿಗಳ ಮುಖಾಂತರ ತಂದು ಫಿಲ್ ಆಗುತ್ತೆ. ಒಬ್ಬರಿಗೆ ಬ್ರೈನ್ ಇದಾಗಿ ಫಿವರ್ ಆಗಿ 100,000 ಖರ್ಚು ಮಾಡಿದೀವಿ ನಾವು. ಹುಷಾರಾದ್ರು ಮನೆಗೆ ಸೇರಿದ್ರು, ಹುಷಾರಾದ್ರು. ಎಲ್ಲಿ ಅವರು? ಅವರು ನಾರ್ತ್ ಇಂಡಿಯಾದವರು. ನಾರ್ತ್ ಇಂಡಿಯಾ, ಮಧ್ಯಪ್ರದೇಶ, ಒರಿಸ್ಸಾ, ಬಿಹಾರ, ಜಾರ್ಖಂಡ್ ಈ ಭಾಗದವರಲ್ಲೇ ಇರ್ತಾರೆ ತುಂಬಾ. ಯಾಕೆ ಇಲ್ಲಿ ಬಂದ್ರು ಅಂತ ಹೇಳಿ, ತಮ್ಗೆ ಹೇಗೆ ಸಿಕ್ಕಿದ್ರು ಅವರು? ಅವರು ಮಾನಸಿಕ ಅಸ್ವಸ್ಥರಾಗಿ ಅವರ ಊರಲ್ಲಿ ಈ ನಾರ್ತ್ ಇಂಡಿಯಾದಲ್ಲಿ ಅಂದ್ರೆ ಈ ವಾಮಾಚಾರ ಜಾಸ್ತಿ. ಸ್ವಲ್ಪ ಮಾನಸಿಕ ಕಾಯಿಲೆ ಕೂಡ ಆಸ್ಪತ್ರೆ ಕರ್ಕೊಂಡು ಹೋಗಲ್ಲ. ಅಲ್ಲಿ ಹೋಗಿ ಒಂದು ಪೂಜಾರಿ ಹತ್ರನೋ ಮದ್ರಸನೋ ದರ್ಗಾನೋ ದೇವಸ್ಥಾನನೋ ಚರ್ಚೋ ಇಂಥವರಿಂದ ಪೂಜೆ ಮಾಡಿಸ್ತಾರೆ. ಅದೇ ವೇಳೆಯಲ್ಲಿ ಒಳ್ಳೆ ಒಂದು ವೈದ್ಯರಿಗೆ ತೋರಿಸಿದ್ರೆ ಖಂಡಿತವಾಗಿ ಅವರು ಸೌಖ್ಯ ಪಡ್ತಾರೆ. ಸರಿ, ಅವರೇನಂತಾರೆ ಮತ್ತು ತುಂಬಾ ಜಾಸ್ತಿ ಆಗ್ತದೆ ಅವರಿಗೆ ಆ ರೀತಿಯ ಒಂದು
ಕಾಟಾಚಾರದಿಂದ, ಕಾಟಾಚಾರ ಅಂತ ಹೇಳ್ಬಹುದು ಈ ಪೂಜೆ ಪುರಸ್ಕಾರಗಳು ಅವ್ರಿಗೆ ಜಾಸ್ತಿ ಆಗ್ತದೆ. ವಿಪರೀತ ಆದ ಕೂಡಲೇ ಅವ್ರು ರಸ್ತೆಗೆ ಬೀಳ್ತಾರೆ ಒಂದ, ಇಲ್ಲದ್ರೆ ಮನೆಯವರು ಇವರೇ ಕಾಟ ತಪ್ಪಲಿ ಅಂತ ನಿದ್ರೆ ಗುಳಿಗಾಗಿ ಟ್ರೈನ್ ಅಲ್ಲಿ ಹತ್ತಿಸ್ಬಿಡ್ತಾರೆ. ಅವರು ಮತ್ತೆ ಬರುವಾಗ ಲಾಸ್ಟ್ ಸ್ಟಾಪ್ ಮಂಗಳೂರು ಆಗಿರ್ತದೆ, ಮಂಗಳೂರು ಎಲ್ಲಾದ್ರೂ ಒಂದು ಇಳ್ಕೊಂಡ್ ಬಿಡ್ತಾರೆ. ಈಗ ನಮಗೆ ಅವ್ರ ದಾರಿಯಲ್ಲಿ ಕಚ್ಚಾ ಡಬ್ಬೆಯಿಂದ ತಿನ್ನುವಾಗ ಸಿಗ್ತಾರೆ. ಈಗ ನಿನ್ನೆ ಒಬ್ರು ಬಂದಿದ್ದಾರೆ ರೈಲ್ವೆ ಸ್ಟೇಷನ್ ಇಂದ ಕಂಕನಾಡಿ, ನಿನ್ನೆ ಕೂಡ ಒಬ್ಬ ಹುಡುಗ, ಯಂಗ್ ಹುಡುಗ, ಅವ್ರು ನಿನ್ನೆ ರೈಲ್ವೆ ಮಾಸ್ಟರ್ ನನಗೆ ಫೋನ್ ಮಾಡಿದೆ, ಏನಿದ್ರು ರೈಲ್ವೆ ಮಾಸ್ಟರ್ಸ್ ಅಲ್ಲ. ಸಮಸ್ಯೆ ಆಗಿತ್ತಂತ ಆ ಹುಡುಗನಿಗೆ? ಆ ಹುಡುಗನಿಗೆ ಅಂದ್ರೆ ಮಾನಸಿಕ ಅಸ್ವಸ್ಥ, ಈಗ ಅಡ್ಮಿಟ್ ಮಾಡಿದ್ದೇವೆ ನಿನ್ನೆ ತಂದದ್ದು, ಇವತ್ತು ಅಡ್ಮಿಟ್ ಮಾಡಿದ್ದೇವೆ, ಈಗ ಚಿಕಿತ್ಸೆ ನಡೀತಾ ಇದೆ. ಒಂದು ದಿವಸ ಗುಣಮುಖವಾಗಿ, ಕೆಲವರು ಎರಡು ವರ್ಷದಲ್ಲಿ ಗುಣ ಆಗಿದ್ದುಂಟು, ಕೆಲವರು ಒಂದು ತಿಂಗಳಲ್ಲಿ ಗುಣ ಆಗಿದ್ದುಂಟು, ಕೆಲವರು ಮೂರು ತಿಂಗಳಲ್ಲಿ ಗುಣ ಆಗಿದ್ದುಂಟು. ಓಕೆ ಓಕೆ. ಒಬ್ರು ಉತ್ತರ ಭಾಗದಿಂದ ಬಂದವರು, ತಾವು ಹೋಗಿ ಸೇಫ್ ಆಗಿ ಅಲ್ಲಿ ಕೊಟ್ಟು ಬಂದ್ರಿ, ಯಾವ ರೀತಿ ನೋಡ್ತಾರೆ, ರಿಯಾಕ್ಷನ್ಸ್ ಯಾವ ರೀತಿ ಇರ್ತದೆ ಅವ್ರ ಮನೆಯಲ್ಲಿ ಅಂತ ಹೇಳಿದ್ರೆ ಆಮೇಲೆ ಆಫ್ಟರ್ ದಟ್? ಸರ್ ಆಕ್ಚುಲಿ ನಾನು ಒಂದು ನಾಲ್ಕು ಐದು ವರ್ಷದ ಮೊದಲು ಫಸ್ಟ್ ಗೆ ಸ್ಟಾರ್ಟ್ ಅದು ಮನೆಗೆ ಸೇರಿಸಲಿಲ್ಲ ಯಾಕೆ ಅಂತ. ಒಬ್ರು ಕುಡಾಲ್ ಮಹಾರಾಷ್ಟ್ರ ಬಾರ್ಡರ್, ಕುಡಾಲ್ ಗೋವಾ ಮಹಾರಾಷ್ಟ್ರ ಬಾರ್ಡರ್ನ, ಒಬ್ರು ನಗ್ನವಾಗಿ ರೋಡಲ್ಲಿ ನಡೆದುಕೊಂಡು ಬೊಬ್ಬರಿಡ್ತಾ ಹೋಗ್ತಾ ಇದ್ರು ನಗ್ನವಾಗಿ. ಅವರ ಕೈಯೆಲ್ಲ ಇಲ್ಲಿ ಕೊಳ್ತಿದ್ರು, ಗಾಡಿಯನ್ನು ಹೊಡೆದು ಗಾಯ ಆಗಿ. ಹಾಗೆ ನಾನು ಕೂಡಲೇ ಹಿಡಿದು ಗಾಡಿಲಿ ಹಾಕಿ ತಂದೆ, ಆ ಟೈಮಲ್ಲಿ ನನ್ನ ಓಮಿನ್ ಇತ್ತು, ಓಮಿನಲ್ಲಿ ಹಾಕಿ ತಂದೆ. ಅವರು ಮೂರೇ ತಿಂಗಳಲ್ಲಿ ಹುಷಾರಾದ್ರು, ನೋಡುವಾಗ ಅವರು ಪೋಸ್ಟ್ ಮಾಸ್ಟರ್ ಕುಡಾಲ್ನ ಪ್ರದೀಪ್ ಅಂತ. ಆಗ ನಾನು ಅವ್ರಿಗೆ ಹೇಳಿದೆ, ಮನೆಗೆ ಹೋಗ್ಬೇಕಲ್ಲ ನಿಮಗೆ, ಲೆಟರ್ ಹಾಕುದು ಬೇಡ, ನನ್ನ ಹೆಂಡತಿ ಹೋಗಿದ್ದಾರೆ, ಒಬ್ಬ ಮಗ ಇದ್ದಾನೆ, ಬಾಂಬೆಯಲ್ಲಿ ಇದ್ದಾರೆ, ಲೆಟರ್ ತಗೊಳ್ಳೋರು ಯಾರಿಲ್ಲ ಮನೆಯಲ್ಲಿ, ಅದು ಏನಾದ್ರು ನಾನು ಮನೆಗೆ ಸೇರಿಸ್ಬೇಕು ನಿಮಗೆ, ನನಗೆ ಬರ್ಬೇಕಂತ ಹೇಳಿ ಮಂಗಳ ಟ್ರೈನ್ ಹತ್ತಿ ಅವರ ಇಬ್ಬರು ನಾವು ಹೋದೆವು. ಹೋಗಿ ಅವರ ಕುಡಾಲ್ ಸ್ಟೇಷನ್ ಅಲ್ಲಿ ಇಳಿದು ಒಂದು ಆಟೋ ರಿಕ್ಷಾ ಬುಕ್ ಮಾಡಿ ಸ್ವಲ್ಪ ದೂರ ಇದೆ ಹಳ್ಳಿ ಪ್ರದೇಶ, ಹೋಗಿ ಅವರ ಮನೆಗೆ ತಲುಪುವಾಗ ಹಳ್ಳಿಯಿಂದ ನಡ್ಕೊಂಡು ಹೋಗಿ ಎಲ್ಲರೂ ತಲೆ ಹೊಡಿತಾರೆ ಹೀಗೆ ಮಾಡ್ತಾ ಇದ್ದಾರೆ, ಯಾಕೆಂತ ಕೇಳೋ ಗೊತ್ತಿಲ್ಲ. ನಾವು ಇವರ ಮನೆಗೆ ತಲುಪುವಾಗ ಇವರ ಮನೇಲಿ ತುಂಬಾ ಜನ ಸೇರಿದ್ದಾರೆ, ನಾನು ಸ್ವಲ್ಪ ಹೆದರ್ಕೊಂಡ್ಬಿಟ್ಟೆ. ನನ್ನ ನೋಡಿ ಯಾರು ಮಾತಾಡಲ್ಲ ಇವರು, ಎಲ್ಲರೊಂದು ಯಾವುದೋ ಒಂದು ಅನ್ಯ ಗ್ರಹದ ಜೀವಿ ಬಂದಾಗ ನಮ್ಮನ್ನು ನೋಡ್ತಾ ಇದ್ದಾರೆ. ನಾನು ಇಬ್ಬರನ್ನು ಕರೆದು ಕೇಳಿದೆ, ಏನು ವಿಷಯ ಅಂತ, ಇವರು ಎಲ್ಲಿ ಸಿಕ್ಕಿದ್ರು, ಇವರ ಇವತ್ತು ಸಾವು ಆಗ್ತಾ ಇದೆ ಇಲ್ಲಿ. ಆ ದಿನ ಸಾವು ಆಗ್ತಾ ಇದೆ, ಕರೆಕ್ಟ್ ತಲುಪಿದ್ದೇನೆ. ಅದು ಸಹಾಯ ಟಿವಿಯಲ್ಲಿ ಮೊದಲು ಬಂದಿತ್ತು ಅಷ್ಟು. ಹಾಗೆ ನಾನು ಕೇಳಿದೆ, ಇವರು ಮಗ ಆಗ್ಬೇಕಿತ್ತಲ್ಲ, ಅವ ಜನಜಂಗುಳಿಯಿಂದ ಒಳಗಿಂದ ಬಂದು ಕಾಲಿಗೆ ಬಿದ್ದ ನಮ್ಮ. ಮತ್ತೆ ನಾನು ಹೇಳಿದೆ, ಹೇಳು ಏನಾಯ್ತು. ಇಲ್ಲ, ಹೀಗೆ ತಂದೆ ಮಿಸ್ ಆಗಿದ್ರು, ಇಲ್ಲಿ ಒಂದು ಊರಲ್ಲಿ 6 ತಿಂಗಳಾಗಿತ್ತು ಅವ್ರು ಮಿಸ್ ಆಗಿ, ಒಂದು ಕೊಳೆತ ಶವ, ಅದು ಮಳೆಗಾಲ ಆಗಿತ್ತು ಆಗೋಸ್ಟ್ ಮೋಸ್ಟ್ಲಿ, ಕೊಳೆತ ಶವ ಸಿಕ್ಕಿತ್ತು, ಅದ್ರ ಪೊಲೀಸರು ಇವ್ರದ್ದು ಶವ ಅಂತೇಳಿ ಅವರು ಇದು ಮಾಡಿದ್ರು. ಆ ದಿವಸ ರಾತ್ರಿ ಅವರ ಕಾರ್ಯ ಎಲ್ಲ ಆಗಿದೆ, ಹಗಲಿನಲ್ಲಿ ಊಟದ ವ್ಯವಸ್ಥೆ ಎಲ್ಲ ಕುಟುಂಬಸ್ಥರು ಸಿಕ್ಕಿದ್ರು. ನಾವು ಮತ್ತೆ ಅವ್ರನ್ನ ಹೊರಗೆ ಕಳೆದು ದೇವರಿಗೆ ಧನ್ಯವಾದ ಹೇಳಿ ಜಿಲೇಬಿ ಎಲ್ಲ ತಿಂದು ನಾವು ಮತ್ತೆ ಮಂಗಳೂರಿಗೆ ಬಂದೆವು. ಅಲ್ವಾ, ಎಸ್, ಅದ್ಭುತವಾಗಿರುವಂತದ್ದು ಎಲ್ಲ ಒಂದ್ ಕಡೆ ಚಲನಚಿತ್ರಗಳನ್ನ ನಾವು ನೋಡ್ತೇವೆ, ಆದ್ರೆ ನಿಜ ಜೀವನದ್ದು ಕೂಡ ಆಗುತ್ತೆ ಅನ್ನುವಂಥದ್ದು. ಅಂಡ್ ಮಾತಾಡ್ಬೇಕು ಅನೇಕ ವಿಷಯಗಳು, ಅನೇಕ ಕರೆಗಳು ಕೂಡ ಬರ್ತಾ ಇದೆ. ಹಲೋ ಸರ್, ನಮಸ್ತೆ. ಹಲೋ, ನಮಸ್ತೆ. ನಮಸ್ತೆ ಸರ್, ತಮ್ಮ ಹೆಸರು ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ಗಣೇಶ್ ಅಂತ ಹೇಳಿ. ಗಣೇಶ್, ಬಿಜಯಿಂದ ಗಣೇಶ್. ನಮಸ್ತೆ ಗಣೇಶ್ ಅವರೇ, ಮಾತಾಡಿ. ಎಸ್, ಕ್ರಾಸ್ತಾರ್ ಅವರಲ್ಲಿ. ಕ್ರಾಸ್ತಾರ್ ಅವರು ಈಗ ಹುಟ್ಟಾಕಿ ಸಮಯ ಆಯ್ತು, ಈಗ ಬರೀ ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಈಗ. ಅದೇ ಸುತ್ತಮುತ್ತ ಪರಿಸರದಲ್ಲಿ ಹಿಂದೆ ಒಂದು ಇದಿತ್ತು, ಕಂಪ್ಲೇಂಟ್ ಇತ್ತು, ಏನಂದ್ರೆ ಅವರು ಏನಾದ್ರು ಬಿಸಾಡುದು ಪರಿಸರದ ಸುತ್ತಮುತ್ತ ಮನೆ ಆಚೆ ಎಲ್ಲ ಅದೆಲ್ಲ. ಸೊ ಅವರೆಲ್ಲ ಒಮ್ಮೆ ಈ ರಿಟೈರ್ಡ್ ಅಧಿಕಾರಿಗಳೆಲ್ಲ ಸೇರಿ ಒಮ್ಮೆ ಚಿಕ್ಕ ಮಟ್ಟಿಗೆ ಪ್ರತಿಭಟನೆ ಸಹ ಮಾಡಿದ್ರು. ಅದು ಆ ರೀತಿ ಈಗ ಅಂತ ಸಮಸ್ಯೆ ಇದೆ ಅಂತ ತಿಳ್ಕೊಳ್ಳಿಕ್ಕೆ. ಆಶ್ರಮದ ಸುತ್ತಮುತ್ತ ಪರಿಸರದಲ್ಲಿ, ಆಶ್ರಮದ ಸುತ್ತಮುತ್ತ ಪರಿಸರದಲ್ಲಿ ಬಿಸಾಡುವಂತದ್ದು. ಮತ್ತೆ ಇನ್ನೊಂದು ಹೇಳಿದ್ರೆ, ಅವರು ಈ ಹುಟ್ಟಾಕುವ ಸಮಯದಲ್ಲಿ ಅದು ಟ್ರಸ್ಟಿಗಳಾಗಿ ಡಿಸೋಜ ಅವರೆಲ್ಲ ಇದ್ದ, ಅವರೆಲ್ಲ ಈಗ ಯಾವ ರೀತಿ ಇದ್ದಾರೆ ಇವರೊಬ್ಬರೆ ಹಾಗೆ ತಿಳ್ಕೊಳ್ಳಿ. ಓಕೆ, ಪ್ರಶ್ನೆ ಇತ್ತು ತಮ್ಮಲ್ಲಿ. ಓಕೆ ಸರ್, ಎಸ್, ಥ್ಯಾಂಕ್ ಯು, ಥ್ಯಾಂಕ್ ಯು. ಓಕೆ ಸರ್, ಅದಂದ್ರೆ ಮೊದ್ಲು ನಾನು ಹೇಳಿದಲ್ಲ 21 ಸೆನ್ಸ್ ಜಾಗ ಮತ್ತು ಒಂದು ಮನೆ ಮಾಡಿದ್ದೆ ಫಸ್ಟ್ ಗೆ ನನ್ನ ತಂದೆಯಿಂದ ಆಸ್ತಿಯಿಂದ ಸಿಕ್ಕಿದ ಪಾಲಲ್ಲಿ ಖರೀದಿಸಿದ್ದು. ಆಗ ನಾನು ಯೋಚಿಸಿಲ್ಲ ಇಂಥದ್ದು ಬೆಳೆಯಬಹುದು. 4 ವರ್ಷದವರೆಗೆ ಅಲ್ಲಿ ಸುತ್ತಮುತ್ತಲು ಮನೆ ಇರಲಿಲ್ಲ. ಈ 4 ವರ್ಷ, ಓಕೆ, 4 ವರ್ಷ ಆಗುವಾಗ ನನ್ನ ಮುಂದೆ ಒಬ್ಬರು ಪೊಲೀಸ್ ಅಧಿಕಾರಿಯವರ ಮನೆ ಬಂತು, ರಿಟೈರ್ಡ್ ಪೊಲೀಸ್ ಅಧಿಕಾರಿಯವರು. ಸೈಡಿಗೆ ಒಂದು ಮುಸ್ಲಿಂ ಅವರ ಮನೆ ಬಂತು, ಈ ಸೈಡಿಗೆ ಒಬ್ಬರು ಪಂಚಾಯತ್ ಅವರ ಮನೆ ಬಂತು. ಆವಾಗ ಜನ ಒಂದು 30-40 ರಷ್ಟು ಜನ ಆಗಿದ್ರು. ಆಗ ಪೊಲೀಸರು ಊರವರು ಎಲ್ಲ ತಂದು ನನಗೆ ಹಾಕ್ತಿದ್ರು, ಜನ ಎಲ್ಲರೂ ತಂದು ಹಾಕೋದೆ, ಬೇಡ ಅಂತ ಹೇಳುದಿಲ್ಲ. ಆವಾಗ ನಾನು ಆಸ್ಪತ್ರೆ ವೈದ್ಯಕೀಯ ಚಿಕಿತ್ಸೆ ಎಲ್ಲ ಇತ್ತು, ಆದ್ರೆ ಮಲಗಲಿಕ್ಕೆ ಮಾತ್ರ ಚಾಪೆಗಳೆಲ್ಲ ಇದ್ದವು. ಆಗ ಈ ಮನೆಯವರಿಗೆ ಏನಾಯ್ತಂದ್ರೆ ಒಂದು ಮನಸ್ಸಿಗೆ ಒಂದು ತಳಮಳ. ನಮ್ಮ ಆಗ ಡ್ರೈನೇಜ್ ಇಲ್ಲ, ಅಲ್ಲಿ ಪಿಟ್ಟು ಇರುತ್ತಲ್ಲ ಟಾಯ್ಲೆಟ್, ಇದರ ನೀರೇನೋ ನಮ್ಮ ಬಾವಿಗೆ ಬರಬಹುದಾ,
ಈ ಇವರು ಮಾನಸಿಕ ಅಸ್ವಸ್ಥರೆ ನಮ್ಮ ಮನೆಗೆ ಆಕ್ರಮಣ ಮಾಡಬಹುದಾ ಇಂಥದ್ದೆಲ್ಲ ಒಂದು ಒಂದು ಮನಸ್ಸಿಗೆ ಬಂದು ಅವರು ಸ್ವಲ್ಪ ಸ್ವಲ್ಪ ಪ್ರತಿಭಟನೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ನಂತರ ಕೂಡ ಹೇಳಿದ್ರು ಇದು ರೆಸಿಡೆನ್ಶಿಯಲ್ ಏರಿಯಾ, ಒಂದು ಖಾಲಿ ಮಾಡ್ಬೇಕು. ನಾನು ಹೇಳಿದ್ರೆ ಖಾಲಿ ಮಾಡ್ತೇನೆ ಖಂಡಿತ, ನನಗೆ ಕೂಡ ಇಲ್ಲಿ ಸ್ಥಳ ಸಾಕಾಗುದಿಲ್ಲ, ಆದ್ರೆ ನನಗೆ ಸ್ಥಳಕ್ಕೆ ಹಣ ಇಲ್ಲ, ನಂತರ ಇದ್ದದೆಲ್ಲ ಸ್ಪೆಂಡ್ ಆಗಿದೆ. ಈ ರೀತಿ ಅವರೊಂದು ನಾಗರಿಕ ಸಮಿತಿ ಎಲ್ಲ ಮಾಡಿ ಸ್ವಲ್ಪ ಪ್ರತಿಭಟನೆ ಎಲ್ಲ ಮಾಡಿದ್ರು. ಅವಾಗ ಕೂಡ ಏನು ತೊಂದರೆ ಆಗಿಲ್ಲ, ಅದನ್ನ ಆ ಪ್ರತಿಭಟನೆ ನನಗೆ ನಿಜವಾಗಿ ಒಳ್ಳೇದಾಯ್ತು. ಅವರೆಲ್ಲ ಹೇಳಿದ್ರು ಜೋಸೆಫ್ ಅವರು ವೈಯಕ್ತಿಕವಾಗಿ ನಿಮ್ಮ ಹತ್ರ ಏನು ಕೋಪ ಇಲ್ಲ, ಆದ್ರೆ ನೀವು ಇದ್ರೆ ನಮಗೆ ಇಲ್ಲಿ ಮುಂದಿನ ದಿವಸದಲ್ಲಿ ತೊಂದರೆ ಆಗ್ಬೋದು. ಖಂಡಿತ ಆ ಟೈಮಲ್ಲಿ ನಮ್ಮೊಬ್ರು ಫಾದರ್ ಇದ್ರು ಚರ್ಚಿನ, ನನ್ನ ಮೇಲೆ ಕೇಸ್ ಎಲ್ಲ ಹಾಕಿದ್ರು. ಆ ಟೈಮಲ್ಲಿ ಒಂದು ಕ್ರಿಮಿನಲ್ ಕೇಸಸ್ ಎಲ್ಲ ಹಾಕಿದ್ರು, 14 ಕಾಸರಗೋಡಲ್ಲಿ, ಅಂದ್ರೆ ಕಿಡ್ನಿ ಮಾರ್ತಾ ಇದ್ದೇನೆ, ಶವ ಮಾರ್ತಾ ಇದ್ದೇನೆ ಅಂತ. ನನಗೆ ಏನು ಭಯ ಇರಲಿಲ್ಲ, ಯಾಕಂದ್ರೆ ನನಗೆ ಏನು ಮಾರ್ಲಿಲ್ಲ, ಯಾವುದೇ ತನಿಖೆ ಆದ್ರೂ ನಾನು ತಯಾರಿದ್ದೆ. ಹಾಗೆಲ್ಲ ಕಂಪ್ಲೇಂಟ್ ಆಯ್ತು, ನನಗೆ ನೋನ್ ಬೇಲ್ ವಾರಂಟ್ ಆಯ್ತು, ಲೈಸೆನ್ಸ್ ಇಲ್ಲ. ಅದು ಒಂದು ಪತ್ರಿಕೆಯಲ್ಲಿ ಬಂದಿತ್ತು, ಹೊರ ಜಗತ್ತಿಗೆ ಗೊತ್ತಾಗದಂತಹ ನಿಗೂಢವಾದ ಜೈಲು ಅಂತೇಳಿ ಒಂದು ಆರ್ಟಿಕಲ್ ಬಂದಿತ್ತು. ಅದಕ್ಕೆಲ್ಲರೂ ತೋರಿಸಿ, ನಾನು ಹೇಳಿದ್ ನಾನು ನಿಗೂಢ ಜೈಲು ಏನಿಲ್ಲ, ಇಲ್ಲಿ ವೈದ್ಯರು ಬರ್ತಾ ಇದ್ದಾರೆ, 5 ಕಾಲೇಜಿನ ಮಕ್ಕಳು MSW ಕಲಿಸಲು ಬರ್ತಾ ಇದ್ದಾರೆ, MLA MPಗಳು ಬರ್ತಾ ಇದ್ದಾರೆ, ಓಲ್ಡ್ ಏಜ್ ಹೋಮ್ ಅಂತ ಲೈಸೆನ್ಸ್ ಇದೆ ನನಗೆ, ಮತ್ತೆ ನಾನು ಏನಪ್ಪಯ್ಯ ವೈದ್ಯಕೀಯ ಕಾಲೇಜಿನ ಎಲ್ಲ ರೀತಿಯ ನಮಗೆ ಚಿಕಿತ್ಸೆಗೆ ಸಹಕಾರ ಕೊಡ್ತಿದ್ರು. ಅದಕ್ಕೆಲ್ಲ ನಾನು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದೆ, ಬೇಲ್ ಕ್ಯಾನ್ಸಲ್ ಆಯಿತು. ನಂತರ ಈ ಶವ ಮಾರಿದ್ದೇನೆ ನಾನು ಎಂಬಂತ ಹೇಳುವಂಥ ಹೇಳಿಕೆಗಳಿಗೆ ಎಲ್ಲ ಆಸ್ಪತ್ರೆಗಳಿಗೆ ಎನ್ಕ್ವೈರಿ ಸಂಘ ಒಂದು ಕೋರ್ಟ್ ನೇಮಿಸಿತು, ಸರ್ಕಲ್ ಇನ್ಸ್ಪೆಕ್ಟರ್ ಸಂಘ. ಆಗ ಏನಪ್ಪಯ್ಯದಲ್ಲಿ ಮ್ಯಾನೇಜರ್ ಇದ್ದಾರೆ ಪ್ರವೀಣ್ ಸರ್ ಅಂತ, ಈಗಲೂ ಇದ್ದಾರೆ ಅವರು, ಅವರು ಹೇಳಿದ್ರಂತೆ ಅವರು ಇಲ್ಲಿ ಇಷ್ಟು ಪೇಷಂಟ್ ಅಂತ ತರ್ತಾರೆ, ಅವ್ರ ಹತ್ರ ಒಮ್ಮೆ ಬಿಲ್ ಕಟ್ಟಲಿಕ್ಕೆ ಇಲ್ಲ ಹಣ ಇರುದಿಲ್ಲ, ನಾವೇ ನರ್ಸ್ಗಳ ಹತ್ರ ಎಲ್ಲ ಒಟ್ಟುಗೂಡಿಸಿ ಒಂದು ಕಟ್ಟಿ ಆಸ್ಪತ್ರೆಯಿಂದ ಬಿಡುಗಡೆ ಬರ್ತೇವೆ, ಅವರ ಮೇಲೆ ಯಾರಪ್ಪ ಈ ಕೇಸ್ ಹಾಕಿದ್ರಂತೆ. ಅವರ ನಮಗೆ ಗೊತ್ತಿದೆ, ಆದ್ರೆ ನಮಗೆ ಕೋರ್ಟ್ ನೇಮಿಸಿದ ಕಾರಣ ಕೋರ್ಟ್ ನೇಮಿಸಿದ ನಮಗೆ ಒಂದು ಅದರ ಭಾಗವಾಗಿ ಬಂದಿದ್ದೇವೆ. ಈಗ ನನ್ನ ಮೇಲೆ ಕೇಸ್ ಎಲ್ಲ ಅದು ಇದಾಯ್ತು. ನಂತರ ಫಾದರ್ ಅವರ ಒಂದು ಮಧ್ಯಸ್ಥಿಕೆಯಲ್ಲಿ ಒಂದು ರಾಜ್ಯ ಪಂಚಾಯತಿಗಾಗಿ ರಾತ್ರಿ ಎಲ್ಲ ಊರಿನವರು, ರಾತ್ರಿ 11 ಇತ್ತು ಅದೇ ಟೈಮಲ್ಲಿ. ಆಗ ಫಾದರ್ ಹತ್ರ ನಾನು ಹೇಳಿದೆ, ಫಾದರ್ ನನಗೆ ನಿಜವಾಗಿಯೂ ಇಂಥವ್ರ ಬೇಸರ ಮಾಡ್ಕೊಂಡು ನನಗೆ ಸೇವೆ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ, ಈ ಆದ ಕಾರಣ ನಾನು 6 ಟೈಮ್ ನನಗೆ ಕೊಡಬೇಕು, ಯಾಕಂದ್ರೆ ಇವರನ್ನು ನಾನು ಶಿಫ್ಟ್ ಮಾಡಬೇಕಾದ್ರೆ ನನಗೆ ಸಡನ್ಲಿ ಇವರನ್ನು ತಗೊಂಡೋಗಿ ಇಲ್ಲಿ ಇರ್ಲಿಕ್ಕೆ ಆಗಲ್ಲ, ಇಷ್ಟು ಜನ 45 ಜನ ಇದ್ದಾರೆ. ಆಗ ಅವ್ರು ಹೇಳಿದ್ರು ಇಲ್ಲ ಅವರು ಚೇಂಜ್ ಮಾಡ, ನಾನು ಇಲ್ಲೇ ಬರೆದು ಕೊಡ್ತೇನೆ ಅಂತ ಹೇಳಿದ್ರು. ಹಾಗೆ ಅವರ ಸಮ್ಮುಖದಲ್ಲಿ ಒಂದು ವೈಟ್ ಪೇಪರ್ ಅಲ್ಲಿ ಅದೇ ರಾತ್ರಿ ನಾನು ಬರೆದು ಕೊಟ್ಟು ಆ ದಿವಸ 6 ಟೈಮ್. ನಂತರ ನನಗೆ ಅದು ನಿಜವಾಗಿ ಒಳ್ಳೇದಾಯ್ತು ನನ್ನ ಜೀವನದಲ್ಲಿ, ಅವರು ಕಂಪ್ಲೇಂಟ್ ಮಾಡದಿದ್ದಿದ್ರೆ ನಾನು ಇವತ್ತು ಅದೇ ಮನೆಯಲ್ಲಿ ಅಲ್ಲೇ ಇರ್ತಿದ್ದೆ. ಆಮೇಲೆ ದೇವರ ದಯೆಯಿಂದ ನನಗೆ ಒಂದು ಅಲ್ಲಿ ಪಾವೂರ್ ಹತ್ರ ಒಂದು ಒಂದು 50 ಜಾಗ ಫಸ್ಟ್ ಗೆ ತಗೊಳ್ಳುವಂತ ದೇವರ ಕೃಪೆ ಕೊಟ್ರು, ಹಲವಾರು ಜನ ಸಹಕರಿಸಿದ್ರು. ಆದ ಕಾರಣ ಇವತ್ತಲ್ಲಿ ಆ ಸ್ಥಳದಲ್ಲಿ ಸ್ಥಳಾಂತರ ಆಗಿದೆ. ಆಮೇಲೆ ಏನಿಲ್ಲ, ಆಮೇಲೆ ಅವರು ಇನ್ನೊಂದು ಕ್ವಶನ್ ಕೇಳಿದ್ರು, ಮೊದಲು ಟ್ರಸ್ಟಿಗಳಿದ್ರು ಮೂಲವಾಗಿ. ಆಕ್ಚುಲಿ ಇದರಲ್ಲಿ ಒಂದು ಟ್ರಸ್ಟ್ ಮಾಡ್ಬೇಕಾದ್ರೆ 3 ಬೇಕಾಗ್ತದೆ. ಆಗ ನಾವು ಈ ಊಟ ಹಂಚುವಂತ ಒಂದು ಟೀಮ್ ಇತ್ತು, ರೋಹನ್ ಮತ್ತು ಐವನ್ ಅಂತ. ಆಗ ನಾವು ತಲಪಾಡಿಗೂ ಅವರಿಗೆ ಬರ್ಲಿಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ ಆ ಟೈಮಲ್ಲಿ. ಐವನ್ ಅವರು ನನಗೆ ಬರ್ಲಿಕ್ಕೆ ಸಮಯ ಸಿಕ್ಕುದಿಲ್ಲ, ಆ ಟೈಮಲ್ಲಿ ಅವ್ರು ರಿಸೈನ್ ಕೊಟ್ರು. ಆಮೇಲೆ ನನ್ನ ಪತ್ನಿ ಅವರನ್ನು ನಾನು ಟ್ರಸ್ಟಿ ಮಾಡಿದೆ. ಆಮೇಲೆ ರೋಹನ್ ಅವರು ಒಂದು 2 ಇದ್ರು, ಅವರು ಕೂಡ ಬಿಸ್ನೆಸ್ ಮಾಡ್ತಾ ಇದಾರೆ, ಅವ್ರಿಗೆ ಕೂಡ ಟೈಮ್ ಇಲ್ಲ. ನಮಗೆ ಅಂದ್ರೆ ಮೇನ್ ಸ್ವಲ್ಪ ಇದಕ್ಕೆಲ್ಲ ಖರ್ಚು ಬೇಕು, ನಾನು ಒಬ್ಬನೇ ಎಲ್ಲದಕ್ಕೆ ಓಡ್ಬೇಕು, ನಮ್ಮ ಹತ್ರ ಏನು ಮೂಲಧನ ಇಲ್ಲ, ಎಲ್ಲರತ್ರ ಕಾಡಿ ಬೇಡಿ ತರಬೇಕು. ಹಾಗೆ ಅವರು ಹೇಳಿದ್ರು, ಜೋಸೆಫ್ ಅವರು ನಮಗೆ ತುಂಬಾ ಕಷ್ಟ ಆಗ್ತಾ ಇದೆ, ನೀವು ಬೇರೆ ಜನ ಮಾಡಿ. ಹಾಗೆ ಈಗ ನಾವು 5 ಜನ ಟ್ರಸ್ಟಿಗಳಿದ್ದು ಇದು ಮಾಡ್ತಾ ಇದ್ದೇವೆ. ನಮ್ಮ ಒಟ್ಟಿಗೆ ಇರುವಂತವ್ರು ಯಾವಾಗಲೂ ಒಂದು ನನ್ನ ಮಗಳಿದ್ದಾಳೆ, ಒಬ್ಬರು ನನ್ನ ಮಿಸ್ಸಸ್, ಇನ್ನೊಬ್ರು ಥಾಮಸ್ ಅಂತ ಒಬ್ರು ಬೇಳದವರಿದ್ದಾರೆ, ಇನ್ನು ಜೋಸೆಫ್ ವರ್ಗೀಸ್ ಅಂತ ಮಂಗಳೂರು ಅವರೊಬ್ರು ಒಳ್ಳೆಯ ವೆನ್ಲಾಕ್ ಆಸ್ಪತ್ರೆ ಯಾವಾಗಲೂ 22 ಸೇವೆ ಮಾಡುವವರು. ಇದರಲ್ಲಿ ಮೇನ್ ಬೇಕಾದ್ದು ಸೇವಾ ಮನೋಭಾವ ಮತ್ತು ಸಮಯ ಕೊಡಬೇಕು. ಈ ಸಮಯ ಕೊಡುವಂತ ಇದ್ರೆ ಈಗ ನಮ್ಮ ಟ್ರಸ್ಟಿನ ವಿಷಯ. ಎಸ್ ಎಸ್ ಎಸ್, ಇದು ಕೇಳಿರುವಂತಹ ಪ್ರಶ್ನೆಗೆ ಉತ್ತರ, ನನ್ನ ಪ್ರಶ್ನೆ ಕೂಡ ಇತ್ತು, ಆ ಪ್ರಶ್ನೆಗಳಿಗೆ ಉತ್ತರ ಆಲ್ರೆಡಿ ಕೊಟ್ಟಿದ್ದಾರೆ. ಇನ್ನೂ ಹಲವಾರು ಪ್ರಶ್ನೆಗಳಿವೆ ಕೇಳಬೇಕಾಗಿರುವಂತದ್ದು, ವಿವಾದಾತ್ಮಕ ಪ್ರಶ್ನೆಗಳು ಕೂಡ ಇದೆ. ಅದರಲ್ಲೂ ಕೂಡ ತಾವು ಕೂಡ ಕಾರ್ಯಕ್ರಮ ನೋಡ್ತಾ ಇದ್ದಾರೆ, ಅನೇಕ ಕರೆಗಳು ಬರ್ತಾ ಇದೆ, ಕರೆ ಮಾಡಬಹುದು, ತಮ್ಮ ಪ್ರಶ್ನೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ವ್ಯಕ್ತಪಡಿಸಬಹುದು. ಅಂಡ್ ಪತ್ನಿ ಅವರಿದ್ದಾರೆ, ಶ್ರೀಮತಿ ಒಲಿವಿಯಾ ಕಾಸ್ತ್, ಅವರ ಜೊತೆ ಕೂಡ ಮಾತಾಡಬೇಕು. ಇಸೆಲ್ಲವೂ ಕೂಡ ಮಾತಾಡ್ತೇವೆ, ಚರ್ಚೆ ಮುಂದುವರಿಯುತ್ತೆ. ಸಣ್ಣ ವಿರಾಮದ ನಂತರ ಟೇಕ್ ಬ್ರೇಕ್. ಅಭಿರುಚಿಯ ಸಂಗೀತದ ಹೆಮ್ಮೆ ಪಡೆಯಿರಿ ನಿಮ್ಮ ಕೋಡೇಸ್ 5-star. 5-star ಮ್ಯೂಸಿಕ್ ಸಿಡಿಸ್, ಎ ಸುಪೀರಿಯರ್ ಕ್ವಾಲಿಟಿ ಫ್ರಮ್ ದಿ ಹೌಸ್ ಆಫ್ ಕೋಡೇಸ್. ಅನ್ಲೀಶ್ ದ ಸ್ಪಿರಿಟ್ ಆಫ್ ಮ್ಯೂಸಿಕ್, ಮ್ಯೂಸಿಕ್ ಸಿಡಿಸ್ ಫ್ರಮ್ ಹರ್ಕ್ಯುಲಿಸ್ ಡಿಲಕ್ಸ್.
for those with superior taste of music. Hercules Deluxe, a quality product from the House of Kodes. Sovereign, music as pure as your thoughts. Sovereign, a quality product from the House of Kodes. ಸಮಗ್ರ ಆರೋಗ್ಯ ರಕ್ಷಣೆಗೆ ನಂಬಿಕೆಯ ಹೆಸರು ಮಂಗಳೂರಿನ ಸಿಟಿ ಆಸ್ಪತ್ರೆ ಸಂಶೋಧನಾ ಮತ್ತು ಚಿಕಿತ್ಸಾ ಕೇಂದ್ರ. ನುರಿತ ತಜ್ಞ ವೈದ್ಯ ಡಾಕ್ಟರ್ ಕೆ ಭಾಸ್ಕರ್ ಶೆಟ್ಟಿಯವರ ನೇತೃತ್ವದಲ್ಲಿ ಕಾರ್ಯಾಚರಿಸುತ್ತಿರುವ ಈ ಆಸ್ಪತ್ರೆಗೆ 23 ವರ್ಷಗಳ ಅನುಭವವೂ ಇದೆ. ಸಿಟಿ ಹಾಸ್ಪಿಟಲ್ ರಿಸರ್ಚ್ ಅಂಡ್ ಡಯಾಗ್ನೋಸ್ಟಿಕ್ ಕೇಂದ್ರದಲ್ಲಿ 24 ಗಂಟೆಯೂ ತುರ್ತು ಚಿಕಿತ್ಸಾ, ಅಪಘಾತ ಚಿಕಿತ್ಸಾ ವಿಭಾಗ, ಐಸಿಸಿಯು, ಐಸಿಯು ಮತ್ತು ಎನ್ಐಸಿ ಸೌಲಭ್ಯ ಸೇರಿದಂತೆ ಅತ್ಯಾಧುನಿಕ ಶಸ್ತ್ರಚಿಕಿತ್ಸಾ ಉಪಕರಣಗಳನ್ನು ಒಳಗೊಂಡ 5 ಶಸ್ತ್ರಚಿಕಿತ್ಸಾ ಕೊಠಡಿಗಳು ಇವೆ. ಹೋಲ್ ಬಾಡಿ ಸ್ಪೈರಲ್ ಸಿಟಿ ಸ್ಕ್ಯಾನ್ ಕೇವಲ ಅರ್ಧ ಸೆಕೆಂಡ್ನಲ್ಲಿ. 2002 ದಕ್ಷಿಣ ಕನ್ನಡದಲ್ಲೇ ಪ್ರಥಮವೆನಿಸಿದ ಮೂಳೆಗಳ ಖನಿಜ ಸಾಂದ್ರತೆ ಮಾಪನ ಯಂತ್ರವನ್ನು ಹೊಂದಿರುವ ಏಕೈಕ ಆಸ್ಪತ್ರೆ. ನುರಿತ ವೈದ್ಯರ ಸೇವೆಯೊಂದಿಗೆ ಇಂಟರ್ಲಾಕಿಂಗ್, ಆರ್ಥೋಸ್ಕೋಪಿಕ್, ಮಂಡಿ ಜೋಡಣೆ, ಸೂಪರ್ ಸ್ಪೆಷಾಲಿಟಿ, ಆಧುನಿಕ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಆಂಬ್ಯುಲೆನ್ಸ್ ಸೇವೆ, ತೋಶಿಬಾ ಕೋರ್ ವಿಷನ್ ಪ್ರೋ ಕಲರ್ ಡಾಪ್ಲರ್ ಸೌಲಭ್ಯಗಳೊಂದಿಗೆ ನಿಮ್ಮ ಸೇವೆಗೆ ಸದಾ ಸಿದ್ಧ. ಸಿಟಿ ಹಾಸ್ಪಿಟಲ್ ರಿಸರ್ಚ್ ಅಂಡ್ ಡಯಾಗ್ನೋಸ್ಟಿಕ್ ಸೆಂಟರ್, ಪೌಂಡ್ ಗಾರ್ಡನ್, ಕದ್ರಿ, ಮಂಗಳೂರು. Welcome to the world of SKF Elixir India Private Limited, the only company in the country that manufactures the entire range of mineral water plants. Elixir institutional mineral drinking water plants are ideal for locations such as educational institutions, places of worship, hostels, hospitals, fuel stations. Experience purity in every drop of water with SKF Elixir India Private Limited. A&M Education ಕಳೆದ 2 ವರ್ಷಗಳಲ್ಲಿ ಬ್ಯಾಂಕಿಂಗ್, ಡಿಜಿಟಲ್ ಮಾರ್ಕೆಟಿಂಗ್, ಡಿಸೈನಿಂಗ್, ವೆಬ್ ಡೆವಲಪ್ಮೆಂಟ್, ಅಕೌಂಟೆನ್ಸಿ ಮತ್ತು ಗೌರ್ಮೆಂಟ್ ಸೆಕ್ಟರ್ ಹೀಗೆ ಹಲವಾರು ಕ್ಷೇತ್ರಗಳಲ್ಲಿ 500 ಹೆಚ್ಚು ವಿದ್ಯಾರ್ಥಿಗಳಿಗೆ ತರಬೇತಿಯನ್ನ ನೀಡಿ ಅವರಿಗೆ ಪ್ಲೇಸ್ಮೆಂಟ್ ನೀಡಲಾಗಿದೆ. ಪಿಯುಸಿ ಡಿಗ್ರಿ ಮತ್ತು ಪೋಸ್ಟ್ ಗ್ರಾಜ್ಯುಯೇಷನ್ ತರಬೇತಿ ಮುಗಿಸಿರುವ ವಿದ್ಯಾರ್ಥಿಗಳೇ, ನಿಮಗೆ ಈ ವಿವಿಧ ಕ್ಷೇತ್ರಗಳಲ್ಲಿ ನಿಮ್ಮ ಭವಿಷ್ಯವನ್ನ ರೂಪಿಸಿಕೊಳ್ಳಲು A&M Education ಹಲವಾರು ಉದ್ಯೋಗ ಹೊಂದಿರುವ ಟ್ರೈನಿಂಗ್ ಪ್ರೋಗ್ರಾಮ್ ಅನ್ನ ಆಯೋಜಿಸಿದ್ದಾರೆ. ಉದಾಹರಣೆಗೆ ಡಿಪ್ಲೊಮಾ ಇನ್ ಕ್ರಿಯೇಟಿವ್ ಟೆಕ್ನಾಲಜಿ ಅಂಡ್ ಬಿಸ್ನೆಸ್ ಕಮ್ಯುನಿಕೇಶನ್, ಬ್ಯಾಂಕಿಂಗ್ ಅಂಡ್ ಫಿನಾನ್ಸ್, ಸ್ಕಿಲ್ ಆರ್ಟ್ ಹಿಸ್ಟ್ರಿ, ಡಿಜಿಟಲ್ ಮಾರ್ಕೆಟಿಂಗ್ ಮತ್ತು ಗ್ರಾಫಿಕ್ ಅಂಡ್ ವೆಬ್ ಡಿಸೈನಿಂಗ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9845601952. ಎಸ್ ವಿರಾಮದ ಬಳಿಕ ಸ್ನೇಹದ ಕಣದಲ್ಲಿ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಪ್ರೈಮ್ ಟೈಮ್ ಕಾರ್ಯಕ್ರಮಕ್ಕೆ ಸ್ವಾಗತ. ಅಂಡ್ ಇವತ್ತು ನಾವು ಮಾತಾಡ್ತಿರುವಂತಹ ಅನಾಥರು, ನಿರ್ಗತಿಕರು ಯಾರಿರ್ತಾರೆ ನೋಡಿ, ಇವರಿಗೆ ಆಶ್ರಯ ಕೊಟ್ಟಂತಹ ಒಂದು ಅದ್ಭುತವಾಗಿರುವಂತಹ ಸಂಸ್ಥೆ ಸ್ನೇಹಾಲಯದ ಬಗ್ಗೆ ಮಾತನಾಡ್ತಿದ್ದೇವೆ. ಸ್ಥಾಪಕರಿದ್ದಾರೆ, ಅದೇ ರೀತಿ ಅವರ ಧರ್ಮಪತ್ನಿ ಅವರು ಕೂಡ ಇದ್ದಾರೆ, ಶ್ರೀಮತಿ ಒಲಿವೆ ಕ್ರಾಸ್ತ ಅಂಡ್ ಜೋಸೆಫ್ ಕ್ರಾಸ್ತ ಅವರು. ಒನ್ಸ್ ಅಗೇನ್ ವೆಲ್ಕಮ್ ಬೋತ್ ಆಫ್ ಯು. ಅಂಡ್ ಮೇಡಮ್, ಡೈರೆಕ್ಟ್ ಆಗಿ ತಮ್ಮ ಹತ್ರ ಕೇಳಬೇಕು, ಶ್ರೀಮತಿ ಒಲಿವೆ ಕ್ರಾಸ್ತ ಅವರು, ಈ ಒಂದು ತಮ್ಮ ಗಂಡನ ಸಾಧನೆ ಇಡೀ ಲೋಕ ನೋಡ್ತಾ ಇದೆ, ಜಗತ್ತು ನೋಡ್ತಾ ಇದೆ, ಸಮಾಜ ನೋಡ್ತಾ ಇದೆ, ಎಲ್ಲೋ ಒಂದ್ ಕಡೆ ಅನೇಕ ಚಾಲೆಂಜಸ್ ಕೂಡ ಬರುತ್ತೆ ಅಲ್ವಾ? ಫಸ್ಟ್ ರಿಯಾಕ್ಷನ್ ತಾವೇನ್ ಕೊಡ್ತೀರಾ ಸ್ನೇಹಾಲಯದ ಬಗ್ಗೆ ಅಂಡ್ ಈಗ ಇರುವಂತಹ ಒಂದು ಸಿಚುವೇಶನ್ ಬಗ್ಗೆ, ಈಗ ಆಗ್ತಾ ಇರುವಂತಹ ಸಮಾಜಮುಖಿ ಕಾರ್ಯಕ್ರಮಗಳ ಬಗ್ಗೆ ತಾವೇನ್ ಹೇಳ್ತೀರಾ? ಮೇಡಮ್, ತುಂಬಾ ಸಂತೋಷ ಆಗ್ತಾ ಇದೆ. ಯೆಸ್, ಮೊದಲು ಫಸ್ಟ್ ಸ್ಟಾರ್ಟ್ ಮಾಡೋ ನನಗೆ ಇಷ್ಟ ಇರಲಿಲ್ಲ, ಇದು ನಮ್ಮಂತವರಿಗಲ್ಲ ಅಲ್ಲ ಅನ್ನುವಂಥದ್ದು ಅಲ್ವಾ, ಅಂದ್ರೆ ಫಾದರ್ ಸಿಸ್ಟರ್ಸ್ ನವರು ಅಂತವ್ರು ನಮ್ಮ ಕುಟುಂಬ ನಡೆಸಿದವ್ರು ಮಾಡುದಲ್ಲ ಅಂತ ಹೇಳಿ ಭಾವನೆ ಇತ್ತು. ಸ್ವಲ್ಪ ಸಮಯ ಕಷ್ಟ ಆಗಿತ್ತು, ಆದ್ರೆ ಅವರು ನಮ್ಮಲ್ಲಿಗೆ ಬಂದು ಗುಣಮುಖರಾಗಿ ಮನೆಗೆ ಹೋಗುವಾಗ ಮತ್ತೆ ಅವರು ಸಂತೋಷದಿಂದ ತಮ್ಮ ಸಂತೋಷನ ಹಂಚಿಕೊಳ್ಳುವಾಗ ತುಂಬಾ ಸಂತೋಷ ಆಗ್ತಿದ್ದ. ನಮ್ಮ ಅಣ್ಣ ಬಿಟ್ಟು ಹೋಗೋ ತುಂಬಾ ಬೇಸರ ಕೂಡ, ಅಣ್ಣ ತಮ್ಮಂದಿರೇ ಬಿಟ್ಟು ಹೋಗ್ತಾ ಇದ್ದಾರೆ ಅಂತೇಳಿ. ಆದ್ರೆ ಈಗ ನಂಗೆ ತುಂಬಾ ಖುಷಿ ಆಗ್ತಾ ಇದೆ, ನನ್ನಲ್ಲಿ ಅವರ ಒಂದು ಕೆಲಸದಲ್ಲಿ ನನ್ನ ಒಂದು ಪಾಲು ಕೂಡ ಇದೆ ಅಲ್ವಾ. ದೇವರು ನಮ್ಮನ್ನು ಹಾಗೆ ಒಂದು ಇದು ಮಾಡಿ ಆಯ್ಕೆ ಮಾಡಿದಾರೆ, ಅದು ದೇವರ ಚಿತ್ತ, ಅವರು ಅದನ್ನ ನಡೆಸ್ಕೊಂಡು ಹೋಗ್ತಾರೆ ಅಂತ ಹೇಳಿ ಒಂದು ನನಗೆ ತುಂಬಾ ಸಂತೋಷ ಇದೆ. ಎಸ್, ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳ್ಬೇಕು ಮೇಡಮ್. ನಮ್ಮ ಕಾರ್ಯಕ್ರಮದಲ್ಲಿ ಅನೇಕ ಜನರು ಇದೇ ರೀತಿ ಸಮಾಜಮುಖಿ ಆಗಿರುವಂತಹ ಕಾರ್ಯಕ್ರಮ ಮಾಡಿದಂತಹ ಅನೇಕ ಜನರು ಬಂದಿದ್ರು. ಆ ವ್ಯಕ್ತಿ, ಆ ಯುವಕರು ಬಂದಾಗ ಎಲ್ಲೋ ಒಂದ್ ಕಡೆ ಅವರಿಗೆ ಹಿಂದೇಟು ಆಗ್ತಾ ಇದ್ದದ್ದು ಬಿಕಾಸ್ ಆಫ್ ಅವರ ಧರ್ಮ ಪತ್ನಿಯರು ಸಾಥ್ ಕೊಡ್ತಾ ಇರಲಿಲ್ಲ ಅನ್ನುವಂಥದ್ದು ಅನೇಕ ಜನರಿಗೆ ಕೊರಗಿತ್ತು. ನಮ್ಮ ಹತ್ರ ಕೂಡ ಹೇಳಿದ್ರು, ಅನೇಕ ಜನರು ಬಂದಿದ್ರು ಹೇಳಿದ್ರು. ಅಂದ್ರೆ ಯೋಧಪ್ಪ, ನೀವು ಡಿಫ್ರೆಂಟ್ ಆಗಿ ನಿಲ್ತೀರಾ, ಹ್ಯಾಟ್ಸ್ ಆಫ್ ಹೇಳ್ಬೇಕು ಅದಕ್ಕೆ ಆ ಒಂದು ವಿಷಯಕ್ಕೋಸ್ಕರ. ಅಂಡ್ ತಾವು ಕೂಡ ಹೇಳಿದ್ರು ಎಲ್ಲೋ ಒಂದ್ ಕಡೆ ಬೇಡ ಇತ್ತು, ನಮ್ಗೆ ಬೇಡ ಇತ್ತು ಅನ್ನುವಂಥದ್ದು. ತುಂಬ ಗಂಡ ಈ ರೀತಿ ಕೆಲಸ ಮಾಡ್ತಾ ಇದಾರೆ ಅಂತ ಹೇಳುವಾಗ ಎಲ್ಲೋ ಒಂದ್ ಕಡೆ ಯಾಕೆ ಬೇಡ ಅನ್ನುವಂತಹ ಮನಸ್ಥಿತಿ ಬರುತ್ತೆ, ಯಾಕೆ ಅಂತ ಹೇಳಿ?
ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ನಮ್ಮ ಕುಟುಂಬದಲ್ಲಿ ತುಂಬಾ ಸಮಸ್ಯೆ ಇತ್ತು. ರಿಕ್ಷಾ ಡ್ರೈವರ್ ಅಲ್ಲಿ ಕೆಲಸ ಮಾಡ್ತಾ ಇರುವಾಗ ಸಮಸ್ಯೆ. ಆದ್ರೆ ನಾನೀಗ ಒಂದು ಗವರ್ಮೆಂಟ್ ಎಂಪ್ಲಾಯ್ ಟೀಚರ್ ಆಗಿದ್ದೇನೆ. ನಾನು ಅಲ್ಲಿ ಶಾಲೆಯಲ್ಲಿ ನನ್ನ ಮಕ್ಕಳಿಗೂ ಕಲಿಸಿ ಪುನಃ ಮನೆಗೆ ಬಂದು ಇಲ್ಲಿ ಆಶ್ರಮದಲ್ಲಿ ಅವರೊಟ್ಟಿಗೆ ಸಮಯ ಕಳೆಯುವಾಗ ತುಂಬಾ ಖುಷಿ ಆಗ್ತದೆ. ನನಗೆ ನನ್ನ ಜೀವನದ ಸಾರ್ಥಕ ಅಂತ ಒಂದು ಭಾವನೆ ನನಗೆ ಬರ್ತಾ ಇದೆ. ಅಲ್ಲೂ ನನ್ನ ಒಂದು ನನ್ನ ದಿವಸದ ಅರ್ಧ ಸಮಯ ಅಲ್ಲಿ ಹೋಗಿ ಪುನಃ ಇಲ್ಲಿ ಬಂದು ಇವರೊಟ್ಟಿಗೆ ಹಂಚಿಕೊಂಡು ಅವರ ಸಂತೋಷ ನೋಡುವಾಗ ಪರವಾಗಿಲ್ಲ, ದೇವರು ಹೆಗ್ಗಾದ್ರೂ ನಡೆಸ್ತಾನೆ, ಧೈರ್ಯ ಕೊಡ್ತಾನೆ, ಆಯುರ ಆರೋಗ್ಯ ಕೊಡ್ತಾನೆ ಅಂತ ಹೇಳಿ ನಂಗೆ ಅನಿಸ್ತಾ ಇದೆ. ಎಸ್, ಈಗ ಧೈರ್ಯ ಇದೆ, ಸಾರ್ಥಕತೆ ಅನ್ನುವಂಥದ್ದು ಇದೆ, ಖುಷಿ ಆಗ್ತಾ ಇದೆ ಅಲ್ವಾ. ಇದಕ್ಕೆ ಹೇಳುವಂಥದ್ದು, ಎಲ್ಲೋ ಒಂದು ಕಡೆ ಕಷ್ಟ ಪಡಬೇಕು, ಎಲ್ಲವೂ ಕೂಡ ಸಿಗುತ್ತೆ, ದೇವರಿದ್ದಾರೆ, ದೇವರಿದ್ದಾರೆ, ಎಲ್ಲವೂ ಕೂಡ ನೋಡ್ಕೊಳ್ತಾರೆ ಅನ್ನುವಂಥದ್ದು. ಆ್ಯಂಡ್ ಎಲ್ಲೋ ಒಂದು ಕಡೆ ಬೇಡ ಇತ್ತು ಅಂದ್ರೆ ಕಷ್ಟ ಇದೆ ಅನ್ನುವಂಥದ್ದು ಎಲ್ಲೋ ಒಂದ್ ಕಡೆ ಆಗಿದೆಯಾ, ಬೇಡ ಇತ್ತು ಅನ್ನುವಂಥದ್ದು? ಆಗ ಆಗಿತ್ತಂದ್ರೆ ಅವರು ಆಕ್ಸಿಡೆಂಟ್ ಆಗಿ ಫುಲ್ ಬೆಡ್ ರಿಡನ್ ಆಗಿದ್ರು. ನಾನು ಡೆಲಿವರಿ ಆಗಿ 20 ಡೇಸ್ ಆಗುವ ಆಕ್ಸಿಡೆಂಟ್ ಆದ್ದು. ಡೆಲಿವರಿ ಆಗಿ 20 ಡೇಸ್, ನಂಗೆ ಸಿಸರ್ನ್ ಆಗಿ ಹಾಸ್ಪಿಟಲ್ ಬಂದದಷ್ಟೇ. ಆಗ ನನ್ನ ಮಗು ಇವರು ನನಗೆ ಒಂದೇ ಲೆಕ್ಕ, ಎಲ್ಲ ಮಲಗಿದಲ್ಲೇ ನಾನು ಮಾಡಬೇಕಿತ್ತು. ಆಗ ನಾನು ತುಂಬಾ ಮೆಂಟಲಿ ತುಂಬಾ ನಾನೇ ಅಪ್ಸೆಟ್ ಆಗಿ ಹೋಗಿದ್ದೆ. ಅದರ ನಂತರ ಸ್ವಲ್ಪ ಸಮಯದಲ್ಲಿ ಇವರು ಹೀಗೆ ಸ್ಟಾರ್ಟ್ ಮಾಡೋ, ಇದು ಬೇಕಿತ್ತ ನಮಗೆ, ನಮ್ಮದೇ ನಮಗೆ ಜೀವನ ಇಲ್ವಾ ಅಂತೇಳಿ. ಆದರೆ ಕ್ರಮೇಣ ದಿವಸ ಹೋದಾಗೆ ತುಂಬ ಸೋಲುಗಳು ಬಂದೆ, ತುಂಬ ನೋವು ಅನುಭವಿಸಿದೆ ನಾನು. ತುಂಬ ಎಲ್ಲರ ಟೀಕೆ ಎಲ್ಲ ಕೇಳುವಾಗ ತುಂಬ ನೊಂದಿದ್ದೇನೆ. ಆದರೆ ಎಲ್ಲ ಒಂದು ಕಡೆ ಧೈರ್ಯ, ಇಷ್ಟು ಮಾಡಿದ ದೇವರು ನಮಗೆ ಕೈ ತುಕ್ಕ ಇದು ಮಾಡಲಿಕ್ಕಿಲ್ವಾ, ಹುಲ್ಲು ಕಟ್ಟೆಯನ್ನು ಸೃಷ್ಟಿಸಿ ನಾನು ಅದನ್ನು ಬಿಡಲಾರಂತ ದೇವರು ಹೇಳಿರುವಾಗ ಖಂಡಿತ ನಮ್ಮನ್ನು ಕೈ ಬಿಡ್ಲಿಕ್ಕಿಲ್ಲ, ಕೈ ಹಿಡಿದು ನಡೆಸ್ತಾನೆ. ದೇವರ ಚಿತ್ತ ಇದ್ರೆ ಅದೇ ರೀತಿ ನಡೀತದೆ, ಖಂಡಿತ ನಮಗೆ ಇದರ ಜಯ ಸಿಗ್ತದೆ. ಅದ್ರ ನನಗೆ ಇಬ್ಬರು ಮಕ್ಕಳು, ದೊಡ್ಡವಳಿಗೆ ಮೊನ್ನೆ ಇದು ಮೇ 1st ಮದುವೆ ಆದಷ್ಟೇ BSW ಓದಿದ್ದಾಳೆ, ಅವಳ ಫುಲ್ ಸಹಕಾರ, ಪೇಷಂಟ್ ಅವನು ಅವಳೇ ಪಿಕ್ ಮಾಡ್ಕೊಂಡು ಬರ್ತಾ ಲೇಡಿ ಇದ್ರೆ. ಅದೇ ರೀತಿ ನನ್ನ ಮಗ ಈಗ LLB ಮಾಡ್ತಾ ಇದ್ದಾನೆ 1st. ನಮ್ಮ ಫುಲ್ ಫ್ಯಾಮಿಲಿ, ಎಲ್ಲಾದ್ರೂ ಪೇಷಂಟ್ ಇದ್ರೆ ಫುಲ್ ಫ್ಯಾಮಿಲಿ ಟೀಮ್ ಆಗಿ ಹೋಗ್ತೇವೆ, ನಾವು ಕರ್ಕೊಂಡು ಬರ್ತೇವೆ, ನಾವೇ ಸ್ನಾನ ಮಾಡಿಸ್ತೇವೆ. ನಮ್ಮಿಂದ ಎಷ್ಟೆಲ್ಲ ಆಗ್ತದೋ, ಒಂದು ಕೆಟ್ಟ ಪವನಿ ಗಲೀಜು ಪವನ್ ಏನು ಅನಿಸುದಿಲ್ಲ ಈಗ, ಏನು ಅನಿಸುದೆ. ಒಂದು ವೇಳೆ ನಮ್ಮ ಕುಟುಂಬದಲ್ಲಿ ನಮ್ಮ ಅಕ್ಕ ತಮ್ಮ ತಂಗಿಯರಿಗೂ ಅಣ್ಣ ತಮ್ಮನಿಗೆ ಆಗಿದ್ರೆ ನಾವು ಅವ್ರನ್ನ ಕೈ ಬಿಡ್ತಿದ್ದೇವೆ, ಇಲ್ಲಲ್ಲ ಅಂತ ಒಂದು ಭಾವನೆ ಈಗ ನನ್ನಲ್ಲಿ ಇದೆ. ನಮ್ಮ ಕುಟುಂಬದವರು ಏನೋ ಪರಿಸ್ಥಿತಿಗೆ ಅನುಗುಣವಾಗಿ ಹಾಗೆಲ್ಲ ನಡೆದಿರ್ಬೋದು, ಆದ್ರೆ ನಾಗರು ತಂದು ಸಂತೋಷ ಪಡುವಾಗ ನಮ್ಗೆ ತುಂಬಾ. ಅವರೀಗ ನಮ್ಮ ನಾವು ಸಂಜೆ ಹೋಗುವಾಗ ಶಾಲೆ ಬಿಟ್ಟು ನಾನು ಹೋಗ್ತೇನೆ ದಿನ, ಅವರವರು ಶೇರ್ ಅಕ್ಕ ಬಂದು ಅಪ್ಪಿಕೊಳ್ತಾರೆ, ಹೇಗಿದ್ದೀರಾ ಅಂತ ಕೇಳ್ತಾರೆ, ತುಂಬ ಖುಷಿ ಆಗ್ತದೆ. ನಮ್ಮ ನಮ್ಮ ಮನೆಯವರೊಟ್ಟಿಗೆ ನಾವು ಪ್ರತಿ ಹಬ್ಬವನ್ನು ಕೂಡ ಅಲ್ಲೇ ಆಚರಿಸ್ತೇವೆ, ನಮ್ಮಲ್ಲಿಗ ಬೇರೆ ಹಬ್ಬ ಎಲ್ಲ ಮಾಡುದಿಲ್ಲ, ಎಲ್ಲ ಅಲ್ಲೇ. ಪ್ರತಿ ದೀಪಾವಳಿ ಆಗ್ಲಿ, ಕ್ರಿಸ್ಮಸ್ ಆಗ್ಲಿ, ಯಾವುದೇ ರಂಜಾನ್ ಆದ್ರೂ ಕೂಡ ಆಗಿ ಎಲ್ಲ ಸಂತೋಷದಿಂದ ಒಟ್ಟಿಗೆ ಸೇರಿ ದೀಪಾವಳಿಗೆ ಪಟಾಕಿ ಇದು ಓಡಿಸಿ, ಮತ್ತೆ ರಂಜಾನೆ ಕೂಡ ಆಗಿ ಒಳ್ಳೆ ಗಮ್ಮತ್ ಊಟ ಎಲ್ಲ ಮಾಡ್ತಾರೆ, ತುಂಬಾ ಖುಷಿ ಆಗ್ತದೆ. ಓಕೆ, ನಮಗೆ ಅದೇ ಒಂದು ಕುಟುಂಬ ಆಗಿ ಹೋಗಿದೆ ಈಗ ಅಲ್ವಾ. ಎಸ್, ಒಂದು ಆಶಾ ಭಾವನೆ, ಒಂದು ನಂಬಿಕೆ, ಆ ನಂಬಿಕೆ ಎಂದಿರುವಂತಹ ಶಕ್ತಿ ದೇವರು ಅನ್ನುವಂಥದ್ದು ಇದ್ದಾರೆ, ಎಲ್ಲವೂ ಕೂಡ ಆಗುತ್ತೆ ಅನ್ನುವಂಥದ್ದು. ಎಸ್ ಆಗಿದೆ, ಇದಕ್ಕೆ ಹೇಳುವಂಥದ್ದು ನಂಬಿಕೆ ಬೇಕು ಅನ್ನುವಂಥದ್ದು. ಇನ್ನೊಬ್ರು ಕಾಲರ್ ಇದ್ದಾರೆ. ಹಲೋ ಸರ್, ನಮಸ್ತೆ. ಹಲೋ ಸರ್, ನಮಸ್ತೆ. ತಮ್ಮ ಹೆಸರು ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ಧರ್ಮಸ್ಥಳದಿಂದ. ತಮ್ಮ ಹೆಸರು? ಪ್ರಕಾಶ್ ಅಂತ. ಪ್ರಕಾಶ್, ನಮಸ್ತೆ ಪ್ರಕಾಶ್ ಅವರು. ಎಸ್, ಮಾತನಾಡಿ. ಸರ್, ನಾನು ಅವ್ರ ಹತ್ರ ಅವರಿಗೊಂದು ನಮಸ್ತೆ ಹೇಳ್ತಿದ್ದೇನೆ. ಎಸ್ ಎಸ್ ಎಸ್. ಹಲೋ. ಎಸ್ ಸರ್, ಮಾತಾಡಿ. ನಮಸ್ತೆ. ನಮಸ್ತೆ ಸರ್. ನಮಸ್ತೆ. ನಿಮ್ಮ ಈ ಒಂದು ಕೆಲಸವನ್ನು ನೋಡಿ ನಮ್ಗೆ ತುಂಬಾ ಖುಷಿ ಆಗ್ತಾ ಉಂಟು. ನಮ್ಮ ಮನೆಯಲ್ಲೆಲ್ಲ ಈ ರೀತಿ ಇದು ಚಾನಲ್ ನೋಡಿ ಮಾತಾಡೋದನ್ನು ನಾವೆಲ್ಲ ಕೇಳ್ಕೊಂಡಿದ್ದೇವೆ. ಇದು ತುಂಬಾ ಖುಷಿ ತರ್ತಾ ಉಂಟು ನಮ್ಗೆ. ಮತ್ತು ಈಗಿನ ಕಾಲದಲ್ಲಿ ನಾನು ಒಂದು ವಿಷಯ ಹೇಳಿದ್ರೆ, ಈಗಿನ ಕಾಲದಲ್ಲಿ ಹೆತ್ತವರನ್ನು ನೋಡ್ಕೊಳ್ಳಿಕ್ಕೆ ಮಕ್ಕಳೇ ರೆಡಿ ಇರುದಿಲ್ಲ. ಅಂತದ್ರಲ್ಲಿ ನೀವು ಇಂಥ ಈ ದಾರಿ ಬದಿಯಲ್ಲಿ ಹೋಗುವಂತ ಮಾನಸಿಕರನ್ನು ನೀವು ಇಷ್ಟು ಒಳ್ಳೆಯಲ್ಲಿ ಆರೈಕೆ ಮಾಡ್ತಾ ನೀವು ನೋಡ್ಕೊಳ್ಳೋದನ್ನು ನಾವು ನೋಡಿ ತುಂಬಾ ನಮ್ಗೆ ಏನೋ ಒಂಥರ ಒಂದು ಈ ಕೈಯಲ್ಲಿ ನೋಡಿ ನಾವು ಕೈಯಲ್ಲಿ ನಮ್ಗೆ ಒಂದು ಹಿಡಿತ ಆಗ್ತದೆ, ಆ ರೀತಿಯ ಭಾವನೆ ನಮ್ಗೆ ನಮ್ಮ ಮೈಯಲ್ಲೇ ಆಯ್ತು. ಮತ್ತೊಂದು ಮಾತು ಹೇಳಲಿಕ್ಕೆ ನಾನು ಖುಷಿ ಪಡ್ತೀನಿ. ಈಗ ಯಾವುದೇ ನೀವು ಒಂದು ಕೆಲಸ ಮಾಡುತ್ತಿದ್ರೆ ಈಗ 10 ಒಳ್ಳೆ ಕೆಲಸ ಮಾಡುವ ಒಂದು ಅಲ್ಲ ಕೆಟ್ಟ ಹುಳ ಇದ್ದೇ ಇರುತ್ತೆ. ಅದಕ್ಕೆ ನೀವು ಯಾವುದೇ ತಲೆಬಿಸಿ ಮಾಡ್ಕೊಳ್ಬೇಡಿ. ಮತ್ತು ಆ ಒಂದು ಹುಳಕ್ಕೋಸ್ಕರ ನೀವು ನಿಮ್ಮ ಕೆಲಸವನ್ನು ನೀವು ಬಿಡ್ಬೇಡಿ, ಇನ್ನು ಮುಂದುವರಿಸಿ. ಇದು ಎಲ್ಲರ ಸಪೋರ್ಟ್ ಇರುತ್ತೆ ನಿಮ್ಗೆ. ಎಲ್ಲರೂ ಒಳ್ಳೆದನ್ನೇ ಹೇಳ್ತಾರೆ. ಮತ್ತೆ ಒಳ್ಳೆ ಕೆಲಸವನ್ನು ತೋರಿಸುವವರು ಒಳ್ಳೆದನ್ನೇ ತೋರಿಸ್ತಾರೆ. ಆ ಕೆಟ್ಟವರು ಮಾತ್ರ ಒಳ್ಳೆದಿದ್ರು ಕೂಡ ಅದನ್ನು ಕೆಟ್ಟದಂತಾನೆ ಭಾವಿಸ್ತಾರೆ, ಹೇಳ್ತಾರೆ. ನೀವು ಅದಕ್ಕೆ ಯಾವುದೇ ತಲೆಬಿಸಿ ಮಾಡಬೇಡಿ. ನೀವು ನಮಗೋಸ್ಕರ ಪ್ರಾರ್ಥಿಸಿ ಅಷ್ಟೇ. ಖಂಡಿತ ಖಂಡಿತ. ಇಷ್ಟು ಮಂದಿಯನ್ನು ನೀವು ಒಳ್ಳೆ ರೀತಿ ಮಾಡುವಾಗ ಅವರ ನಿಮ್ಮ ಆಶೀರ್ವಾದನೇ ನಿಮ್ಗೆ ಸಾಕು. ಎಲ್ಲರ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ ಖಂಡಿತವಾಗಿ. ಮತ್ತೆ ಈಗ ಕೆಟ್ಟ ಹುಳ ಒಂದು ಇರುತ್ತೆ, ಅದು ಆ ತೋರಿಸುವವರು ಇರ್ತಾರಲ್ಲ, ಅವರಿಗೆ ಒಂದು ಮಾತು ನಾನು ಹೇಳಿಕ್ ಇಷ್ಟಪಡ್ತಿದ್ದೀನಿ. ಇಂಥ ಕೆಲಸ ನಿಮ್ಗೆ ನಾನು ಒಂದು ತಿಂಗಳ ಸಂಬಳ ಕೊಟ್ಟರು ಕೂಡ ಇಂಥ ಕೆಲಸ ಮಾಡ್ಲಿಕ್ಕೆ ನೀವು ರೆಡಿ ಇದ್ದೀರಾ? ಇದೊಂದು ಮಾತು ನಾನು ಯಾವತ್ತೂ ಹೇಳ್ತೀನಿ.
ಈಗ ಯಾವುದೇ ಆಸೆ ಇಲ್ಲದೆ ನೀವು ಈ ಕೆಲಸ ಮಾಡುವಾಗ ಈಗ ಕೆಲವು ಕೆಟ್ಟ ದೃಷ್ಟಿಯಿಂದ ನೋಡುವವರು ಇರ್ತಾರೆ, ಅವರಿಗೆ ನಾನು ಒಂದು ತಿಂಗಳ ಸಂಬಳ ಕೊಡ್ಲಿಕ್ಕೆ ರೆಡಿ ಇರ್ತೇನೆ ಅವರಿಗೆ, ಆ ಕೆಲಸವನ್ನು ಅವರು ಮಾಡಿಸಿ ಬರ್ತೀನಿ. ನನಗೆ ಇಷ್ಟು ಒಳ್ಳೆ ಕಾರ್ಯ ಮಾಡುವಾಗ ಇಂಥ ಒಂದೊಂದು ಒಂದೊಂದು ಮಂದಿ ಇರ್ತಾರೆ ಒಂದು ಬೆರಳು ತೋರಿಸುವಂತದ್ದು, ಅಂಥದಕ್ಕೆ ನೀವು ಯಾವುದೇ ಇದು ಮಾಡಬೇಡಿ. ಖಂಡಿತವಾಗಿ ನಮ್ಗೆ ತುಂಬಾ ಖುಷಿಯಾಗಿದೆ. ಎಸ್ ಸರ್, ಎಸ್ ಸರ್, ಥ್ಯಾಂಕ್ ಯು, ಥ್ಯಾಂಕ್ ಯು, ಎಸ್ ಥ್ಯಾಂಕ್ ಯು ಸೋ ಮಚ್. ಎಸ್ ಸರ್, ಇದು ಅವರ ಮಾತುಗಳು. ಎಲ್ಲ ಒಂದ್ ಕಡೆ ಈಗಿನ ಕಾಲದಲ್ಲಿ ನಾವು ನೋಡ್ತೇವೆ ತಂದೆ ತಾಯಿ ಸ್ವತಃ ತಂದೆ ತಾಯಿರ ನೋಡ್ಲಿಕ್ಕೆ ಆಗಲ್ಲ. ಎಲ್ಲ ಒಂದ್ ಕಡೆ ವಯಸ್ಸಾಯ್ತು ಅಂತ ಹೇಳುವಾಗ ಓಲ್ಡ್ ಏಜ್ ಹೋಮ್ಗೆ ಹಾಕುವಂತದ್ದು ಅಲ್ವಾ, ಅಂಥದ್ರಲ್ಲಿ ತಾವು ಮಾಡ್ತಾ ಇರುವಂತಹ ಕಾರ್ಯಕ್ರಮ ಸ್ವಲ್ಪ ಡಿಫ್ರೆಂಟ್ ಆಗಿ ತಾವು ನಿಲ್ತೀರಾ ಅಲ್ವಾ? ಯಾಕೆ ಈ ರೀತಿ ತಾವು ಕೂಡ ಮೆಂಟಾಲಿಟಿ ನೋಡಿದೀರಾ? ಅನೇಕ ಜನರು ಬರ್ತಾರಾ, ಯಾವ ರೀತಿ ಓಲ್ಡ್ ಏಜ್ ಹೋಮ್ಗೆ ಹೋಗುವಂತದ್ದು, ತಂದೆ ತಾಯಿಯರು ಬರ್ತಾರಾ ಯಾವ ರೀತಿ ಅಂತ ಹೇಳಿ ತಮ್ಮಲ್ಲಿ? ತುಂಬಾ ಜನ ಕೇಳ್ತಾರೆ ಸರ್ ತಂದೆ ತಾಯಿನ. ಇವತ್ತು ಕೂಡ ಒಬ್ರು ಮಧ್ಯಾಹ್ನ ಫೋನ್ ಮಾಡಿದ್ರು, ನನ್ನ ತಮ್ಮ ಮನೆಯಲ್ಲಿ ತುಂಬಾ ತಂದೆ ತಾಯಿಗೆ ತೊಂದರೆ ಕೊಡ್ತಾ ಇದಾರೆ, ಆದ ಕಾರಣ ತಂದೆ ತಾಯಿಯನ್ನು ಇಡಬಹುದಾ? ಅವನು ಕುಡಿತಾನೆ ತುಂಬಾ. ನಾನು ಹೇಳಿದೆ ಫ್ಯಾಮಿಲಿಯಲ್ಲಿ ಇದ್ದವ್ರನ್ನ ಬಿಲ್ಕುಲ್ ನಾನು ಇಡುವುದಿಲ್ಲ, ಯಾಕಂದ್ರೆ ಫ್ಯಾಮಿಲಿ ನಿಮಗೆ ಜವಾಬ್ದಾರಿ ಇದೆ. ಎಸ್, ಜವಾಬ್ದಾರಿ ಇದೆ. ಎಸ್, ದಾರಿಯಲ್ಲಿ ಅಂತ ಕಷ್ಟದಲ್ಲಿ ಯಾರು ನೋಡ್ಲಿಕ್ಕೆ ಆಗುದಿಲ್ಲ ಮಕ್ಕಳು. ಕೆಲವರು ಜನ ಅವರ ಆಸ್ತಿಯನ್ನೆಲ್ಲ ಅಪಟಾಯಿಸಿ ಏನು ಇಲ್ಲದೆ ಅವ್ರನ್ನ ಮಾರ್ಗದಲ್ಲಿ ಬಿಡ್ತಾ ಇದ್ದಾರೆ ಅಂತ ತುಂಬಾ ಕೇಸಸ್ ನಾನು ಡೀಲ್ ಮಾಡಿದ್ದೀನಿ. ತುಂಬಾ ಬೇಸರ ಆಗ್ತಾ ಇದೆ ನನಗೆ. ಅವರ ಸಿಗುವಾಗ ನನಗೆ ಖುಷಿ ಆಗ್ತದೆ, ಯಾಕಂದ್ರೆ ನಮ್ಗೊಂದು ತಂದೆಯ ಸ್ಥಾನ. ನಾನು 8th ಅಲ್ಲಿ ಇರುವಾಗ ನನ್ನ ತಂದೆ ತೀರಿ ಹೋಗಿದ್ರು, ನಮ್ಗೆ ಆ ಪ್ರೀತಿ ಸಿಗ್ಲಿಲ್ಲ. ಎಷ್ಟೋ ಜನ ಕರೆದು ಅವ್ರನ್ನ ಪುನಃ ರಾಜಿ ಮಾಡಿಸಿದ್ದುಂಟು, ಆದ್ರೂ ಕರ್ಕೊಂಡು ಹೋಗಲ್ಲ. ಕರ್ಕೊಂಡು ಹೋದ್ರೆ ಅವ್ರು ಸಮಾಧಾನ ಇರಲ್ಲ ಮನೆಯಲ್ಲಿ. ಮೂರು ಮಕ್ಕಳು ಕಳೆದ ದಿವಸ ಒಂದು ತಾಯಿ ಬಂದಿದ್ರು, ನನಗೆ ಫೋನ್ ಮಾಡಿದ್ರು. ಅವರಂದ್ರೆ ಮೊದಲು ನಮಗೆ ಪರಿಚಯ ಇತ್ತು ಕಂಡು. ಅವ್ರು ಹೇಳಿದ್ರು ಈಗ ನನ್ನ ಮೂರು ಮಕ್ಕಳು ಕೂಡ ಗಂಡು ಮಕ್ಕಳು ಮನೆಯಿಂದ ಹೊರಗೆ ಹಾಕಿದ್ದಾರೆ, ಯಾಕಂದ್ರೆ ಮೂರು ಇವರಿಗೆ ಬಾಡಿಗೆ ಮನೆ ಇತ್ತು. ಮೂರು ಮಕ್ಕಳು ಮದುವೆ ಆದ ನಂತರ ಹೆಂಡತಿ ಮನೇಲಿ ಇದ್ದಾರೆ ಗಂಡು ಮಕ್ಕಳು. ಈ ತಾಯಿ ಒಂದೊಂದು ಮನೆಯಲ್ಲಿ ನಿಂತು ಅವರು ಫುಟ್ಬಾಲ್ ಆಟ ಆಡೋದು, ಇವರು ಒಳ್ಳೆ ಕೆಲಸ ಮಾಡುದಾದ್ರೆ ಆ ಮನೇಲಿ ನಿಲ್ಲಿಸ್ತಾರೆ. ಇವರಿಗೆ ಮತ್ತೆ ಗಂಟು ನೋವಾಯ್ತು, ಕಾಲಿನದ್ದು ಮಂಡಿ ನೋವು. ನನಗೆ ಫೋನ್ ಮಾಡಿದ್ರು, ನಾನು ಹೇಳಿದ್ರೆ ಬನ್ನಿ ಅಮ್ಮ ಏನ್ ತೊಂದರೆ ಇಲ್ಲ, ಹೊರಗೆ ಹಾಕಿದ್ದಾರಲ್ಲ ಬನ್ನಿ ಏನ್ ತೊಂದರೆ, ನಾವಿದ್ದೇವೆ ಇಲ್ಲಿ ಇಷ್ಟು ಜನ ಇದ್ದಾರಲ್ಲ ಸಹೋದರಿಯರಲ್ಲ, ಹಾಗೆ ಅವರು ಚಂದದಲ್ಲಿ ಸಂತೋಷದಲ್ಲಿದ್ದಾರೆ. ಹಾಗೆ ತುಂಬಾ ಜನ ಬರ್ತಾರೆ ಸರ್, ಎಷ್ಟೋ ಜನ ತುಂಬಾ ಜನ ಕರೆ ಮಾಡ್ತಾರೆ. ಈಗ ರೋಡಲ್ಲಿ ಇದ್ದಾರೆ, ಕೂಡ್ಲೇ ಹೋಗ್ತೇವೆ ನಾವು ಅಂತ ಅಗತ್ಯತೆ ಇದ್ರೆ. ಒಂದು ಸ್ಟ್ರೆಸ್ ಸರ್, ಈಗ ಜೀವನ ಶೈಲಿ. ಎಲ್ಲರಿಗೂ ಹಣ ಮಾಡಬೇಕು, ಎಲ್ಲರಿಗೂ ಬಿಜಿ. ಇನ್ನೊಬ್ರು ಸತ್ರು ಕೂಡ ಅವರಿಗೆ ಪರವಾಗಿಲ್ಲ. ಯಾವಾಗ ಅವರಿಗೆ ಇದು ಬರ್ತದೆ ಅಂದ್ರೆ, ಹಣದಿಂದ ಹೋಗಿಲ್ಲ ಅಂತಲ್ಲ, ಹಣ ಮಾಡ್ಬೇಕಂತ ಎಲ್ಲರಿಗೂ ಒಂದು ಆಸೆ ಇರ್ತದೆ. ಆದ್ರೆ ದುರಾಶೆ ಇಲ್ಲ ನನಗೆ. ನನಗೆ ಹಣ ಇದೆ, ನಮ್ಮ ಖರ್ಚಿಗೆ ಸಾಕು. ನನ್ನ ಮಕ್ಕಳದ್ದು ಕೂಡ ಒಳ್ಳೆಯ ಭವಿಷ್ಯ ಆಗ್ತಾ ಉಂಟು. ಅದು ಹಣ ಇದ್ದಲ್ಲ, ನಾನು ಕನ್ನಡ ಮೀಡಿಯಂ ಕಲಿಸಿದ್ದು. ಈ ಕೇಸ್ ಅಲ್ಲಿ ಹಾಕುವ ಟೈಮಲ್ಲಿ ನನಗೆ ತೋಚಿದ್ದೆ, ಶೇ ನಾನೆಲ್ಲ ತಪ್ಪಿದ್ದಾರೆ ನನ್ನ ಮಕ್ಕಳಿಗೆ ಎಜುಕೇಶನ್ ಕೊಡುವುದರಲ್ಲಿ, ನಾನು ಕನ್ನಡ ಮೀಡಿಯಂ ಕಲಿಸಿದೆ, ಈಗ ನಡುವೆ ಇರಲ್ಲಿ ಬಿಟ್ಟಾಗ ಆಗ್ತದೆ ಅಂತ. ಅದು ದೇವರು ಬಿಡ್ಲಿಲ್ಲ, ಒಂದು ಒಳ್ಳೆಯ ಮನತನಕ್ಕೆ ಅವ್ರು ಮದುವೆ ಮಾಡಿ ಹೋದ್ಲು, ಮಗ ಗೊತ್ತಿಲ್ಲದಾಗಿ LLB ಮಾಡ್ತಾ ಇದ್ದಾರೆ. ಅದು ಒಂದು ದೇವರ ಕೃಪೆ. ಆದ್ರೆ ನನಗೆ ದುರಾಸೆ ಇಲ್ಲ. ಇವತ್ತು ನಮಗೆ ಹಣ ಬೇಕು, ಒಂದು ನಿಮಗೆ ಒಂದು ಮಸಾಲ ದೋಸೆ ತಿನ್ಬೇಕೆಂಬ ಆಸೆ ಇರ್ತದೆ, ನನಗೊಂದು 10 ತಿನ್ಬೇಕೆಂಬ ಆಸೆ ಇದ್ರೆ ದುರಾಸೆ ಅದು. ಹಣ ಬೇಕು ಜೀವನ ಮಾಡ್ಲಿಕ್ಕೆ. ನಾಳೆ ಅದು ನಾವು ಇದ್ದೇವೆ ಇಲ್ಲೋ ನಮಗೆ ಗೊತ್ತಿಲ್ಲ. ನಾವು ಈ ಪ್ರಪಂಚದಲ್ಲಿ ಸ್ವಲ್ಪ ವರ್ಷ ಇರೋದು, ಹೆಚ್ಚಂದ್ರೆ ಒಂದು 70 ವರ್ಷ ಆಯಸದು, ಒಂದು 22,000 ದಿನಗಳು. 8x365 ಅದರಡಿಯಲ್ಲಿ ನಾವು 18 ವರ್ಷ ಕಲ್ತು ಹೋಯಿತು, ಮತ್ತೆ ಮಲಗಿ 8 ಗಂಟೆ ಹೋಯಿತು, ಮತ್ತೆ ಸ್ವಲ್ಪ ದಿವಸ ಸಿಗೋದು. ಅದನ್ನ ನಾವು ಏನಾದ್ರೂ ಕೂಡಿಸಿಡ್ಬೇಕಂದ್ರೆ ನಾವು ಒಳ್ಳೆತನ ಮಾತ್ರ. ಹಣ ಕೂಡಿಸಿದ ಡೆಪಾಸಿಟ್ ಕೂಡ ನೋಡ್ಲಿಕ್ಕೆ ಟೈಮ್ ಇರೋದಿಲ್ಲ. ಏನ್ ರೀಸನ್ ಆಗಿರ್ಬೋದು? ತಾವು ಹೇಳ್ತಾರೆ ಸ್ಟ್ರೆಸ್ ಅನ್ನುವಂಥದ್ದು ಅಲ್ವಾ, ಸ್ಟ್ರೆಸ್ ಇಂದ ಈ ರೀತಿ ಆಗುತ್ತೆ ಅಂದ್ರೆ. LKG ಇಂದ ಸ್ಟಾರ್ಟ್, ನಾವೆಲ್ಲ ಶಾಲೆಗೆ ಹೋಗಿರ್ಲಿಲ್ಲ ಸರ್. ನಾವೆಲ್ಲ ಬೆಳಿಗ್ಗೆ ನೋಡಿ ಎಂಜಾಯ್ ಮಾಡ್ಕೊಂಡು ಶಾಲೆಗೆ ಹೋಗ್ತೇವೆ ನಡ್ಕೊಂಡು. ಕುಂಟಲ ಹಣ್ಣು, ಗೇರು ಬೀಜ, ಅದು ಇದು ತಿನ್ಕೊಂಡು ಎಲ್ಲ ಪ್ರೋಟೀನ್ ನ್ಯೂಟ್ರಿನ್ ಎಲ್ಲ ಆಗಿ ಶಾಲೆಗೆ ಹೋಗೋದು. ಈಗದ ಮಕ್ಕಳು ಅದೆಲ್ಲ ಭಯ, ಮುಂದೆ ಇರೋದನ್ನು ಎತ್ತಿ ಶಾಲೆಗೆ ಬಸ್ಸಲ್ಲಿ ಹಸೋದು, ಪುನಃ ಅದು ಸ್ಟ್ರೆಸ್. ಅವನಿಗೆ ಹೋಮ್ ವರ್ಕ್ ಆಗಿದೆ ಇಲ್ವಾ, ಅವನ ಶಾಲೆಗೆ ತಲುಪಿದನೇ ಇಲ್ವಾ. ನಾವು ಎಂತ ಜಡಿ ಮಳೆ ಬಂದ್ರು ನಮಗೆ ಒಂದು ಕೇಳಿದವರು ಇಲ್ಲ, ಅವ್ರು ಮನೆಗೆ ಬಂದ್ರು, ಮನೆ ಬಂದ್ರೆ ಬಂದ್ರು ಅಂತದೊಂದು ಧೈರ್ಯ ಇತ್ತು. ಈಗದ ಮಕ್ಕಳಿಗೆ ಧೈರ್ಯ ಇಲ್ಲ, ಅಲ್ಲಿಂದಲೇ ಸ್ಟ್ರೆಸ್ ಸ್ಟಾರ್ಟ್ ಮಕ್ಕಳಿಗೆ ಕಲಿಕೆಯಲ್ಲಿ. ಅಂತದ್ದೇ ಮಾಡ್ಬೇಕೆಂಬಂತ ಒಂದು ಹಂಬಲ ಇರುತ್ತೆ ತಾಯಿ ತಂದೆಗೆ, ಕಾಂಪಿಟೇಷನ್. ಇದು ಬಿಡ್ಬೇಕು, ತಂದೆ ತಾಯಿ ಸ್ಟ್ರೆಸ್, ಮಕ್ಕಳು ಸ್ಟ್ರೆಸ್, ಕಲಿಕೆಯಲ್ಲಿ ಟೀಚರ್ಗಳಿಗೂ ಟೆನ್ಷನ್ ಎಲ್ಲ ಆಗಿ ಆ ರೀತಿ ಬೆಳೀತಾರೆ ಮಕ್ಕಳು. ಮತ್ತು ನಾವು ಊಟದ ಶೈಲಿ, ನಮ್ಮ ಜೀವನ ಶೈಲಿ ಎಲ್ಲ ಬೇಕು. ಈಗ ಮೊಬೈಲ್ ಬೇಕು, ಒಂದು ಅಗತ್ಯತೆ ಇದ್ರೆ ಬೇಕು, ಅಗತ್ಯ ಇಲ್ಲದೆ ನಾವು ಎಷ್ಟೋ ಯೂಸ್ ಮಾಡ್ತೇವೆ, ಅದೇ ಸಮಯದಲ್ಲಿ ನಾವು ಎಷ್ಟೋ ಒಳ್ಳೆ ಕಾರ್ಯಗಳನ್ನು ಮಾಡಬಹುದು. ಎಸ್ ಎಸ್ ಎಸ್, ನಿಜವಾಗ್ಲಿ ನಿಜವಾದ ಮಾತುಗಳು. ಎಲ್ಲ ಒಂದ್ ಕಡೆ ಆಗ್ತಾ ಇರುವಂತಹ ಅನೇಕ ಸಮಸ್ಯೆಗಳು ಕೂಡ ಬರುತ್ತೆ, ತಾವು ನೋಡ್ತಾ ಇದ್ದೀರಾ. ತಾವು ಹೇಳ್ತಾರೆ ಸ್ಟ್ರೆಸ್ ಇಂದ ಆಗ್ತಾ ಇರುವಂತಹ ವಿಷಯಗಳು, ತಂದೆ ತಾಯಿಗಳನ್ನೆಲ್ಲ ಒಂದ್ ಕಡೆ ಬಿಡ್ತಾರೆ ಒಳ್ಳೆ ಚೋಮ್ಗೆ, ಒತ್ತಡ ಅನ್ನುವಂಥದ್ದು ಅಲ್ವಾ. ಅಂಡ್ ಅನೇಕ ಪ್ರಶ್ನೆಗಳಿದೆ, ಇನ್ನೊಬ್ರು ಕಾಲ್ ಇದ್ದಾರೆ. ಹಲೋ ಸರ್, ನಮಸ್ತೆ. ಹಲೋ ಸರ್, ನಮಸ್ತೆ, ಧ್ವನಿ ಕೇಳ್ತಾ ಇದೀಯಾ? ಎಸ್ ಎಸ್ ಎಸ್, ಓಕೆ ಮೇಡಮ್, ಹತ್ರಕ್ಕೆ ನನ್ನ ಪ್ರಶ್ನೆ ಇದೆ. ಎಲ್ಲ ಒಂದ್ ಕಡೆ ಅನೇಕ ಜನರು ಬರ್ತಾರೆ, ಅನಾಥರು, ನಿರ್ಗತಿಕರು ಬರ್ತಾರೆ,
ವೆರಿ ತುಂಬಾನೇ ಕಷ್ಟ ಆಗಿರುವಂಥದ್ದು, ಯಾಕೆ ಬಂದರು ಅನ್ನುವಂಥದ್ದು, ಇಂತಹ ಒಂದು ಸಮಸ್ಯೆ ಬೇಕಿತ್ತು ಅನ್ನುವಂಥದ್ದು ಅಂತ ಏನಾದರೂ ಆಗಿದೆಯಾ ಅಂತ ಹೇಳಿ. ಅಂದರೆ ಎಲ್ಲೊಂದು ಕಡೆ ಜೋಸೆಫ್ ಕ್ರಾಸ್ ಅವರು ಎಲ್ಲೋ ಒಂದು ಕಡೆ ಎಸ್ ಮಾಡಲೇಬೇಕು, ನಾನು ಹೆಲ್ಪ್ ಮಾಡಲೇಬೇಕು ಅನ್ನುವಂಥ ಮೈಂಡ್ ಸೆಟ್ ಇರುತ್ತೆ. ಅದನ್ನು ತಮಗೆ ಯಾವ ರೀತಿ ಹೇಳ್ತೀರಿ? ಆಗ್ತದೆ ಕೆಲವೊಂದ್ಸಲ ಆ ರೀತಿಯ ಸಮಸ್ಯೆ ಕೂಡ ಆಗ್ತದೆ. ಆದ್ರೆ ಅವರ ಸಮಸ್ಯೆಯನ್ನು ಅರ್ಥ ಮಾಡಿಕೊಂಡ್ಮೇಲೆ ಅದು ಅಂದ್ರೆ ಅದು ಅಗತ್ಯ ಇದ್ದ ಕಾರಣ ಅವ್ರು ಬರ್ತಾರೆ, ಅಗತ್ಯ ಇಲ್ಲದ್ರೆ ಅವ್ರಿಗೆ ಬರುವ ಅಗತ್ಯವೂ ಇರಲಿಲ್ಲ. ಅಂತ ಒಂದು ಸಮಸ್ಯೆಯಿಂದ ನಾವು ಅವ್ರಿಗೆ ಆ ಸಮಯದಲ್ಲಿ ನಾವು ಅಟೆಂಡ್ ಆಗ್ಲೇಬೇಕು, ಇಲ್ಲದ್ರೆ ಅವ್ರು ಸೂಸೈಡ್ ಇನ್ನೇನೆಲ್ಲಕ್ಕಾಗಿ ಒಂದು ಜೀವನವೇ ಕಳೆದುಕೊಂಡಾಗುವಂತ ಇದು. ಆದ್ರೆ ನಮ್ಮಿಂದಾಗಿ ದೇವರು ನಮ್ಗೆ ಕೊಟ್ಟ ಶಕ್ತಿ ಬುದ್ಧಿವಂತಿಕೆಯಿಂದ ಆ ಒಂದು ಜೀವ ಉಳಿಸಿದ್ರೆ ಒಂದು ದೊಡ್ಡ ವಿಷಯ ಅಲ್ವಾ. ನಾವು ಒಂದು ಮಗುವನ್ನು ಭೂಮಿಗೆ ತರಬೇಕಾದ್ರೆ ತಾಯಿ ತುಂಬಾ ಕಷ್ಟ ಪಡ್ತಾಳೆ. 9 ತಿಂಗಳು ಎಷ್ಟು ನರಕ ಇರ್ತಾನೆ ಅನುಭವಿಸಿ ಆ ಮಗುವಿನ ಮುಖ ನೋಡೋ ಸಂತೋಷ ಪಡ್ತಾನೆ. ಅದೇ ರೀತಿ ಎಲ್ಲೋ ಕಷ್ಟದಿಂದ ನರಳಿ ಬಂದ ಜನ ನಮ್ಮಲ್ಲಿ ಬಂದು ತಮ್ಮ ಸಮಸ್ಯೆಗಳನ್ನ ಹೇಳಿಕೊಂಡು ಪುನಃ ಅವರು ಆ ಸಂತೋಷ ಪುನಃ ಮರಳಿ ಪಡೆಯುವಾಗ ಮೊದಲನೇ ಸಂತೋಷವಾಗ ನಮಗೆ ಒಂದು ಆ ಮಗು ಹುಟ್ಟಿದಷ್ಟು ಸಮಾಧಾನ ಸಂತೋಷ ನಾವೇ ಅನುಭವಿಸಿದ ಹಾಗೆ ಆಗ್ತದೆ. ನಿಜವಾಗ್ಲೂ ನಿಜವಾದ ಮಾತುಗಳು. ಎಸ್ ಜೋಸೆಫ್ ಕ್ರಾಸ್ತ ಅವರು ವೆರಿ ಕಷ್ಟ ಅಂತ ಹೇಳಿದೆ, ತುಂಬಾನೇ ಕಷ್ಟ ಆಗಿದೆ. ಅನೇಕ ಜನರು ಬಂದಿದ್ರು, ನಿರ್ಗತಿಕರು ಬರ್ತಾರೆ, ಅನಾಥರು ಬರ್ತಾರೆ, ತುಂಬಾನೇ ಕಷ್ಟ ಆಗಿರುವಂತಹ ಕೇಸ್ ಅಂತ ತಾವು ಹ್ಯಾಂಡಲ್ ಮಾಡಿದಂತಹ ಕೇಸ್ಗಳು. ಒಬ್ರು ತಲಪಾಡಿ ಹೈವೇಲಿ ನಗ್ನಾಗಿ ಒಂದು ಚೂರು ಬಟ್ಟೆ ಇಲ್ಲ ಮನೆಗೆ ನೆಲೆದುಕೊಂಡು ಬರ್ತಾ ಇದ್ದಾರೆ, 4-5 ವರ್ಷದ ಹಿಂದಿನ ಕತೆ. ಆಗ ಕೆಲವು ಫೋನ್ ಮಾಡಿದ್ರು ಹೀಗೀಗ ನನಗೆ, ನನ್ನ ಹಳೆ ಮನೆಯಲ್ಲಿ ಇದ್ದೆ ನಾನು, ನಾನು ಕೂಡಲೇ ನನ್ನ ಓಮಿನಿ ತಗೊಂಡು ಬಂದೆ ಮಧ್ಯ ಹೈವೇಯಲ್ಲೇ. ಈಗ ಡಬಲ್ ರೋಡ್ ಆಗಿದೆ, ಅವಾಗ ಡಬಲ್ ರೋಡ್ ಇರಲಿಲ್ಲ. ಆಗ ಅವರು ಹೇಗೆ ಹಿಡಿಯುದು, ತುಂಬಾ ಹೋಗಿ ಹಿಡಿದೆ, ನಾವು ಇಬ್ರು ಇದ್ದೇವೆ, ಇಬ್ಬರೇ ಇದ್ದದ್ದು. ಅವರು ಹಿಡಿದು ಅವರು ಬಿದ್ದರು ರೋಡಿಗೆ. ಆಮೇಲೆ ನಾವಿಬ್ಬರು ಅವರು ಬೆತ್ತಲಿದ್ದಾರೆ, ನಾನು ಬಟ್ಟೆಯಲ್ಲಿದ್ದಾರೆ, ಇಬ್ಬರು ಹೊರಲಾಡಿ ಆ ಮಳೆಗೆ ಹೇಗಾದ್ರೂ ಅವ್ರನ್ನ ಹಿಡಿದು ಆ ಟೈಮಲ್ಲಿ ಹಿಡಿಬೇಕು. ತುಂಬಾ ವೈಲೆಂಟ್ ಅವರು, ಡೆಲ್ಲಿಯವರು, ಡೆಲ್ಲಿಯಿಂದ ಬಂದಂತ ಒಂದು ಯುವಕ. ಆಮೇಲೆ ಹಿಡಿದು ಅವ್ರನ್ನ ಹಿಂದ್ಗಡೆ ಕೈ ಕಟ್ಟಿ ನಾನು ಎರಡು ಕಾಲಿ ಕೂಡ ಕಟ್ಟಿ ಅಲ್ಲಿಂದ ಬಹಳ ಕಷ್ಟಪಟ್ಟು ಅದೇ ನನ್ನ ಇಡೀ ಜಂಗಾಬಲ ಎಲ್ಲ ಹೋಗಿದೆ. ಹಾಗೆ ಸ್ನೇಹಾಲಯಕ್ಕೆ ತಂದು ಆಸ್ಪತ್ರೆಗೆ ಅಡ್ಮಿಟ್ ಮಾಡಿ ಪುನಃ ಅವರನ್ನು ದೆಹಲಿಗೆ ಸೇರಿಸಿದ್ದೇವೆ ಮನೆಗೆ. ಅದು ಆ ದಿವಸ ತುಂಬಾ ಕಷ್ಟ. ನನ್ನ ಸ್ಪೆಕ್ಸ್ ಹೋಯ್ತು, ಇದು ನಂದು 4th ಸ್ಪೆಕ್ಸ್. ಹೊಡಿತಾರೆ ಅವರು, ಹೊಡಿತಾರೆ, ಹೊಡೆದ ಸ್ಪೆಕ್ಸ್ ಹೋಯ್ತು ಎಲ್ಲ ಹೋಯ್ತು. ಆದ್ರೆ ನಾವು ಪುನಃ ಹೊಡಿಯುದಿಲ್ಲ, ಅವರು ಹುಷಾರಿಲ್ಲದ ಹೊಡಿತಾರೆ ನಮಗೆ. ನಾವು ರಿಟರ್ನ್ ಹೊಡೆದ್ರೆ ಅವರಿಗೆ ಭಯ ಆಗ್ತದೆ, ಅವರು ನಮ್ಮನ್ನು ಪ್ರೀತಿಸಬೇಕು, ಅದು ಇಂಪಾರ್ಟೆಂಟ್ ನನಗೆ. ನಾವು ಹೊಡೆದ್ರೆ ನಮ್ಮ ಮೇಲೆ ಭಯ ಬಂತು, ಭಯ ಬಂದ್ರೆ ಅವರು ಅವರು ಆಗೋಲ್ಲ, ಅವರಿಗೆ ಟ್ರೀಟ್ಮೆಂಟ್ಗೆ ಅವರು ಸ್ಪಂದಿಸಲ್ಲ. ಅವರಿಗೆ ಒಂದು ಫ್ರೀ ವಾತಾವರಣ ಬೇಕು, ಬಿಸಿ ಇರ್ಬೇಕು ಅವರು, ಹಾಗೆ ಕೂಡಲೇ ಅವರು ಹುಷಾರಾಗ್ತಾರೆ. ಎಸ್, ಯಾಕೆ ತಾವು ಹೀಗೆ ಅಂತ ಹೇಳಿ ಅಂದ್ರೆ ಎಷ್ಟು ಪೇಷನ್ಸ್ ಆಗಿರ್ಬೋದು. ಅದು ದೇವರೇ ಕೊಟ್ಟ ಸರ್. ಆಕ್ಚುಲಿ ನಾನು ತುಂಬಾ ಕೋಪಿಷ್ಟ ಮೊದಲು, ನನ್ನಷ್ಟು ಕೋಪದವರು ಯಾರಿಲ್ಲ. ಅದ್ರ ದೇವರು ಇಷ್ಟು ಸಹನೆ ಕೂಡ ನನ್ನ ಸಹಪಾಠಿಗಳೆಲ್ಲ ಹೇಳ್ತಾ ಇದಾರೆ, ನನ್ನ ಟೀಚರ್ಸ್ ಕಲಿಸಿದವರು ಕೂಡ ಹೇಳ್ತಾ ಇದ್ದಾರೆ. ನಾವೆಲ್ಲ ಲಾಸ್ಟ್ ಬೆಂಚ್, ತುಂಬಾ ಪೂಕ್ರಿ ನಾವು. ನನ್ನ ಜೊತೆಯಲ್ಲಿ ಕಲಿತ ಮೂಸಾ ಶರೀಫ್ ಅಂತ ಈಗ ಮೋಟಾರ್ ರ್ಯಾಲಿಯಲ್ಲಿ ಇದ್ದಾರೆ ಮಂಗಳೂರಿನ, ಬಹಳ ಹೆಸರಾಂತ ಮೂಸಾ ಶರೀಫ್. ನಾವು ಲಾಸ್ಟ್ ಬೆಂಚ್ ಯಾವಾಗ್ಲೂ. ಹಾಗೆ ಟೀಚರ್ ಹೇಳ್ತಾ ಇದ್ರು, ನೀವು ಏನೆಲ್ಲ ಮಾಡಿದ್ರಿ ಆ ಲಾಸ್ಟ್ ಬೆಂಚಿನವರು ಯಾವ ಏನಾದ್ರೂ ಸಾಧಿಸ್ತಾರ ಅಂತ. ಹಾಗೆ ಮೂಸಾ ಶರೀಫ್ ಆ ಒಂದು ಲೈನಿಗೆ ಮೋಟಾರ್ ರ್ಯಾಲಿಗೆ ಹೋದ್ರೆ, MRF ಪ್ರೊಫೆಷನಲ್ ರೈಡರ್, ನಾವು ಹೀಗೆ ಬಂದೆವು. ಹಾಗೆ ಅವ್ರು ಹೇಳಿ, ನಾವು ನಿಜವಾಗಿ ಏನು ಇಲ್ಲ, ಅಷ್ಟು ಕೋಪಗ್ರಷ್ಟ ಮನುಷ್ಯರು ನಾವು. ಆದ್ರೆ ದೇವರು ನಮ್ಮನ್ನು ಆರಿಸಿದ್ಮೇಲೆ ನಮಗೆ ಮನುಷ್ಯತ್ವ ಅಂದ್ರೆ ಒಂದು ಮಾನವೀಯತೆ ಅಂತ ಗೊತ್ತಾದ್ಮೇಲೆ ಮತ್ತೆ ತಿರುಗಿ ನೋಡೋದಿಲ್ಲ. ನಾವು ಒಂದು ನಾಯಿಯನ್ನು ಕೂಡ ಹೊಡೆಯಲ್ಲ, ಹೊಡೆಯಲ್ಲ, ಒಂದು ಗೊತ್ತಿದ್ದು ಒಂದು ಯಾವುದನ್ನು ನಾವು ನೋಯಿಸಲ್ಲ. ಎಸ್ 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 ಎಸ್, ನಿಜವಾಗ್ಲೂ ಲಾಸ್ಟ್ ಬೆಂಚ್ ಅನ್ನುವಂಥದ್ದು ಕೇವಲ ನೆಪ ಮಾತ್ರ, ಸಾಧಿಸುವವನಿಗೆ ಎಲ್ಲವೂ ಕೂಡ ಸಾಧ್ಯ ಅಲ್ವಾ? ಎಸ್, ಇನ್ನೊಬ್ರು ಕಾಲ್ ಇದ್ರೆ. ಹಲೋ ಸರ್, ನಮಸ್ತೆ. ಎಸ್ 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 ಎಸ್, ಅನೇಕ ವಿಷಯಗಳು ಮಾತಾಡಬೇಕು. ಅಂಡ್ ಸರ್, ಒಂದು ಅನೇಕ ಆಪಾದನೆಗಳು ಬರುತ್ತೆ ಅಲ್ವಾ? ಎಲ್ಲೋ ಒಂದ್ ಕಡೆ ಯಾರಾದ್ರೂ ಒಂದು ಸಾಧನೆ ಮಾಡಬೇಕು ಅಥವಾ ಎಲ್ಲೋ ಒಂದ್ ಕಡೆ ಬೇರೆಯವರಿಗೆ ಸಹಾಯ ಮಾಡಬೇಕು ಅಂತ ಬಂದಾಗ ಮೇಡಮ್ ಕೂಡ ಬಂದ್ರು. ಅನೇಕ ವಿಷಯಗಳು ಬರುತ್ತೆ ಅನ್ನುವಂಥದ್ದು, ಬೇಸರ ಆಗಿತ್ತು ಒಂದ್ ಟೈಮಲ್ಲಿ ಅಲ್ವಾ? ತಮಗೂ ಕೂಡ ಬೇಸರ ಆಗುತ್ತೆ. ತಾವು ಹೇಳಿದ್ರಿ ಎಲ್ಲೋ ಒಂದ್ ಕಡೆ ಶವ ಮಾಡ್ತೀರಾ ಅಥವಾ ಅಂಗಾಂಗಗಳನ್ನು ಮಾಡ್ತೀರಾ, ಕಿಡ್ನಿ ಮಾಡ್ತೀರಾ, ಇಂತಹ ಒಂದು ಆಪಾದನೆಗಳು ಕೂಡ ಬರುತ್ತೆ ಅನ್ನುವಂಥದ್ದು. ಅಟ್ ಎ ಟೈಮ್ ಅಲ್ಲಿ ಬೇಡ ಇತ್ತು ಈ ವಿಷಯ, ನನಗೆ ಬೇಡ ಇತ್ತು ಅನ್ನುವಂಥದ್ದು ತಮ್ಮನೇ. ನನಗೆ ಆ ಕೇಸ್ ಹಾಕಿದ ಟೈಮ್ ಅಲ್ಲಿ ತುಂಬಾ ನಾನು ಡೆಸ್ಪರೇಟ್ ಆಗಿದೆ, ಯಾಕಂದ್ರೆ ಇಷ್ಟೆಲ್ಲ ಮಾಡಿ, ಯಾಕಂದ್ರೆ ತಾವು ಒಬ್ರಿಲ್ಲ, ತಮ್ಮ ಧರ್ಮಪತ್ನಿ ಅವರನ್ನು ಕೂಡ ನೋಡಬೇಕಾಗುತ್ತೆ, ಮಕ್ಕಳು ಕೂಡ ಇದ್ದಾರೆ ಅಲ್ವಾ? ಕೆಲವೊಂದ್ ಕಡೆ ಸಮಾಜದಲ್ಲಿ ದೊಡ್ಡ ಮಟ್ಟದಲ್ಲಿ ಕಪ್ಪು ಚುಕ್ಕಿ ಆಗಿರ್ಬೋದು ಅಥವಾ ಏನೋ ಒಂದು ಸಮಾಜದಲ್ಲಿ ಅವರಿಗೆ ಹಿಂಜರಿಯುವಂತ ಕೆಲಸಗಳಾಗುತ್ತೆ. ಸರ್, ನಾನು ನಿಜವಾಗಿ ನಮ್ಮ ಹತ್ರ ಬ್ಯಾಲೆನ್ಸ್ ಅಂತ ಇರುವುದಿಲ್ಲ ಯಾವಾಗ್ಲೂ. ಈ ಜನ ತರ್ತಾರೆ, ತಗೊಳ್ಳಕ್ಕೆ ಬೇಜಾರಾಗ್ತದೆ ರೋಡಲ್ಲಿ ಸಿಗುವಾಗ, ತರ್ತೇನೆ ನಾನು, ತಂದು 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 ಜನ ಜಾಸ್ತಿ ಆಗ್ತಾರೆ. ಹಾಗೆ ಇವರ ಖರ್ಚು ವೆಚ್ಚಗಳು ಹಾಗೆಯೇ ಜಾಸ್ತಿ ಆಗ್ತದೆ. ತಿಂಗಳಿಗೆ 15 ಲಕ್ಷ ಖರ್ಚು ಉಂಟು, 39 ಸ್ಟಾಫ್ ಇದ್ದಾರೆ ಅಂದಾಜು, 4,10,000 ರೂಪಾಯಿ ಸಂಬಳ ಆಗಬೇಕು. ಇದನ್ನು ಯೋಚಿಸುವಾಗ ಒಮ್ಮೊಮ್ಮೆ ಇದಾಗ್ತದೆ, ಆಗ ಯಾರಾದ್ರೂ ಅಕೌಂಟ್ಗೆ ಹಾಕಿರ್ತಾರೆ ಹಣ, ನನಗೆ ಗೊತ್ತೇ ಇರುದಿಲ್ಲ. ಅವರು ರಿಸಿಪ್ಟ್ ಮಾಡ್ತೇವೆ, ಎಲ್ಲ ಅಕೌಂಟೇಬಲ್ ನಮ್ದು, 3 ಜನ ಅಕೌಂಟೆಂಟ್ ಇದ್ದಾರೆ. ನಾನು ಕೂಡ ಖರ್ಚಿಗಾಲಿಂದ ತಗೊಂಡು ಬರೆದು ಬಿಲ್ಸ್ ಕೊಡ್ತೇನೆ, ಒಂದು ಚಾಕ್ ಕೊಡದು ಕೂಡ ಬಿಲ್ ತಗೊಂಡೋಗಿ ಕೊಡ್ತೇನೆ. ಅಷ್ಟು ನಮ್ದು ಎಲ್ಲ ಸ್ಟಾಫ್ ಅಷ್ಟು ಪರ್ಫೆಕ್ಟ್, ಮತ್ತು ನನ್ನ ಸ್ಟಾಫ್ಗಳು ನನ್ನ ಒಂದು ಶಕ್ತಿ, ಅಷ್ಟು ಅವರು ಕೂಡ
ಹೃದಯ ಅಂತರಾಳದಿಂದ ಮಾಡ್ತಾರೆ. ಒಂದು ನರ್ಸ್ ಆಗಲಿ, ಒಂದು ಕೌನ್ಸಿಲಿಂಗ್ ಎಮ್ ಎಸ್ ಡಬ್ಲ್ಯೂದವರಾಗಲಿ, ಎಲ್ಲರಷ್ಟು ಹೃದಯ ಅಂತರಾಳದಿಂದ ಅವರು ಸೇವೆ ಮಾಡ್ತಾರೆ. ಅದು ನನ್ನ ದೊಡ್ಡ ಶಕ್ತಿ, ಇಲ್ಲಾದ್ರೆ ಇಷ್ಟು ಜನ ನನಗೆ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ ಕಾರಣ ನನಗೊಮ್ಮೆ ಆ ದಿವಸ ಕೇಸ್ ಹಾಕಿದ ಟೈಮಲ್ಲಿ ಯೋಚಿಸಿದೆ, ಶೇ ಎಂತ ಇದು, ಇಷ್ಟು ಕಷ್ಟ, ಅಲ್ಲಿ ತೊಂದರೆ, ಇಲ್ಲಿ ತೊಂದರೆ, ಕೇಸ್ ಇವರಿಗೆ ತರಬೇಕು. ಆ ಟೈಮಲ್ಲಿ ಯಾರು ನನಗೆ ಅಕ್ಕಿ ಕೊಡುದಿಲ್ಲ. ಆ ಟೈಮಲ್ಲಿ ತುಂಬಾ ಪಬ್ಲಿಸಿಟಿ ಮಾಡಿದ್ರು ಇವರ ಹೂತ ಶವಗಳನ್ನೆಲ್ಲ. ಆಕ್ಚುಲಿ ನಾನು ಹಿಂದೂಗಳು ಮರಣ ಹೊಂದಿದ್ರೆ ಮಂಗಳೂರು ನಂದಿಗುಡ್ಡೆಗೆ ಸ್ಮಶಾನಕ್ಕೆ ಈಗಲೂ ಕೂಡ ಅಲ್ಲಿ ಕೇಳ್ಬೋದು, ನಾನೇ ತಂದು 3,500 ರೂಪಾಯಿ ಕಟ್ಟಿಗೆ ಆಗ್ಬೇಕು. ಅವರೆಲ್ಲ ಸಂಸ್ಕೃತಿ ಏನುಂಟು, ನಾನೊಬ್ಬ ಮಗನ ಸ್ಥಾನದಲ್ಲಿ ನಿಂತು ಅದನ್ನ ನೆರವೇರಿಸುದು ಎಲ್ಲ. ಅದಕ್ಕೆ ತುಪ್ಪ ಹಾಕ್ಲಿಕ್ಕಿದೆ, ಎಣ್ಣೆ ಹಾಕ್ಲಿಕ್ಕಿದೆ, ಕೊಳ್ಳಿ ಇಡ್ಲಿಕ್ಕಿದೆ, ಎಲ್ಲ ನಾವೇ ಮಾಡ್ತಾ ಇದ್ದೇವೆ. ಕ್ರೈಸ್ತರು ಮರಣ ಹೊಂದಿದ್ರೆ ನಾವು ಚರ್ಚಿಗೆ ತಗೊಂಡೋಗ್ತೇವೆ. ಮುಸ್ಲಿಮರಷ್ಟವರಿಗೆ ಮರಣ ಹೊಂದಲಿಲ್ಲ, ಒಂದು 37 ಮುಸ್ಲಿಮರು ಇದ್ದಾರೆ, ಮರಣ ಹೊಂದಲಿಲ್ಲ. ಹತ್ತಿರ ಮಸೀದಿಯಲ್ಲಿ ಹೇಳಿಟ್ಟಿದ್ದೇನೆ. ನಾವು ಫಸ್ಟಿಗೆ ಅವರ ಹೇಗೆ ನಾವು ಜೀವನದಲ್ಲಿ ನೋಡ್ತೇವೋ ಅದೇ ರೀತಿ ಮರಣದಲ್ಲಿ ಕೂಡ ಅಷ್ಟೇ ಗೌರವ ಕೊಡ್ತೇವೆ. ಅವರ ಮರಣವನ್ನು ಸ್ನಾನ ಮಾಡಿಸ್ತೀರಾ ಕೂಡ? ಹೌದು, ಮರಣವನ್ನು ತಂದು ಈಗ ಅಲ್ಲಿ ಕೂಡ ಹಾಗೆ ನಾವು ದೇವಸ್ಥಾನಕ್ಕೆ ಹೋಗುವವರಿಗೆ ದೇವಸ್ಥಾನಕ್ಕೆ ಬಿಡ್ತೇವೆ. ಅಲ್ಲಿ ಹತ್ತಿರ ಮಾಲಿಂಗೇಶ್ವರ ದೇವಸ್ಥಾನ ಇದೆ, ಹೋಗಿ. ದೇವರು ಗುಡಿಗಳಲ್ಲೋ ಎಲ್ಲೋ ಇಲ್ಲ, ದೇವರು ಇರುವುದು ನಿರ್ಮಲವಾದ ಮನಸ್ಸಿನಲ್ಲಿ ಮಾತ್ರ. ರೈಟ್, ಬೈಬಲ್ ಕ್ಲಿಯರ್ ಆಗಿ ಹೇಳ್ತೇನೆ, ನಾನು ಕಲ್ಲಿನಿಂದಲೋ ಮಣ್ಣಿನಿಂದಲೋ ಮರದಿಂದಲೋ ಮಾಡಿದಂತ ಆ ದೇವಾಲಯಗಳು ವಾಸಿಸಲು ಬಂದಿಲ್ಲ. ಜೀವಂತವಾದ ಮಂದಿರಗಳು ನೀವು, ನಿಮ್ಮಲ್ಲಿ ನಾನು ವಾಸಿಸ್ತೇನೆ ಎಂಬುದಾಗಿ ಅದನ್ನ ನೀವು ಪರಿಶುದ್ಧವಾಗಿಡಿ ಅಂತ ಹೇಳ್ತಿದ್ದಾರೆ. ಅದನ್ನ ನಾವು ಶಿರಸ ಪಾಲಿಸ್ತೇವೆ. ನನ್ನ ಮೇಲೆ ಜಡ್ಜ್ಮೆಂಟ್ ಕೇಳಲ್ಲ, ನೀನು ಹಿಂದೂ ಕ್ರಿಶ್ಚಿಯನ್ ಮುಸ್ಲಿಮ ಅಂತ. ನೀನನ್ನು ಕಲಿಸಿದಾಗ ನೀನೇನು ಮಾಡಿದ್ದಿ, ದಯೆ ತೋರಿದ್ಯಾ, ಹಸಿದವನಿಗೆ ಅನ್ನ ಕೊಟ್ಟಿದ್ಯಾ, ಬಾಯಿದವನಿಗೆ ನೀರು ಕೊಟ್ಟಿದ್ಯಾ, ಬಟ್ಟೆ ಇಲ್ಲದವನಿಗೆ ವಸ್ತ್ರ ಕೊಟ್ಟಿದ್ಯಾ, ಬಂದಿ ಆಗಿದ್ದ ನೋಡಿದ್ಯಾ, ರೋಗಿದ ಶುಶ್ರೂಷ ಕೊಟ್ಟಿದ್ಯಾ, ಮನೆ ಇಲ್ಲದವರಿಗೆ ಮನೆ ಕೊಟ್ಟಿದ್ಯಾ. ಇದು ನಮ್ಮ ಲಾಸ್ಟ್ ಜಡ್ಜ್ಮೆಂಟ್ ಅಲ್ಲಿ ಯಶ್ವಾಮಿ ಹೇಳಿರೋದು. ಇದನ್ನು ಪಾಲಿಸಿದ ಅದು ಹಿಂದೂ ಆಗ್ಲಿ ಕ್ರಿಶ್ಚಿಯನ್ ಆಗ್ಲಿ ಮುಸ್ಲಿಂ ಆಗ್ಲಿ, ಅದು ಯಾರಿಗೂ ಸಿಗ್ತದೆ, ಧರ್ಮಗಳಿಲ್ಲ, ಅದೇ ಕಟ್ಟುಪಾಡುಗಳಿಲ್ಲ, ನಾವು ಮಾಡಿಕೊಂಡಿರೋದು ಅದು. ಎಸ್ ಎಸ್ ಸರ್, ಬರ್ತೇನೆ. ಒಬ್ರು ಕಾಲ್ ಇದ್ದಾರೆ. ಹಲೋ ಸರ್, ನಮಸ್ತೆ. ಹಲೋ ನಮಸ್ತೆ, ನಾನು ಮಧುಜೀವನ್ ಅಂತ. ಮಧುಜೀವನ್, ನಮಸ್ತೆ ಮಧುಜೀವನ್ ಅವರೇ, ಮಾತಾಡಿ. ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ನಾನು ಗಲ್ಸಿನಿಂದ. ಎಸ್ ಸರ್, ಮಾತಾಡಿ ಮಾತಾಡಿ ಸರ್. ನಮಸ್ಕಾರ ಜೋಶಿ ಸರ್. ನಮಸ್ತೆ ಮಧು. ಎಡ್ಡೆ ಆಪಲು ಬೇಲೆ ನನ್ನಲ್ಲ, ಎಡ್ಡೆ ನನ್ನಾಪ ಎಡ್ಡೆ ಬೇಲೆ ಮಲ್ಪೆರೆ ದೇವರು ಇವರಿಗೆ ಆಶೀರ್ವಾದ ಕೊರಡ ಆಪೆ. ಅವರು ಕೂಡ ನಮ್ಮೊಂದು ವೆಲ್ ವಿಶರ್ ಸರ್. ಇವರು ಓಕೆ ಓಕೆ ವರ್ಷದಿಂದ ಮಧು ಅವರು. ಹೇಳಿ. ಎಸ್ ಸರ್ ನಮಸ್ತೆ. ತಾವು ಕೂಡ ಇವರ ಒಂದು ಕೆಲಸಕ್ಕೆ ಸಾಥ್ ಕೊಡ್ತಾ ಇದೀರ ಅನ್ನುವಂಥದ್ದು ಇವರು ಹೇಳಿದ್ರು, ತುಂಬಾನೇ ಖುಷಿ ಆಗುತ್ತೆ. ನಾನು ಕೂಡ ಅಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಒಂದು 2 ಅಲ್ಲೇ ನಿಂತಿದ್ದೇನೆ, ಅವರೊಟ್ಟಿಗೆ ಊಟ ಮಾಡಿದ್ದೇನೆ ಅವರೊಟ್ಟಿಗೆ. ಇವರು ನಮ್ಮ ಒಲಿಯುವ ಕ್ರಾಸ್ ಅಕ್ಕರ ಅವರು ಕೂಡ ಅವರಿಗಿಂತ ಅವರು ಹಿಂದೆ ಕಡೆಯಿಂದ ತುಂಬಾ ಕೆಲಸ ಮಾಡುವವರು ಅಲ್ಲಿ. ಇವರು ಇಲ್ಲದ ಸಮಯದಲ್ಲಿ, ಇವರು ಅಲ್ಲಿ ಇಲ್ಲದ ಸಮಯದಲ್ಲಿ ಹೊರಗಡೆ ಇರುವಾಗ ಅಲ್ಲಿ ಸ್ನೇಹಾಲಯದಲ್ಲಿ ನಿಂತು ತುಂಬಾ ಕೆಲಸ ಮಾಡುವವರು. ನಾನು ಗಲ್ಫಿಗೆ ಹೋಗುವ ಮುಂಚೆ 2-3 ಅಲ್ಲೇ ನಿಂತು ಇವರೊಟ್ಟಿಗೆನೆ ನಿಂತು ಎಲ್ಲ ಇದು ಮಾಡಿದ್ರೆ ಅವರು ಕೂಡ ತುಂಬಾ ಒಳ್ಳೆಯವರು. ಹಾಗೆ ಇನ್ನು ಕೂಡ ಒಳ್ಳೆ ರೀತಿಯಲ್ಲಿ ಮಾಡ್ಲಿ ಕೆಲಸ ಅಂತ ದೇವರ ಆಶೀರ್ವಾದ ಕೊಡ್ಲಿ ಅಷ್ಟೇ ಹೇಳುದು. ಥ್ಯಾಂಕ್ ಯು. ಎಸ್ ಮಧು ಅವರೇ, ಒಂದು ಪ್ರಶ್ನೆ ಎಲ್ಲ ಒಂದ್ ಕಡೆ. ಎಸ್ ಫಾದರ್, ನಾವು ಬ್ರದರ್ ಹತ್ರ ಮಾತಾಡ್ತಿರುವಾಗ ಇವರೊಂದು ಮಾತು ಹೇಳಿದ್ರು, ಜೋಸೆಫ್ ಅವರು, ಕೆಲವೊಂದ್ ಕಡೆ ಸಮಸ್ಯೆ ಆಗಿತ್ತು, ಸಮಾಜದಿಂದ ಕೆಲವು ಮಾತುಗಳು ಕೇಳಿ ಬಂದಿತ್ತು ಅನ್ನುವಂಥದ್ದು. ತಾವು ಕೂಡ ಇದರಲ್ಲಿ ಸಹಾಯ ಕೈ ಜೋಡಿಸ್ತೀರಾ? ತಮ್ಗೆ ಏನಾದ್ರೂ ಯಾರಾದ್ರು ಹೇಳಿದ್ರ ಅಂತ ಹೇಳಿದ್ದು, ಬೇಡ ಇತ್ತು ವರ್ಕೌಟ್ ಆಗಲ್ಲ ಅಂತ ಹೇಳಿ ಹೇಳುವಂತದ್ದು ಇರ್ತಾರೆ. ಹೌದೌದು, ಅಲ್ಲ ತುಂಬಾ ಮಂದಿ ನನ್ಗೆ ಕೂಡ ಅವರ ವಿಷಯದಲ್ಲಿ ನನ್ಗೆ ಕೂಡ ಹೇಳಿದ್ದಾರೆ, ಅಂದ್ರೆ ಬೇರೆಯವರು ಹೇಳಿದ್ದಾರೆ, ಅಂದ್ರೆ ಅವರು ಹಾಗೆ ಮಾಡ್ತಾರೆ ಹೀಗೆ ಮಾಡ್ತಾರೆ ಅಂತ. ಅದಕ್ಕೆ ನಾನು ಅವರಿಗೆ ಉತ್ತರ ಕೊಟ್ಟಿದ್ದೇನೆಂದ್ರೆ, ನಮ್ಗೆ ಒಬ್ಬರನ್ನು ಮನೆಯಲ್ಲಿ ಸಾಕ್ಲಿಕ್ಕೆ ಆಗುದಿಲ್ಲ, ಒಂದು ಮನೆಯಲ್ಲಿ ಒಂದು ದಿವಸ ತೆಗೆಯೋದು ಬಾರಿ ತುಂಬಾ ಕಷ್ಟದಲ್ಲಿ. ಅಲ್ಲಿ ಹೋಗಿ ನಿಂತು ನೋಡಿದ್ರೆ ಮಾತ್ರ ಅವರ ವಿಷಯ ಗೊತ್ತಾಗುದು. ಯಾರಿಗೆ ಕೂಡ ಅಲ್ಲಿ ಹೋಗಿ ನಿಂತ್ರೆ ಅವರ ವಿಷಯ ಏನಂತ ಅಲ್ಲಿ ಗೊತ್ತಾಗುದು. ಮತ್ತೆ ಅನ್ನ ಮಾಡ್ತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ ಅಂತ ಹೇಳುವವರಿಗೆ, ಹೇಳುವವರು ತುಂಬಾ ಇರ್ತಾರೆ, ಹೇಳುವವ್ರಿಗೆ ಏನು ಆಗ್ಲಿಕ್ಕೆ ಉಂಟು ಹೇಳ್ಬಹುದು. ಆದ್ರೆ ಅಲ್ಲಿ ಹೋಗಿ ಅದರ ಕಷ್ಟವನ್ನು ನೋಡಿದ್ರೆ ಮಾತ್ರ ಗೊತ್ತಾಗುದು. ಅವರು ನನ್ನ ಎದುರಲ್ಲಿ ನಾನೇ ನೋಡಿದ್ದು, ಇದು ಪೇಷಂಟ್ ಅವ್ರಿಗೆ ಡೈರೆಕ್ಟ್ ಆಗಿ ಅವರೇ ಕೈ ಏನಲ್ಲಿ ಹಾಕದೆ ಅವರೇ ಕ್ಲೀನ್ ಮಾಡಿ ತುಂಬಾ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾರೆ ಅವರು. ತಮಗೂ ಕೂಡ ದೇವರು ಒಳ್ಳೇದು ಮಾಡ್ಲಿ, ಒಂದು ಒಳ್ಳೆಯ ಕೆಲಸಕ್ಕೆ ತಾವು ಕೂಡ ಸಾಥ್ ಕೊಡ್ತಾ ಇದ್ರ, ಕೈ ಜೋಡಿಸ್ತಾ ಇದ್ರ, ಒಂದು ಒಳ್ಳೆಯ ವಿಷಯ ಕೂಡ. ಅಂಡ್ ಜೋಸೆಫ್ ಕ್ರಾಸ್ತ ಅವರು, ಒಂದು ಆಪಾದನೆ, ಅನೇಕ ಆಪಾದನೆಗಳು ಬರುತ್ತೆ, ಬಂದಂತ ಇನ್ನೊಂದು ಆಪಾದನೆಗಳು ಅಂತ ಹೇಳಿದ್ರೆ ಎಲ್ಲೋ ಒಂದ್ ಕಡೆ ಮತಾಂತರ ಆಗ್ತಾ ಇದೆ, ಮತಾಂತರ ಮಾಡ್ತೀರಾ ಅನ್ನುವಂಥದ್ದು, ಅದಕ್ಕೋಸ್ಕರ ಆ ಉದ್ದೇಶ ಇದೆ ಅನ್ನುವಂಥದ್ದು, ಏನ್ ಹೇಳ್ತೀರಾ? ನನಗೆ ಅದರಲ್ಲಿ ವಿಶ್ವಾಸ ಇಲ್ಲ ಸರ್. ಓಕೆ, ನಾನು ಮತಾಂತರದಲ್ಲಿ ವಿಶ್ವಾಸ ಇಲ್ಲ, ಯಾಕಂದ್ರೆ ನಾನು ಹುಟ್ಟುವಾಗ ಕ್ರೈಸ್ತನಾಗಿದ್ದೆ, ಅದನ್ನು ಚೆನ್ನಾಗಿ ಪಾಲಿಸ್ತೇನೆ. ಒಂದು ಹಿಂದೂ ಸಹೋದರ, ನಮ್ದು ಈ ಹಿಂದುತ್ವದಲ್ಲಿ ಕೂಡ ಹಾಗೆ ಒಳ್ಳೆಯ ಪುರಾತನವಾದಂತಹ ಒಂದು ಹಿಂದೂ ಧರ್ಮ, ಅದರಲ್ಲಿ ತುಂಬಾ ವಿಷಯಗಳಿವೆ ಒಳ್ಳೆಯದು, ಅದನ್ನು ಪಾಲಿಸಿದ್ರೆ ಅವನು ಒಳ್ಳೆಯ ಹಿಂದೂ ಆಗ್ಬೋದು. ಇಸ್ಲಾಮಿನಲ್ಲಿ ಕೂಡ ಹಾಗೆ ತುಂಬಾ ಒಳ್ಳೆಯ ಚಿಂತನೆಗಳಿವೆ, ಒಳ್ಳೆಯ ಆಶಯಗಳಿವೆ, ಪರಿಶುದ್ಧವಾದ ಕುರಾನ್ನಲ್ಲಿ ಆಗಿರ್ಬೋದು, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವೇದ, ಭಗವದ್ಗೀತೆ, ಇದರಲ್ಲೆಲ್ಲ ಒಳ್ಳೆಯ ಆಶಯಗಳಿವೆ ನಾವು ಪಾಲಿಸಿದ್ರೆ ಮಾತ್ರ.
ಪಾಲಿಸಿದವನಿಗೆ ಏನು ಹೇಳಿ ಪ್ರಯೋಜನ ಇಲ್ಲ. ಇದನ್ನೆಲ್ಲ ಪಾಲಿಸಿದ್ರೆ, ಸರಿಯಾಗಿ ಅವು ಪಾಲಿಸಿದ್ರೆ ಈ ಧರ್ಮಗಳು, ಇಲ್ಲಿ ಪೊಲೀಸ್ ಮಿಲಿಟರಿ ಯಾವುದು ಬೇಡ. ಇದು ನಿಜವಾಗಿ ರಾಮರಾಜ್ಯ ಆಗಬಹುದು. ಇದೇ ರಾಮರಾಜ್ಯ ಅಂತ ಹೇಳಿದ್ದು, ಬೇರೆ ಯಾವ್ದು ರಾಮರಾಜ್ಯ ಅಲ್ಲ. ಒಬ್ಬರೊಬ್ರು ಪ್ರೀತಿಸೋದು, ಒಬ್ಬರು ಸಹಾಯ ಮಾಡುದು. ಈಗ ಮೊನ್ನೆ ಫ್ಲಡ್ ಬಂತು, ಫ್ಲಡ್ ಬರುವಾಗಲೂ ನಾವು ಕೇರಳಕ್ಕೆ ಫಸ್ಟ್ ಗೆ ಕಾಸರಗೋಡಿಂದ ಹೋದ್ದು ನಾವು ತಗೊಂಡು, ಎಲ್ಲರೂ ಹೇಳಿ ನೀನು ಹೋಗುದಾರ ಕೊಡ್ತೇನೆ ಅಂತ. ಈ ಸಲ ಅಲ್ಲ, ಮೊದಲನೇ ಸಲ ಹೋಗಿ ನಾವೇ ತಗೊಂಡೋಗಿದ್ದು. ಒಂದ್ ಎರಡು ಮೂರು ಟ್ರಿಪ್ ಹೋಗಿದ್ದೆ ನಾನು, ಮದ್ದುಗಳು ಗಂಬೂಡ್ಸು ಎಲ್ಲ ತಗೊಂಡೋಗಿದ್ದೇವೆ. ಆಗ ಅಲ್ಲಿ ಜಾತಿ ಭೇದ ಯಾವುದೂ ಇಲ್ಲ. ಎಸ್ ಎಸ್, ನಿಜವಾಗ್ಲು ಅಲ್ಲಿ ಎಲ್ಲ ಗಡಿ ಎಲ್ಲ ಅದು ಬಿಟ್ಟು ನಾವು ಇದು ಮಾಡುದು. ಬ್ಲಡ್ ಕೊಡುವಾಗ ಹಿಂದೂಗಳದ್ದು ಕ್ರೈಸ್ತರದ್ದು ಮುಸ್ಲಿಮರದ್ದು ಕೇಳಿ ನಾವು ಕೊಡುದಿಲ್ಲ ಆಸ್ಪತ್ರೆಯಲ್ಲಿ. ಎಲ್ಲರದು ಕೊಡ್ತೇವೆ ಅಲ್ಲಿ. ನಾವು ಹಂದಿ ತಿಂದಿದ್ದೇವೋ, ಬೀಫು ತಿಂದಿದ್ದೇವೋ, ಕೋಳಿ ತಿಂದಿದ್ದೇವೋ, ಯಾವುದೂ ಇಲ್ಲ. ಬ್ಲಡ್ ದೇವರು ಕೊಟ್ಟಿರೋದು. ಎಸ್, ಅದೇ ರೀತಿ ಅದೇ ಒಂದು ಭಾವನೆ ಬಂದ್ರೆ ಯಾವುದೇ ರೀತಿಯ ಮತಾಂತರದ ಅಗತ್ಯ ಇಲ್ಲ. ಮೊದಲು ನಾವು ಚಿಕ್ಕದಿರುವಾಗ ನಾನು ಯೋಚಿಸ್ತೇನೆ, ಈಗಲೂ ಸತ್ಯ ಹೇಳ್ತೇನೆ, ನಮಗೆ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಗೊತ್ತೇ ಇರಲಿಲ್ಲ. ನಾವು ಕೃಷ್ಣ ಜನ್ಮಾಷ್ಟಮಿ ಒಟ್ಟಿಗೆ ಅದು ಸಣ್ಣ ಸಣ್ಣ ಮಡಿಕೆ ಮಾಡಿ, ನಮ್ಮ ಸಹೋದರ ಇದ್ರು ಹತ್ತಿರ ಸೀತಕ್ಕ ಅಂತ, ಅವರ ಮೇಲೆ ನಾವು ನಾವೇ ಅಡಿಗೆ ಮಾಡುದು, ಸುಮ್ಮನೆ ಪಾಯಸ ಮಾಡುದು, ಇಂಥ ಒಂದು ಅನ್ಯೋನ್ಯತೆ ಅದು ಈಗ ಇಲ್ಲ ಎಂಬ ಬೇಸರ. ಈಗ ಜಾತಿಯಲ್ಲೇ ಅಳೆಯೋದು, ಅದೆಲ್ಲ ಮಾಡಿದ್ದು ರಾಜಕೀಯದವರು. ನಿಜವಾಗಿ ಯಾರಿಗೂ ಬೇಡ, ಅದು ಬೇಡ, ಯಾರಿಗೂ ಬೇಡ. ಎಲ್ಲವನ್ನೂ ಒಳ್ಳೇದಿದ್ದೇವೆ, ಹಿಂದೂ ಮುಸ್ಲಿಮರೆಲ್ಲ ಒಳ್ಳೇದಿಂದ ಬಾಳ್ತೇವೆ, ಯಾರಿಗೂ ಬೇಡ. ರಾಜಕೀಯದವರು ಅವರ ಕುತಂತ್ರಕ್ಕಾಗಿ ಬಳಸಿಕೊಳ್ಳುವುದು ನಮ್ಮನ್ನ ಅಷ್ಟೇ. ಓಕೆ ಓಕೆ, ಎಸ್ ಸರ್, ಎಸ್ ಸರ್, ಬರ್ತೇನೆ. ಒಬ್ರು ಕಾಲ್ ಇದ್ದಾರೆ. ಹಲೋ ಸರ್, ನಮಸ್ತೆ. ನಮಸ್ತೆ ನಮಸ್ತೆ ಸರ್, ತಮ್ಮ ಹೆಸರುಗಳಿಂದ ಕರೆ ಮಾಡ್ತಾ ಇದ್ದಾರೆ. ಸುಧೀರ್ ಭಂಡಾರಿ. ಸುಧೀರ್ ಭಂಡಾರಿ ಅವರು, ನಮಸ್ತೆ. ನಮಸ್ತೆ ಸುಧೀರ್ ಭಂಡಾರಿ ಅವರೇ. ಎಸ್, ಮಾತಾಡಿ ಸುಧೀರ್ ಭಂಡಾರಿ ಅವರು. ಅದೇ ಈಗ ಸರ್ ಹೇಳಿದ ಹಾಗೆ ಅಲ್ಲಿ ಹೇಳ್ತಾ ಇದ್ರು, ತುಂಬಾ ಸಮಾಜ ಸೇವೆಯಲ್ಲಿ ತುಂಬಾ ಅನಾಥಾಶ್ರಮ ಇದ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಅವರೊಂದು ಮಾತನ್ನ ಹೇಳಿದ್ರು ಈಗ ಸರ್, ಜಸ್ಟ್ ಬ್ಲಡ್ ಕೊಡುವಾಗ ಯಾರದ್ದು ಸಹ ಜಾತಿ ಭೇದ ಧರ್ಮ ನೋಡಿ ಕೊಡುದಿಲ್ಲ. ಸೊ ಅದು ನಿಜ, ಯಾಕೆಂತ ಹೇಳಿದ್ರೆ ಆ ಟೈಮಲ್ಲಿ ಆ ಸಿಚುವೇಶನ್ಸ್ ಅಲ್ಲಿ ಜಾತಿ ಧರ್ಮ ಅದೆಲ್ಲ ಬರುದಿಲ್ಲ. ಸೊ ಅವರು ಅರ್ಜೆಂಟ್ ಪೇಷಂಟ್ ಗೆ ಬ್ಲಡ್ ಬೇಕಾಗಿರ್ತದೆ. ಸೊ ಅಲ್ಲಿ ನಮ್ಗೆ ಜಾತಿ ಧರ್ಮ ಅದು ಇದು ಅಲ್ಲ ಅವಶ್ಯಕತೆ ಇರುವುದಿಲ್ಲ. ಸೊ ಅದು ನಮ್ಮ ಜೀವನದಲ್ಲಿ ಅಳವಡಿಕೆನೂ ಅಲ್ಲ. ಅದು ಆಕ್ಚುಲಿ ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ಹಿಂದೂ ಮುಸ್ಲಿಮ್ ಕ್ರೈಸ್ತ ಅದೆಲ್ಲ ಮನಸ್ಸಲ್ಲೆಲ್ಲ ಇರಬಾರ್ದು. ಒಳ್ಳೆ ಕೆಲಸ ಮಾಡ್ತಾ ಹೋಗ್ಬೇಕು. ಇವರು ಮಾಡುವ ಒಳ್ಳೆ ಕೆಲಸಕ್ಕೆ ನಮ್ಮ ಸಪೋರ್ಟ್ ಸಹ ಇದೆ ಅದರಲ್ಲಿ. ಮತ್ತೆ ಈಗ ಅವರು ಹೇಳಿದಾಗೆ ಕ್ರಿಶ್ಚಿಯನ್ಸ್ ಅಲ್ಲಿ ಒಂದು ಹಬ್ಬ ಬರ್ತದೆ, ಕೊರಲ್ ಕಟ್ಟದ ಅಂತೇಳಿ. ಸೊ ನಾ ಇವತ್ತು ಮಿಸ್ ಮಾಡ್ತೇನೆ ನಾನು, ಯಾಕಂದ್ರೆ ನನ್ನ ಊರು ಉಡುಪಿಯಾಗಿದ್ದರಿಂದ. ಸೊ ಅಲ್ಲಿ ನಾವು ಅಲ್ಲಿ ಊಟಕ್ಕೆ ಸಮೇತ ಹೋಗ್ತಾ ಇದ್ದೇವೆ. ಅಂದ್ರೆ ಆ ಹಬ್ಬ ಒಂದು ತುಂಬಾ ಗ್ರ್ಯಾಂಡ್ ಅದು ಹಬ್ಬ. ಸೊ ಆ ಹಬ್ಬವನ್ನೆಲ್ಲ ನಮ್ಗೆ ಈ ಇದ್ರಲ್ಲೆಲ್ಲ ಮಿಸ್ ಮಾಡ್ಕೊಳ್ತಿದ್ದೇವೆ. ಸೊ ತುಂಬಾ ರಿಲೇಶನ್ಶಿಪ್ ದೂರ ಆದಾಗ, ನಾವು ಒಂದ್ ಕಡೆ ಬಿಸ್ನೆಸ್ ಮೇಲೆ ದೂರ ಆದಾಗ ಮಿಸ್ಕೊಂಡ್ಕೊಳ್ತಿದ್ದೆ. ಸೊ ಇವ್ರು ಮಾಡುವಂತ ಒಳ್ಳೆ ಕೆಲಸ ಅದನ್ನ ಟಿವಿ ಅಲ್ಲಿ ನೋಡ್ತಿದ್ದೆ ನಾನು. ಜಸ್ಟ್ ಈಗ ಒಂದ್ ಎರಡ್ ಮೂರ್ ನಿಮಿಷ ಅಷ್ಟೇ ನಾನು ಔಟ್ ಆಫ್ ಸ್ಟೇಟ್ ಅಲ್ಲಿ ಇದ್ದೇನೆ, ಹಾಗಾಗಿ ನೋಡಿ ಅಷ್ಟೇ ಫೇಸ್ಬುಕ್ ಅಲ್ಲಿ. ಸೊ ಮಾಡುವ ಒಳ್ಳೆ ಕೆಲಸಕ್ಕೆ ಅವ್ರ ಇಬ್ಬರಿಗೆ ಸರ್ ಕೂತರಿಗೆ ತುಂಬಾ ನನ್ನ ಕೆಳಂದ್ರ ತೋರಕ ಅಭಿನಂದನೆಗಳು. ಸೋ ಮಚ್ ಸುಧೀರ್ ಭಂಡಾರಿ ಅವರಿಗೆ. ಅಂಡ್ ಅದೇ ರೀತಿ ಪ್ರಶ್ನೆಗಳು ನಾವು ಕೇಳಬೇಕು, ಅದರಲ್ಲೂ ಕೂಡ ತಾವು ಕೂಡ ಕೇಳಬೇಕು ಅನ್ನೋ ಅನೇಕ ಕರೆಗಳು ಬರ್ತಾ ಇದೆ. ಅದೇ ಕರೆಗಳನ್ನು ಮಾತ್ರ ನಾವು ಸ್ವೀಕಾರ ಮಾಡ್ತೇವೆ. ಕರೆ ಮಾಡ್ಬೋದು, ಅಭಿವ್ಯಕ್ತಿ ಸ್ವಾತಂತ್ರ್ಯ ತಮಗೂ ಕೂಡ ಇದೇ ಇದೆ. ಅಂಡ್ ಮೇಡಮ್, ಕೇಳ್ತಾ ಇರುವಂಥದ್ದು ಅನೇಕ ವಿಷಯಗಳು ಬರುತ್ತೆ. ಎಲ್ಲೋ ಒಂದು ಕಡೆ ತಮಗೆ ಮಾನಸಿಕ ಅಸ್ವಸ್ಥರಾಗಿರ್ಬೋದು ಅಥವಾ ಅನೇಕ ಜನರು ಹೊಡಿತಾರೆ ಅನ್ನುವಂಥದ್ದು ಅಲ್ವಾ, ಇವರಿಗೆ ಹೊಡಿತಾರೆ, ಅವರ ಸ್ಪೆಕ್ಸ್ ಚೇಂಜ್ ಆಗಿದೆ, ನಾಲ್ಕು ಸ್ಪೆಕ್ಸ್ ಆಗಿದೆ ಅನ್ನೋದು ಕನ್ನಡಕ ಹೇಳ್ತಾ ಇದ್ದಾರೆ. ಏನ್ ಹೇಳ್ತೀರಾ ಆ ಟೈಮಲ್ಲಿ? ನನಗೆ ತುಂಬಾ ಹೆದರಿಕೆ ಆಗ್ತಿತ್ತು. ಕೆಲವೊಂದ್ಸಲ ಕಚ್ತಾ ಇದ್ರು, ಎರಡ್ ಮೂರ್ ಸಲ ಕಚ್ಚಿ ತೊಂಡೆ ತೆಗೆದಿದ್ದಾರೆ. ತುಂಬಾ ಹೆದರಿಕೆ ಆಗ್ತಾ ಇತ್ತು. ಮತ್ತೆ ಎಣಿಸ್ತಾ ಇದ್ದೆ, ಇಷ್ಟೆಲ್ಲ ದೇವ್ರು ನಡೆಸ್ತಾರೆ, ಇದೊಂದು ದೊಡ್ಡ ವಿಷಯ. ಕಚ್ಚಿದ್ರೆ ಗುಣ ಮಾಡಿಸ್ತಾ ಅವರೇ ಮಾಡಿಸ. ಮತ್ತೆ ಇನ್ನೊಂದು ಖುಷಿಯಾಗಿ ನನ್ಗೆ ಹೇಳಿಕಿರ್ಬಹುದು ಇರೋದು, ನಮ್ಮಲ್ಲಿ ಸರ್ ಅಬ್ದುಲ್ ಕಲಾಂ ಸರ್ ಒಟ್ಟಿಗೆ ಕೆಲಸ ಮಾಡಿದ್ದ ಒಂದು ಸೈಂಟಿಸ್ಟ್ ಇದ್ರು. ಅವರು ಇಲ್ಲಿ ಕಂಕಂಡೆ ಹಾಸ್ಪಿಟ್ಲಲ್ಲಿ ಸೊ ಮೆಂಟಲಿ ಇರಿಟೇಷನ್ ಆಗಿ ಬಿದ್ದು ಒಂದು ವಾರ ಬಿದ್ದಿದ್ರು. ಮತ್ತೆ ಯಾರು ಕಾಲ್ ಮಾಡಿ ನಮ್ಮಲ್ಲಿ ಬಂದಿದ್ರು. ಅವರು ಇಲ್ಲಿಂದ ಗುಣ ಆಗಿ ಅವರು ಊರಿಗೆ ಹೋದ್ಮೇಲೆ ಅವರ ಮನೆಯವರು ಫೋನ್ ಎಲ್ಲ ಮಾಡ್ತಾರೆ. ಆಗ ನಂಗೊಂದು ಸಂತೋಷ, ಅಬ್ದುಲ್ ಕಲಾಂ ಸರ್ ಇಷ್ಟು ದೊಡ್ಡವರು, ಅವರೊಟ್ಟಿಗಿದ್ದ ವ್ಯಕ್ತಿ ಕೂಡ ನಮ್ಮ ಒಂದು ಆಶ್ರಮ ಬರ್ಲಿಕ್ಕಾಯ್ತಲ್ಲ. ಮತ್ತೆ ಇಬ್ಬರು ನೇಪಾಳಿಗಳು ಅವರು ಹೋದ್ರು. ಅಂದ್ರೆ ಇಡೀ ಪ್ರಪಂಚದ ಜನವೇ ಒಂದೊಂದು ಸಮಸ್ಯೆ ಆಗಿ ಇಲ್ಲಿ ಬರ್ತಾ ಇದ್ದಾರೆ. ಒಂದು ಭಾಗ್ಯ ನಮ್ಗೆ ಯಾರಿಗೆ ಸಿಗ್ತದೆ ಅಂತ ಭಾಗ್ಯ ಅಂತವ್ರು ನೋಡ್ಕೊಳ್ಳಿಕ್ಕೆ ಅದೊಂದು ತುಂಬಾ ಸಂತೋಷ. ಮತ್ತೆ ಸಣ್ಣ ಸಣ್ಣ ಎಲ್ಲ ಜೀವನದ ಸಮಸ್ಯೆ ಇದ್ದದೇ ಬಂದೇ ಬರ್ತದೆ, ಅದಕ್ಕೆ ಬೇಕಾದದ್ದೇ ಪರಿಹಾರ ಕೂಡ ನಾವು ಕಂಡುಕೊಳ್ಬೇಕು. ಧೈರ್ಯ ಇದ್ರೆ ಯಾವ್ದೊಂದು ಸಾಧಿಸ್ಬೋದಲ್ಲ. ದೇವರ ಒಂದು ನಮ್ಗೆ ಆಶೀರ್ವಾದ ಮತ್ತೆ ನಮಗೆ ಒಂದು ಛಲ ಎಲ್ಲ ಇದ್ರೆ ಖಂಡಿತ ಯಾವುದೇ ಕಷ್ಟ ಬಂದ್ರು. ಈಗ ಫ್ಲಡ್ ಬಂದು ಎಷ್ಟೋ ಜನ ಈಜಿ ದಡ ಸೇರಿಸ್ಲಿಲ್ಲ, ಅದೇ ನಮಗೂ ದೇವರು ಖಂಡಿತ ಇದರಲ್ಲಿ ಮುಂದೆ ಬರುವಂತ ಸಹಕಾರ ಎಲ್ಲವೂ ಆಶೀರ್ವಾದ ಕೊಡ್ತಾರೆ. ಎಲ್ಲರ ಸಹಕಾರ ಎಷ್ಟೋ ಜನರು ನಮ್ಗಾಗಿ ಬೇಡ್ತಾ ಇದ್ದಾರೆ. ಹೂವು ಅಥವಾ ಹೂವಿನ ಹೆಸರು ಕೊಟ್ಟು ನಮ್ಮ ಈ ಕೆಲಸಕ್ಕೆ ನಾವು ಪ್ರೇರೇಪಣೆ ನೀಡ್ತಾ ಇದ್ದಾರೆ. ಹಾಗಿರುವಾಗ ನಾವ್ ಯಾಕೆ ಯಾರಿಗೆ ಹೆದರಬೇಕು? ಟೀಕೆ ಟಿಪ್ಪಣಿಗಳು ಜೀವನದಲ್ಲಿ ಇದ್ದದ್ದೇ, ಅದನ್ನು ನಾವು ಎರಡನ್ನೂ ಸಮಾನವಾಗಿ ಸ್ವೀಕರಿಸಬೇಕು. ಬೇವು ಬೆಲ್ಲ
ಇದು ನಾವು ಯುಗಾದಿ ನಡೆಸುವಾಗ ಬೇವು ಬೆಲ್ಲ ಅದೇ ರೀತಿ ಎರಡು ಕಷ್ಟ ಬಂದಾಗ ಅದರಲ್ಲಿ ಇನ್ವಾಲ್ವ್ ಆಗ್ತೇವೆ, ಸಂತೋಷ ಬಂದ ಎರಡನ್ನು ಒಟ್ಟಿಗೆ ಸ್ವೀಕರಿಸಬೇಕಂತ ಹೇಳಿ ನಾನು ತಿಳ್ಕೊಂಡಿದ್ದೇನೆ. ಎಸ್ ಅಟ್ ದ ಸೇಮ್ ಟೈಮ್ ಮೇಡಮ್, ಗಂಡನ ಒಂದು ಸಾಧನೆಗೆ ತಾವು ಬೆನ್ನೆಲುಬು ಆಗಿದ್ದೀರಾ. ಅನೇಕ ಜನರು ಅನೇಕ ಕಾರ್ಯಕ್ರಮ ನಾವು ಕೂಡ ಮಾಡಿದ್ವಿ ಹಿಂದೆ, ಆವಾಗ ಯುವಕರು ಹೇಳ್ತಾರೆ, ಬಂದಂತಹ ಅನೇಕ ಜನರು ಹೇಳ್ತಾರೆ, ನನಗೆ ಈ ರೀತಿ ಸಮಾಜಮುಖಿಯಾಗಿರುವ ಒಂದು ಕೆಲಸ ಮಾಡಬೇಕು ಆದರೆ ಹೆಂಡತಿ ಬಿಡಲ್ಲ ಅನ್ನುವಂಥದ್ದು ಅಲ್ವಾ, ಇಲ್ಲ ಒಂದು ಕಡೆ ಫ್ಯಾಮಿಲಿ ಬಂದಾಗ ಕೌಟುಂಬಿಕ ವಿಷಯಗಳು ಬಂದಾಗ ಕಷ್ಟ ಆಗುತ್ತೆ ಅಂತೇಳಿ. ಅಂಥ ಸಂದರ್ಭದಲ್ಲಿ ಅಂಥ ಮಹಿಳೆಯರಿಗೆ ಅಥವಾ ಈ ರೀತಿ ಏನಾದರೂ ಕೆಲಸ ಮಾಡಬೇಕು ಅಂತ ಮುಂದೆ ಬರೋರಿಗೆ ತಾವೇನು ಹೇಳ್ತೀರ? ಕಷ್ಟವೇ, ಎಲ್ಲರಿಗಂತ ಒಂದು ಭಾವನೆ ಇರೋದಿಲ್ಲ, ಅಂದ್ರೆ ಈಗಿನ ಲೈಫ್ ಸ್ಟೈಲೇ ಆಗಿ ಆಗಿ ಹೋಗಿದೆ. ಇಲ್ಲ ತಪ್ಪಿಲ್ಲ, ಒಂದು ಹೆಂಡತಿ ಆದವರು ಧರ್ಮಪತ್ನಿ ಆದವರು ಎಲ್ಲ ಒಂದ್ ಕಡೆ ನನ್ನ ಗಂಡ ಈ ರೀತಿ ಇರಬೇಕು ಅನ್ನುವಂಥದ್ದು ಹೇಳೋದ್ರಲ್ಲಿ ತಪ್ಪಿಲ್ಲ, ನಮ್ಮ ಮಕ್ಕಳಿದ್ದಾರೆ ನಾವು ನಮ್ಮ ಜೀವನ ನೋಡ್ಬೇಕು ಅನ್ನೋದ್ರೆ ತಪ್ಪಿಲ್ಲ ಅಲ್ವಾ? ಎಸ್, ಏನ್ ಹೇಳ್ತೀರಾ ಅಂತ ಹೇಳಿ ತಮ್ಮ ಮಾಡಿ. ಅಂತವರಿಗೆ ನಾವು ನನ್ ಫುಲ್ ಆಗಿ ಅವ್ರಿಗೆ ಹೇಳಿಕ್ ಆಗುದಿಲ್ಲ, ಯಾಕೆಂದ್ರೆ ಅದೇ ನಮ್ಮಿಂದಾದಷ್ಟು ನಮ್ಮ ನಮ್ಮ ಗಂಡನ ಅರ್ಥ ಮಾಡ್ಕೊಂಡು ನಾವು ಸಹಕಾರ ತೋರಿಸಿದ್ರೆ ಎಲ್ಲೋ ಒಂದ್ ಕಡೆ ನಾವು ಒಂದು ದೇವರ ಹತ್ರ ಹೂ ಕೊಡುವಾಗ ಹೂವಿನೊಟ್ಟಿಗೆ ಅದ್ರ ಇದು ಕೂಡ ಆರು ಕೂಡ ಹೋದಾಗೆ ಅಲ್ವಾ? ಅದೇ ರೀತಿ ನಾನು ಒಂದ್ ತಿಳ್ಕೊಂಡಿದ್ದೇನೆ, ನಮ್ಮಿಂದ ಒಂದು ಸಣ್ಣ ಸಹಕಾರ ಅವರಿಗೆ ಒಂದು ಜೀವನದಲ್ಲಿ ಇನ್ನೊಬ್ಬರ ವ್ಯಕ್ತಿಯ ಜೀವನದಲ್ಲಿ ಬೆಳಕು ತರುವಂತ ಒಂದು ಅವಕಾಶ ಮಾಡಿಕೊಡ್ಬೋದು. ಒಂದು ಒಂದು ನಂದಿ ಹೋದ ಒಂದು ಇದು ದೀಪವನ್ನು ಪುನಃ ಹತ್ತಿಸ್ಲಿಕ್ಕೆ ಸಹಾಯ ಮಾಡಬಹುದು, ಒಂದು ಒಣಗಿದ ಮರಕ್ಕೆ ಚಿಗುರು ಬಂದಾಗೆ ಆಗ್ಬೋದು ಅಂತ ಹೇಳಿ ನಾನು ಒಂದು ಅವರಿಗೆ ಅದ್ಭುತ ಅದ್ಭುತವಾಗಿರುವಂತಹ ಮಾತುಗಳು. ಎಸ್, ಬರ್ತೇನೆ, ಒಬ್ರು ಕಾಲರ್ ಇದ್ದಾರೆ. ಹಲೋ ಸರ್, ನಮಸ್ತೆ. ಹಲೋ ಸರ್, ನಮಸ್ತೆ. ನಮಸ್ತೆ, ನಮಸ್ತೆ ಸರ್. ತಮ್ಮ ಹೆಸರು ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ನಾನು ಮಾಣಿಯಿಂದ ಸರ್. ಮಾಣಿಯಿಂದ ಕರೆ ಮಾಡ್ತಾ ಸರ್, ನಮಸ್ತೆ. ಎಸ್, ಮಾತಾಡಿ ಸರ್. ಸರ್, ನಮ್ಮ ಒಬ್ರು ರಿಲೇಷನ್ ಇದ್ದಾರೆ, ಅಂದ್ರೆ ಅವರು ಈಗ 30 ವರ್ಷ ಆಯ್ತು ಅವರಿಗೆ, ಅಂದ್ರೆ ಅವ್ರು ಮಗುವಾಗಿದ್ದಲೇ ಏನೋ ಬಾಲಗ್ರಹ ಅಂತ ಮದ್ದು ಮಾಡಿದ್ದೇವೆ, ಇಲ್ಲಿ ಕಂಕನಾಡಿಯಿಂದ ಎಲ್ಲ ಇದು ಮಾಡಿದ್ದೀವಿ, ಆದ್ರೆ ಕೆಲ್ಸಕ್ಕೆಲ್ಲ ಹೋಗ್ತಾ ಇದ್ದಾನೆ ಇವಾಗ, ಆದ್ರೂ ಏನು ಸರಿ ಕಾಣೋದಿಲ್ಲ ಸರ್, ಎಲ್ಲ ಕಡೆ ಹೋದ. ಅದಕ್ಕೆ ತಮ್ಮಲ್ಲಿ ಏನು ಪರಿಹಾರ ಸಿಗ್ಬೋದು ಅಲ್ಲಿ ಬಂದ್ರೆ? ನೀವು ಎಲ್ಲ ಕಡೆ ಟ್ರೀಟ್ಮೆಂಟ್ ಮಾಡಿದ್ದೀರಂತ ಹೇಳ್ತೀರಿ, ಅದಂದ್ರೆ ಚಿಕ್ಕದಿರುವಾಗಲಿದ್ದ ಪ್ರಾಬ್ಲಮ್. ಹೌದು, ಅದೇ ಕಾರಣ ವೈದ್ಯರ ಏನಂತ ನೋಡ್ಬೇಕು, ನಮ್ಮಿಂದ ಒಂದು ಅದ್ಭುತ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲ ಇಲ್ಲ ಹಾಗೆಲ್ಲ, ನಾನು ನಿಮ್ಮ ಟಿವಿ ಪ್ರೋಗ್ರಾಮ್ ನೋಡಿದೆಲ್ಲ, ಹಾಗೆ ಏನಾದ್ರೂ ಒಂದು ಅದ್ಭುತ ಗೊತ್ತಿಲ್ಲ, ಅದು ರೋಗಿಯ ಒಂದು ಆ ರೋಗಾವಸ್ಥೆ ಏನುಂಟು ಅಂತ ನೋಡಿಯೇ ತೀರ್ಮಾನ ಮಾಡ್ಬೇಕಲ್ಲದೆ ಹೇಳಲಿಕ್ಕೆ ಆಗುದಿಲ್ಲ. ಅವ್ರು ಎಷ್ಟು ವರ್ಷದಿಂದ ಆ ರೀತಿ ಇದ್ದಾರೆ, ಎಷ್ಟು ಮದ್ದುಗಳನ್ನು ಸ್ವೀಕರಿಸಿದ್ದಾರೆ, ಎಲ್ಲ ಮದ್ದು ಮಾಡಿದ್ರು, ಆಮೇಲೆ ಏನು ಸರಿ ಕಾಣಲ್ಲ. ಈಗ ಕೆಲಸಕ್ಕೆ ಹೋಗ್ತಾ ಇದ್ದಾನೆ, ಆದ್ರೂ ಏನೋ ಒಂದು ಇಂಪ್ರೂವ್ ಇಲ್ಲ. ಆ ಕೆಲಸಕ್ಕೆ ಹೋಗೋದು ಒಂದು ದೊಡ್ಡ ಅದ್ಭುತ ಅವ್ರು. ಅದೇ ಒಂದು ಸಮಾಧಾನ, ಕೆಲಸಕ್ಕೆ ಹೋಗ್ತಾ ಇದ್ದಾರೆ ಎಂಬ ಸಮಾಧಾನ. ಹೌದೌದು ಸರ್, ಕೆಲಸಕ್ಕೆ ಹೋಗ್ತಾ ಇದ್ದಾರೆ, ಕೆಲಸಕ್ಕೆ ಗಟ್ಟಿ ಇದ್ದಾನೆ, ಶರೀರದಲ್ಲಿ ಗಟ್ಟಿ ಇದ್ದಾನೆ, ಕೆಲಸ ಹೋಗಿದ್ದಾನೆ. ಆದ್ರೂ ಅವಂದು ಎಂಬ ಒಂದು ಅವನಿಗೆ ಇದಿಲ್ಲ, ಅಂದ್ರೆ ನಾನು ಎಂಬ ಇದಿಲ್ಲ ಅವನಿಗೆ. ಅದೇ ಅದಂದ್ರೆ ಚಿಕ್ಕದಿಂದ ಇದ್ದು ಅಷ್ಟು ಅವರಿಗೆ ಮದ್ದುಗಳನ್ನು ತಗೊಂಡು ಆಗಿರ್ಬೋದು, ಇನ್ನೊಂದು ಅವ್ರು ಬೆಳೆದ ಪರಿಸರ ಅಂತದಿರ್ಬೋದು, ಆದ್ರೆ ಅದು ಕಂಪ್ಲೀಟ್ ನಾವೊಂದು ಸರಿ ಅಂತ ಹೇಳಿ ಅವ್ರು ಚಿಕ್ಕದಿಂದ ಇದ್ದ ಕಾರಣ, ಸಮಯಕ್ಕೆ ಸರಿಯಾಗಿ ಮದ್ದು ಬೀಳದ ಕಾರಣ ಆದ್ರೂ ಕೆಲಸಕ್ಕೆ ಹೋಗ್ತಾರೆ ಎಂಬುದಾಗಿ ತುಂಬಾ ಸಂತೋಷ ನನಗೆ. ಅದು ಹೌದು ಹೌದು, ತಮ್ಮ ಒಂದು ಕಾಳನ್ನ ಅವರು ದುಡಿತಾರೆ ಎಂಬುದಾಗಿ. ಹೌದು, ದುಡಿತಾ ಇದ್ದಾನೆ. ಆದ್ರೆ ಏನಂದ್ರೆ ಅವನಿಗೆ ತನ್ನದು ಎಂಬ ಒಂದು ಇದಿಲ್ಲ, ಬಟ್ ಮಾತಾಡ್ತಾ ಇರ್ತಾನೆ, ಮಾತಾಡಿದ್ವಿ ಹಾಗೆ ಇಲ್ಲ, ಹುಚ್ಚರಾಗಿ ಮಾತಾಡೋದಿಲ್ಲ, ಆದ್ರೆ ಏನೋ ಒಂದು ಜ್ಞಾಪಕ ಇಲ್ಲದ ಹಾಗೆ ಮಾತಾಡ್ತಾ ಇದ್ದಾನೆ. ಅವರಿಗೆ ಆ ರೀತಿ ಆಗಿರ್ಬೋದು ಸರ್, ಚಿಕ್ಕಂದಿನಿಂದಲೇ ಅಷ್ಟು ಮದ್ದುಗಳನ್ನು ತಗೊಂಡು ಅವರಿಗೂ ಕೂಡ ಅಂತದ್ದು ಸ್ವಲ್ಪ ಪ್ರಾಬ್ಲಮ್ ಇರ್ಬೋದು. ಇಷ್ಟು ಅವರು ಇಂಪ್ರೂವ್ಮೆಂಟ್ ಇದ್ದಾರೆ, ಕೆಲಸ ಮಾಡುದೇ ದೊಡ್ಡ ಅದ್ಭುತ. ಕಷ್ಟದಿಂದ ಬಂದು ಅದು ಮನೆಯವರದ್ದು ಒಳ್ಳೆ ಸಹಕಾರ ಇದೆ, ಮನೆಯವರ ಸಹಕಾರ ಇಲ್ಲದಿದ್ರೆ ಅವ್ರು ಬೀದಿಗೆ ಬೀಳ್ತಿದ್ರು, ಕೆಲಸಕ್ಕೆ ಹೋಗುವಷ್ಟು ಅವ್ರು ಒಳ್ಳೆ ರೀತಿಯಿಂದ ಅವರ ಪಾಲನೆ ಮಾಡ್ತಾ ಇದ್ದಾರೆ, ತುಂಬಾ ಸಂತೋಷ. ಚಿಕ್ಕಂದಿರಿಂದ ಬಾಲಗ್ರಹ ಅಂತ ಹೇಳಿದ್ರಲ್ಲ, ಚಿಕ್ಕಂದ್ರೆ ಬಂದು ಕೆಲವು ಸರ್ತಿ ಜೋರು ಜ್ವರ ಫಿಟ್ಸ್ ಬರ್ತದೆ ಮಕ್ಕಳಿಗೆ, ಆ ಟೈಮ್ ಅಲ್ಲಿ ಒಂದು ಹೊಡೆತ ಬೀಳ್ತದೆ, ಅಂತದೆಲ್ಲ ತುಂಬಾ ಕೇಸಸ್ ಇರ್ತದೆ ಆ ಟೈಮ್ ಅಲ್ಲಿ. ಮದ್ದಿಲ್ಲ ಇಲ್ಲ, ಸ್ವಲ್ಪ ರಾಂಗ್ ಟ್ರೀಟ್ಮೆಂಟ್ ಆಗಿಯೋ, ಹಳ್ಳಿ ಮದ್ದುಗಳನ್ನು ಮಾಡಿಯೋ, ಆ ಕಾಲದಲ್ಲೆಲ್ಲ ಆ ರೀತಿ ಇರ್ತದೆ. 30 ವರ್ಷದಿಂದ ಅಂದ್ರೆ ಅಷ್ಟು ಬೆಳೆದಿರ್ಲಿಲ್ಲ, ಮಾನಸಿಕ ಮದ್ದು ಕಂಡು ಹಿಡಿದ ಇತ್ತೀಚೆಗೆ, ಮೊದ್ಲು ಕೂಡ ಎಲ್ಲ ಕಟ್ಟಿ ಹಾಕಿ ಹೊಡಿತಿದ್ರು, ಬಡಿತಿದ್ರು, ಪೂಜೆ ಮಾಡ್ತಿದ್ರು, ಎಲ್ಲ ಮಾಡ್ತಿದ್ರು. ಇತ್ತೀಚೆ ಒಂದು 25 ವರ್ಷದಿಂದ ಬೆಳೆದಿದೆ ಮಾನಸಿಕ ಅಸ್ವಸ್ಥರಿಗೆ ಈ ಚಿಕಿತ್ಸೆ, ತುಂಬಾ ವಿಶೇಷವಾಗಿ ಬೆಳೆದಿದೆ. ಎಸ್ ಸರ್, ಎಸ್ ಸರ್, ಥ್ಯಾಂಕ್ ಯು. ಅದೇ ರೀತಿ ಸರ್, ಈಗ ಎಷ್ಟು ಜನರು ಇದ್ದಾರೆ ತಮ್ಮ? ಈಗ 240 ಇದ್ದಾರೆ ಸರ್. 240 36 ಜನ ಮಹಿಳೆಯರಿದ್ದಾರೆ. 36 ಜನರು ಮಹಿಳೆಯರು, ಜನವರಿಯಲ್ಲಿ ಸ್ಟಾರ್ಟ್ ಆಗಿದ್ದು ಮಹಿಳೆಯರಿಗೆ. ಮಹಿಳೆಯರಿಗೋಸ್ಕರ 246 ಜನರು ಇದ್ದಾರೆ ಅಲ್ವಾ? ಯಾವ ಯಾವ ಕಾಯಿಲೆಗಳು ಬರುತ್ತೆ, ಯಾವ ಯಾವ ರೀತಿ ಸಂಬಂಧಪಟ್ಟ ಇರುವಂತದ್ದು? ಅಲ್ಲಿ ಮಾನಸಿಕವಾದವರು ಜಾಸ್ತಿ ಇದ್ದಾರೆ, ಮತ್ತು ವಯೋವೃದ್ಧರು, ಮನೆಯಿಂದ ಹೊರಗೆ ಹಾಕಲ್ಪಟ್ಟವರು, ಮತ್ತೆ ಮದ್ಯಪಾನ ಎಲ್ಲ ಮಾಡಿ ರಸ್ತೆಯಲ್ಲಿ ಯಾರಿಲ್ಲದೆಲ್ಲ ಮನೆಯಿಂದ ದುಡ್ಡು ಹಾಕಲ್ಪಟ್ಟವರು, ಲಿವರ್ ಪ್ರಾಬ್ಲಮ್,
ಲಂಗ್ಸ್ ಪ್ರಾಬ್ಲಮ್, ಕಿಡ್ನಿ ಪ್ರಾಬ್ಲಮ್ ಇಂಥವರೆಲ್ಲ ಇದ್ದಾರೆ. ಗಾಯಗೊಂಡವರು, ಗುಣ ಆಗದೆ ಆನೆ ಕಾಲ್ನವ್ರದ್ದು ಮೂರ್ನಾಲ್ಕು ಜನ ಇದ್ದಾರೆ. ಆನೆ ಕಾಲು ಒಡೆದು ಮೊನ್ನೆ ತಾನೇ ನಾವು ದರ್ಬೆ ಪುತ್ತೂರಿನಿಂದ ಈಗ ಒಂದು 20-25 ದಿವಸ ಆಯ್ತು. ಪುತ್ತೂರು ದರ್ಬೆಯಲ್ಲಿ 10 ವರ್ಷದಿಂದ ತಿರುಗಾಡ್ತಿದ್ದ ಮೂಗ ಒಬ್ರು ಆನೆ ಕಾಲಾಗಿ ಕಾಲು ಒಡೆದು ಚಿಂದಿ ಆಗಿ ಅದು ಅದರಿಂದ ವಾಸನೆ ಬಂದು ಅಲ್ಲಿಯ ಯುವಕರು ಫೋನ್ ಮಾಡಿ ದರ್ಬೆಯಿಂದ. ಅಲ್ಲಿ ನಾನು ಹೋಗಿ ಇಮಿಡಿಯೇಟ್ ಅವ್ರು ಬರ್ಲಿಕ್ಕೆ ಒಪ್ಲಿಲ್ಲ, ದರ್ಬೆಯಿಂದ ಪುನಃ ಅವ್ರು ಬಲವಂತ ಸ್ವಲ್ಪ ತಂದು ತಂದಾಗ ಅವರಿಗೆ ಸ್ನೇಹಕ್ಕೆ ಬಂದಾಗ ಗೊತ್ತಾಯ್ತು. ಅವ್ರ ನಂತರ ಚಿಕಿತ್ಸೆ ಮಾಡುವ ಅವರು ಈಗ ತುಂಬಾ ಹ್ಯಾಪಿ. ಅವ್ರ ಮನೆ ಪುತ್ತೂರ ತುಂಬಾ ಯುವಕರು ಬಂದಿದ್ರು ದರ್ಬೆಯಿಂದ. ಬಂದಾಗ ಅವ್ರು ತುಂಬಾ ಭಾಷೆಯಲ್ಲಿ ಮಾತಾಡಿದ್ರು, ಅವರ ಭಾಷೆಯಲ್ಲಿ ತುಂಬಾ ಖುಷಿ ಆಗ್ತದೆ. ಮದ್ದು ಮಾಡ್ತಾ ಇದ್ದಾರೆ, ನಾನು ಹ್ಯಾಪಿ ಇದ್ದೇನೆ, ಭಯಂಕರ ಒಂದು ಹಾವಭಾವ ಒಂದು ಹ್ಯಾಪಿ ಆಗಿ ಅದು ತುಂಬಾ ಖುಷಿ ಆಗ್ತದೆ. ಅವ್ರು ಏನೋ ಮಾಡ್ಬೇಕಂತ ಮನಸ್ಸಲ್ಲಿತ್ತು ಚಿಕಿತ್ಸೆ, ಆದ್ರೆ ಆಗ್ಲಿಂದಿಲ್ಲ ಅವರಿಗೆ. ಈಗ ಅವ್ರಿಗೆ ಮಾಡ್ತಿರೋ ಒಂದು ಸ್ವಂತ ಮನೆಯವರು ಮಾಡಿದಾಗ ಒಂದು ಖುಷಿ. ಎಸ್ ಎಸ್, ನಿಜವಾಗ್ಲೂ ಎಸ್. ಇನ್ನೊಬ್ರು ಕಾಲ್ ಇದ್ದಾರೆ. ಹಲೋ ಸರ್, ನಮಸ್ತೆ. ಹಲೋ. ಹಲೋ ಮೇಡಮ್, ನಮಸ್ತೆ ಮೇಡಮ್. ತಮ್ಮ ಹೆಸರು ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ಯಮುನಾ ಅಂತ ಹೇಳಿ. ಸಿದ್ದಕಟ್ಟೆಯಿಂದ ಯಮುನಾ ಮೇಡಮ್, ನಮಸ್ತೆ. ಮಾತಾಡಿ ಜೋಸೆಫ್ ಸರ್ಗೆ ಮತ್ತು ಒಲಿವಿಯಾ ಮೇಡಮ್ಗೆ ನಮಸ್ತೆ ಹೇಳಿಕ್ಕೆ ಆಸೆ ಪಡ್ತೇನೆ ಸರ್. ನೀವು ಮಾಡುವ ಕೆಲಸ ತುಂಬಾ ಒಳ್ಳೆ ಕೆಲಸ. ಒಂದು ಹೆಣ್ಣಿಗೆ, ಒಂದು ಹೆಂಗಸಿಗೆ ಮನೆಯನ್ನು ವಹಿಸ್ಬೇಕಂದ್ರೆ ತುಂಬಾ ಕಷ್ಟ. ಅಂತದ್ರಲ್ಲಿ ಇಂತ ಸಮಾಜ ಸೇವೆ ಮಾಡ್ತಾ ಇದ್ದೀರಂದ್ರೆ ತುಂಬಾ ಒಳ್ಳೆ ಕೆಲಸ ಸರ್. ನೀವು ಅಮೂಲ್ಯ ರತ್ನಗಳು, ಅನರ್ಘ್ಯ ರತ್ನಗಳು. ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ ಸರ್. ನಿಮ್ಗೆ ದೇವ್ರು ಇನ್ನಷ್ಟು ಶಕ್ತಿ ಕೊಡಿ ಅಂತ ಒಳ್ಳೆ ಕೆಲಸ ಮಾಡ್ತಾರೆ. ಹೊಗಳ್ತಾ ಇದೀರಲ್ವಾ? ಹೌದು ಹೌದು, ನಾವು ಕೂಡ ಅದನ್ನ ಹೇಳ್ತಾ ಇದ್ವಿ ಅಲ್ವಾ. ಒಂದ್ ಕಡೆ ಅವರಿಗೆ ಬೆನ್ನೆಲುಬು ಆಗಿದಾರಲ್ವಾ? ಹೌದು ಹೌದು ಸರ್, ಅದೇ ಅದೇ ನಾವು ಹೇಳುದು. ಹೆಣ್ಣಿಗೆ ಒಂದು ಸಂಸಾರ, ಒಂದು ಕುಟುಂಬವನ್ನು ನಿಭಾಯಿಸಬೇಕಂದ್ರೆ ತುಂಬಾ ಕಷ್ಟ. ಅದ್ರಲ್ಲೂ ನೀವು ಸಮಾಜ ಸೇವೆ ಮಾಡ್ತಾ ಇದ್ದೀರಿ ಅಂದ್ರೆ ಒಳ್ಳೆ. ಅದಕ್ಕೆ ನಾನು ಹೇಳ್ತಾ ಇದ್ದೇನೆ, ಅವ್ರ ಅಮೂಲ್ಯ ರತ್ನಗಳು, ಅನರ್ಹ ರತ್ನಗಳು ಅಂತ ಹೇಳಿ. ಎಸ್ ಸರ್, ಎಸ್ ಮೇಡಮ್, ಎಸ್ ಮೇಡಮ್. ಥ್ಯಾಂಕ್ ಯು, ಥ್ಯಾಂಕ್ ಯು, ಥ್ಯಾಂಕ್ ಯು ಸೋ ಮಚ್. ಎಸ್ ಸರ್. ಓಕೆ, 246 ಜನರು ಇದ್ದಾರೆ ಅನ್ನುವಂಥದ್ದು ಅಲ್ವಾ ಈಗ ನಮ್ಮ ತಮ್ಮಲ್ಲಿ ಕೇಳ್ತಾ ಇರುವಂತ. ಯಾಕಂದ್ರೆ 246 ಜನರು ಎಲ್ಲರೂ ಕೂಡ ಅನಾಥರ, ನಿರ್ಗತಿಕರ, ನಿರಾಶ್ರಿತರ ಅಥವಾ ಎಲ್ಲ ಇದ್ದು ಬಂದ ನಿರಾಶ್ರಿತರು? ಕೆಲವು ಸಾರಿ ಕೆಲವು ಫ್ಯಾಮಿಲಿಯಲ್ಲಿ ಒಬ್ರು ಮಾನಸಿಕ ರೋಗಿ ಇದ್ರೆ ಮನೆಯಲ್ಲಿ ಟ್ಯಾಬ್ಲೆಟ್ ತಗೊಳ್ಳೋದಿಲ್ಲ, ತುಂಬಾ ತೊಂದರೆ ಕೊಡ್ತಾರೆ. ಮನೆಯವರಿಗೂ ಇವ್ರನ್ನ ಎಂತ ಬೈದು ಹಾಗೆ ಮಾಡ್ತಾ ಇರ್ತಾರೆ. ಆಗ ಕೆಲವು ಸರ್ತಿ ಡಾಕ್ಟರ್ ಸಜೆಸ್ಟ್ ಮಾಡ್ತಾರೆ ಒಂದು ರಿಹಾಬಿಲಿಟೇಷನ್ ಸೆಂಟರ್ಗೆ ಹಾಕಿ ಒಂದು 3 ತಿಂಗಳು ಅಂತ. ಆವಾಗ ಏನ್ ಮಾಡ್ತಾರೆ, ನಮಗೆ ಕಾಲ್ ಮಾಡ್ತಾರೆ, ಬ್ರದರ್ ಏನಾದ್ರೂ ಈಗ ನಮ್ಮ ತುಂಬಾ ಜನ ಗೊತ್ತಿರ್ತಾರೆ, ಹುಷಾರಾಗಿ ಹೋಗ್ತಾರೆ. ಆಗ ಅವರ ಮನೆ ಕಷ್ಟವನ್ನು ತಿಳ್ಕೊಳ್ತಾರೆ, ನಿಜವಾಗಿ ಹೇಳ್ತಾ ಇದ್ದಾರ, ಪರಿಸ್ಥಿತಿ ಹಾಗೆ ಇದೆಯಾ. ಹಾಗೆ ಇದ್ರೆ ನಾನು ಒಂದು 3 ತಿಂಗಳಿಗೆಲ್ಲ ಅವರಿಗೆ ಒಳ್ಳೆ ಚಿಕಿತ್ಸೆ ಕೊಟ್ಟು ಅವರಿಗೆ ಸ್ವಲ್ಪ ಬುದ್ಧಿವಾದ ಎಲ್ಲ ಹೇಳಿ ಅವರ ಜೊತೆಗೆ ಬೆರೆಸಿಕೊಂಡು ಕೆಲಸ ಮಾಡುವಾಗ ಎಲ್ಲರ ಜೊತೆಯಲ್ಲಿರುವಾಗ ಅವರು ಹ್ಯಾಪಿ ಇರ್ತಾರೆ. ಆಮೇಲೆ ಒಂದು ಮನೆ ಕಳಿಸ್ತಾರೆ ಪುನಃ ಒಂದು 5 ದಿವಸಕ್ಕೆ. ಅವರ ಚಲನವಲನ ಹೇಗಿರುತ್ತೆ ಅಂತ ಕೇಳ್ತಾರೆ. ಒಂದೆಲ್ಲ ಕಂಟಿನ್ಯೂಸ್ ಇದ್ರೆ ಅವ್ರು ಮತ್ತೆ ತಿಂಗಳಿಗೆ ಒಂದ್ಸರಿ ತೋರಿಸಲಿಕ್ಕೆ ಹೇಳ್ತಾರೆ ವೈದ್ಯರಿಗೆ. ಆಮೇಲೆ ಏನೋ ತೊಂದರೆ ಪುನರ್ತಾರೆ ಸ್ವಲ್ಪ ಹೀಗೆ ಆಗಿ ಆಗಿ ಮತ್ತೆ ಅವ್ರು ಹುಷಾರಾಗ್ತಾರೆ. ಓಕೆ ಓಕೆ ಓಕೆ. ಹಾಗೆ ನಾವು ಕೆಲವು ಪೇಷಂಟ್ ಅನ್ನು ಫ್ಯಾಮಿಲಿಯಿಂದ ಆ ರೀತಿ ಮಾಡ್ತಾ ಇದ್ದಾರೆ, ತುಂಬಾ ಜನ ಬರ್ತಾ ಇದಾರೆ. ಹಾಗೆ ಹೌದು, ಕುಟುಂಬದಲ್ಲಿ ಕೂಡ ಕೆಲವರಿಗೆ ಈಗ ಎಂತ ಆಗಿದೆ ಅಂದ್ರೆ ಆಸ್ಪತ್ರೆ ನಿಲ್ಲಿಕ್ಕೆ ಜನ ಇಲ್ಲ ಅಂತ ಅಡ್ಮಿಟ್ ಮಾಡೋದಿಲ್ಲ. ಅದಕ್ಕೋಸ್ಕರ ನಾನು ಏನಪ್ಪ ಆಸ್ಪತ್ರೆಯಲ್ಲಿ ಒಬ್ಬರಿಗೆ 15,000 ರೂಪಾಯಿ ಸಂಬಳ ತಿಂಗಳಿಗೆ, ದಿವಸಕ್ಕೆ 150 ರೂಪಾಯಿ ಕೊಟ್ಟು ರೋಗಿಗಳನ್ನು ನೋಡ್ಲಿಕ್ಕೋಸ್ಕರ ಒಬ್ಬರು ನಿಲ್ಲಿಸ್ತೇನೆ. ಇಂತಹ ಪೇಷಂಟ್ಗಳು ಬಂದ್ರೆ ಮನೆ ನಿಲ್ಲಿಕ್ಕಿಲ್ಲ ಅಂತ ರೋಗಿಗೆ ಔಷಧ ಇಲ್ಲದೆ ಆಗಬಾರ್ದು ಆಗ್ಬಾರ್ದು. ಅದಕ್ಕೋಸ್ಕರ ನಮ್ಮೊಂದು ಜನವನ್ನು ನಿಲ್ಲಿಸಿ ಚಿಕಿತ್ಸೆ ಕೊಡಿಸ್ತದೆ. ಓಕೆ ಸರ್, ಕೊನೆಯದಾಗಿ ಕೇಳ್ತಾ ಇರುವಂತದ್ದು, ರಿಕ್ಷಾ ಡ್ರೈವರ್ ಆಗ್ತೀರಾ, ಬಸ್ ಡ್ರೈವರ್ ಆಗ್ತೀರಾ, ಕೊನೆಯದಾಗಿ ಸ್ನೇಹಾಲಯ ಅನ್ನುವಂತಹ ದೊಡ್ಡ ಒಂದು ಸಂಸ್ಥೆಯನ್ನು ಸ್ಥಾಪಿಸ್ತೀರಾ, ಅನೇಕ ಜನರಿಗೆ ಕಣ್ಣೀರುಡಿಸುವಂತ ಕೆಲಸ ಮಾಡ್ತೀರಾ, ಈಗಲೂ ಕೇಳ್ತಾ ಇದ್ದೇನೆ, ಇಸ್ ಇಟ್ ಪಾಸಿಬಲ್? ಮನಸ್ಸಿದ್ರೆ ಎಲ್ಲ ಸಾಧ್ಯ ಸರ್. ಒಂದು ಪ್ರೀತಿ ಇರಬೇಕು. ನಾನು ಕೂಡ ನನಗೆ ನೋವಾದಾಗ ನನಗೆ ನೋವು ಕಣ್ಣೀರು ಬರ್ತದೋ ಹಾಗೆ ಇನ್ನೊಬ್ಬರಿಗೂ ಕೂಡ ಅಂತದೇ ನೋವು ಇದೆ ಎಂಬಂತ ಭಾವನೆ ಬರಬೇಕು. ಓಕೆ ಓಕೆ, ಅದು ಬಂದ್ರೇನೆ ನಮಗೆ ಏನಾದರೂ ಮಾಡ್ಲಿಕ್ಕೆ ಸಾಧ್ಯ. ಯಾಕಂದ್ರೆ ಪ್ರಪಂಚದಲ್ಲಿ ತುಂಬಾ ಜನ ಇದ್ದಾರೆ, ಯಾಕಂದ್ರೆ ಇಡೀ ಪ್ರಪಂಚದಲ್ಲಿ ದೇವರು ಎಷ್ಟೋ ಕೋಟಿ ಜೀವಿಗಳನ್ನು ಸೃಷ್ಟಿಸಿದ್ದಾರೆ, ಆದ್ರೆ ಬದುಕಲಿಕ್ಕೆ ದುಡಿಯುದು ಮನುಷ್ಯ ಮಾತ್ರ. ಎಸ್ ಎಸ್, ಮನುಷ್ಯ ಮಾತ್ರ ಈ ಹಣಕ್ಕಾಗಿ ದುಡಿಯುದು. ಮತ್ತೆ ಇಷ್ಟು ಜೀವ ಕೋಟಿಯನ್ನು ದೇವರು ಸಾಕ್ತಾರೆ, ಅವರು ಕೂಡಿಸಿಡುವುದಿಲ್ಲ, ಏನು ಮಾಡುವುದಿಲ್ಲ, ಎಲ್ಲದಕ್ಕೂ ದೇವರು ಸಾಕ್ತಾರೆ. ನಾಯಿಯನ್ನು, ಬೆಕ್ಕನ್ನು, ಒಂದು ಕಾಗೆಗಳನ್ನು, ಎಲ್ಲವನ್ನು ದೇವರು ಸಾಕ್ತಾರೆ. ಓಕೆ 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 ಓಕೆ. ಎಸ್ ಸರ್, ಈ ವ್ಯಕ್ತಿ ಈ ರೀತಿ ಕೆಲಸ ಮಾಡಬೇಕು, ಈ ರೀತಿ ಸಾಧನೆ ಮಾಡಬೇಕು ಅಂತ ಹೇಳಿದ್ರೆ ಆ ವ್ಯಕ್ತಿಯಲ್ಲಿ ಇದೊಬ್ಬ ತುಂಬಾ ದೊಡ್ಡ ಶಕ್ತಿ ಇದೆ ಅನ್ನುವಂಥದ್ದು, ವಿಶೇಷವಾಗಿರುವಂತ ಶಕ್ತಿ ಇದೆ. ಹೌದಾ ತಮ್ಮಲ್ಲಿ? ಶಕ್ತಿ ಏನಿಲ್ಲ ಸರ್, ಸಾಮಾನ್ಯ ಮನುಷ್ಯ ಎಲ್ಲರಲ್ಲಿ. ಅದಕ್ಕೆ ಜನರು ಹೇಳ್ತಾರೆ, ಇಲ್ಲಪ್ಪ ಇಷ್ಟು ಜನರು ಇಷ್ಟು ಕೆಲಸ ಮಾಡ್ತಾ ಇದೆ ಅಂತ ಸೂಪರ್ ನ್ಯಾಚುರಲ್ ಪವರ್ ಇರಬೇಕು ಅಲ್ವಾ, ಏನ್ ಹೇಳ್ತೀರಾ? ಏನಿಲ್ಲ ಸರ್, ನಮ್ಮಲ್ಲಿರೋ ಒಂದು ಮನಸ್ಸು ಅಷ್ಟೇ. ನಮಗೆ ಇರುವಂತಹ ಈ ಧರ್ಮ ಗ್ರಂಥಗಳು ಹೇಳ್ತವೆ, ಅದು ಒಳ್ಳೆ ಕಾರ್ಯಗಳು. ಧರ್ಮಗ್ರಂಥ ಎಲ್ಲ ಧರ್ಮ ಗ್ರಂಥಗಳಲ್ಲೂ ಇದೆ, ಎಲ್ಲ ಧರ್ಮ ಗ್ರಂಥಗಳಲ್ಲೂ ಇದೆ, ಪಾಲಿಸುವುದಿಲ್ಲ ಅಷ್ಟೇ, ಕೆಲವರು ಜನರಿಗೆ ಮಾತ್ರ ಸಿಗುತ್ತೆ. ಎಸ್ ಎಸ್ ಎಸ್, ಹಲವಾರು ಒಳ್ಳೆಯ ಕೆಲಸ ಮಾಡುವಂತ ಜನರಿದ್ದಾರೆ, ಇನ್ನೂ ಎಷ್ಟೋ ಜನ ಇದ್ದಾರೆ, ಅವರೆಲ್ಲರೂ ಸ್ವಲ್ಪ ಸ್ವಲ್ಪ ಅದನ್ನು ತಗೊಂಡಿರ್ತಾರೆ. ಎಸ್ ಎಸ್ ಎಸ್, ನಿಜವಾಗ
ಈ ರೀತಿ ಕೆಲಸ ಮಾಡ್ತೀರಾ ಅಂತ ಹೇಳುವಾಗ ಅನೇಕ ಕಷ್ಟಗಳು ಸವಾಲುಗಳು ಬರುತ್ತೆ, ಅನುದಾನ ಅನ್ನುವಂಥದ್ದು ಕೂಡ ಬೇಕಾಗುತ್ತೆ ಅಲ್ವಾ? ವೆರಿ ಇಂಪಾರ್ಟೆಂಟ್. ಏನ್ ಹೇಳ್ತೀರಾ ಸರ್, ಯಾವ ರೀತಿ ಎಲ್ಲ ಬರುತ್ತೆ ಅಂತ ಹೇಳಿ, ಹೇಗ್ ನಿಭಾಯಿಸ್ತೀರಾ ಈ ಕಷ್ಟಗಳನ್ನೆಲ್ಲ? ನಾನು ಕಷ್ಟ ಅಂದ್ರೆ ನನ್ನ ಕಷ್ಟವನ್ನು ದೇವರಲ್ಲಿ ಹೇಳ್ಕೊಳ್ಳೋದು ಒಂದು, ಎರಡನೇದು ನಮ್ಮ ಸ್ನೇಹಾಲಯದ ಬಗ್ಗೆ ತಿಳಿದವರು, ಒಂದ್ ದಿವಸದ ಊಟ, ಬರ್ಡೇ ಸೆಲೆಬ್ರೇಷನ್ಸ್, ಬಂದು ಎಲ್ಲೋ ಕೇಕ್ ಕಟ್ ಮಾಡುದು, ಸಾವಿರಾರು ಖರ್ಚು ಮಾಡುದು, ಅಲ್ಲಿ ಬಂದು ಕಟ್ ಮಾಡಿ ಅವರಿಗೊಂದು ಊಟ ಕೊಟ್ಟು ಅವ್ರ ಜೊತೆಲಿ ಸೆಲೆಬ್ರೇಟ್ ಮಾಡ್ತಾರೆ. ಹಲವಾರು ಶಾಲೆಯ ಮಕ್ಕಳು, ಈಗ ಕೆಲ ಮಂಗಳೂರಲ್ಲಿ ಹಲವಾರು ಶಾಲೆಗೆ ನಾನು ಭೇಟಿ ಕೊಡ್ತೇನೆ, ಒಂದು ಸ್ವಲ್ಪ ಪೇಸ್ಟ್ ಸೋಪ್ ಎಲ್ಲ ಒಂದೊಂದು ಮಕ್ಕಳಿಂದ ಕಲೆಕ್ಟ್ ಮಾಡಿ ಕೊಡಿ, ಒಂದು ಮನೆಯಿಂದ ಒಂದು ಸೋಪು, ಒಂದು ಪೇಸ್ಟ್ ಏನಾದ್ರೆ ಹಾಗೆ ಮಕ್ಕಳು ಕಲೆಕ್ಟ್ ಮಾಡಿಕೊಡ್ತಾರೆ. ಕೆಲವರು ಚರ್ಚ್ಗಳಿಗೆ ನಾನು ಹೋಗ್ತೇನೆ, ಅಲ್ಲಿ ಹೋಗಿ ಅವರಿಗೆ ಹೇಳ್ತೇನೆ, ಫಾದರ್ ಸ್ವಲ್ಪ ಅನೌನ್ಸ್ ಮಾಡಿ, ಒಂದು ಮನೆಯಿಂದ ಸ್ವಲ್ಪ ಸ್ವಲ್ಪ ಅಕ್ಕಿ ಕಾಳು ಸಾಮಗ್ರಿಗಳು, ಹಾಗೆ ಅವರು ನಮಗೆ ಸಪೋರ್ಟ್ ಮಾಡ್ತಾರೆ. ಲಯನ್ಸ್ ಕ್ಲಬ್ನವರು, ರೋಟರಿ ಕ್ಲಬ್ನವರು, ಸಂಘ ಸಂಸ್ಥೆಯವರು, ಜಾತಿ ಭೇದ ಇಲ್ಲದೆ ಹಲವಾರು ಮಂಗಳೂರಿನಿಂದ ಜಾತಿ ಭೇದ ಇಲ್ಲದೆ ನಮಗೆ ಸಹಾಯ ಮಾಡ್ತಾರೆ, ಸಹಾಯ ಮಾಡ್ತಾರೆ. ಸಹಾಯ ಮಾಡುವಂತ ಕೈಗಳು ಇವೆ, ಹಾಗಾದ್ರೆ ನಿಸ್ವಾರ್ಥಿಗಳಿದ್ದಾರೆ ನಮ್ಮ ಮುಂದೆ ಸಮಾಜದಲ್ಲಿ ಕೂಡ. ನಾನು ಆಗ್ಲೇ ಹೇಳಿದೆ. ಯೆಸ್ ಸರ್, ಯೆಸ್ ಸರ್. ಕೊನೆಯದಾಗಿ, ಸಮಯದ ಅಭಾವ ತುಂಬಾನೇ ಇದೆ, ಅನೇಕ ಕರೆಗಳು ಬರ್ತಾ ಇದೆ, ಆಯ್ದ ಕರೆಗಳನ್ನು ನಾವು ಮಾತ್ರ ಸ್ವೀಕರಿಸ್ತಾ ಇದ್ದೇವೆ, ಅಂಡ್ ಸಮಯದ ಅಭಾವ ಇದೆ. ಕೊನೆಯದಾಗಿ ಮೇಡಮ್ ಏನ್ ಹೇಳ್ತೀರಾ ಶ್ರೀಮತಿ ಒಲಿವಿಯೆ ಕ್ರಾಸ್ತ ಅವರು, ಕೊನೆಯದಾಗಿ ತಾವು ಕೊಡುವಂತಹ ಸಂದೇಶ ಅಥವಾ ತಾವು ಹೇಳುವಂತಹ ಮಾತುಗಳು? ಪ್ರತಿಯೊಬ್ಬರು ಇನ್ನೊಬ್ಬರ ಮೇಲೆ, ಇನ್ನೊಬ್ಬರ ಬಗ್ಗೆ ಸ್ವಲ್ಪ ಸಹಾನುಭೂತಿ. ಈಗಿನ ಕಾಲದಲ್ಲಿ ಕಷ್ಟ ಅಂದ್ರೆ ಅವರವರ ಜೀವನವೇ ಅವರಿಗೆ ಜಾಸ್ತಿ ಇರ್ತದೆ. ಆದ್ರೂ ಸ್ವಲ್ಪ ನಮಗೆ ಕೊಟ್ಟಂತ ಸಮಯವನ್ನು, ದೇವರು ಕೊಟ್ಟ ಅಮೂಲ್ಯ ಸಮಯ, ಇನ್ನೊಬ್ಬರಿಗಾಗಿ ಮೀಸಲಾಗಿಸಿ ಅವರ ಕಷ್ಟದಲ್ಲಿ ನಾವು ಒಂದಾಗಿ ಅವರ ಒಂದು ಕಣ್ಣೀರು ಉರಿಸುವ ನಾವು ಕೆಲಸ ಮಾಡಿದ್ರೆ ಅದೇ ಒಂದು ದೊಡ್ಡ ಒಂದು ಅದ್ಭುತ ಅಂತೇಳಿ ನಾನು ಹೇಳ್ತೇನೆ. ಎಸ್ ಮೇಡಮ್, ಥ್ಯಾಂಕ್ ಯು, ಥ್ಯಾಂಕ್ ಯು ಸೋ ಮಚ್. ಅಂಡ್ ಸರ್, ಜೋಸೆಫ್ ಕ್ರಾಸ್ತ ಅವರು ಕೊನೆಯದಾಗಿ ಹೇಳುವಂತಹ ಮಾತುಗಳು, ತಮ್ಮ ಸಂದೇಶ ಬೇಕು ಈ ಸಂದರ್ಭದಲ್ಲಿ ನಮ್ಮ ಸಮಾಜಕ್ಕೆ, ನಮ್ಮ ಜನತೆಗೆ. ಸ್ವಾರ್ಥ ತುಂಬಿರುವಂತಹ ಸಮಾಜ ಅನ್ನುವಂಥದ್ದು ಅನೇಕ ಜನರು ಹೇಳ್ತಾರೆ, ನಿಸ್ವಾರ್ಥಿಗಳು ಇದ್ದಾರೆ ಅಂತ ಹೇಳುವಾಗ ಗೊತ್ತಾಗುತ್ತೆ. ಎಸ್ ಸರ್. ಅಂದರೆ ಈಗಿನ ಕಾಲದಲ್ಲಿ ನಾವು ಸಮಯವನ್ನು ಬಹಳವಾಗಿ ಹಾಳು ಮಾಡುವ ಒಂದು ಮೀಡಿಯಾ ಸೋಷಿಯಲ್ ಮೀಡಿಯಾ, ನಮ್ಮದು ಮೊಬೈಲ್, ವಾಟ್ಸಪ್. ಇದರಲ್ಲಿ ಒಳ್ಳೆ ಕಾರ್ಯಗಳನ್ನು ಮಾಡ್ಬೋದು, ಯಾಕಂದರೆ ವಾಟ್ಸಪ್ ಗ್ರೂಪ್ಗಳನ್ನು ಮಾಡಿ ಅವರಿಗೆ ಹೆಲ್ಪ್ ಮಾಡ್ಬೋದು, ಬ್ಲಡ್ ಆಗಲಿ ಇಲ್ಲ ಅಕ್ಕಿ ಸಾಮಗ್ರಿಗಳಾಗಲಿ. ನಾನು ಇದೇ ವಾಟ್ಸಪ್ ಗ್ರೂಪ್ನಲ್ಲಿ ಒಂದು ಹೃದಯ ಚಿಕಿತ್ಸೆಗೆ ಒಂದು 150,000 ಒಂದು ಹೆಲ್ಪ್ ಮಾಡಿಸಿದ್ದೇನೆ, ಒಂದು 1,000,000 ಮನೆ ಮಾಡಿದ್ದೇನೆ. ಅದ್ಭುತ. ಒಬ್ಬರಿಗೆ ಒಂದು 27,000 ಒಂದು ಆಕ್ಸಿಡೆಂಟ್ ಆದ ಸಮಯದಲ್ಲಿ ಅವರಿಗೆ ಚಿಕಿತ್ಸೆಗೆ ಹಣ ಖರ್ಚಾಗಿ ಬಂದು 20,000 ಫಿಕ್ಸೆಡ್ ಡೆಪಾಸಿಟ್ ಇಟ್ಟಿದ್ದೇನೆ ಅವರ ಖರ್ಚಿಗೆ ಪುನಃ. ಇಂಥದ್ದೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಮಾಡಿದೆ ನಾವು. ಕೇವಲ ಇದನ್ನು ನಾನು ಯುವಕರಿಗೆ ಹೇಳೋದಿಷ್ಟೇ, ಯಾಕಂದ್ರೆ ನಾವು ಬೇಡದಕ್ಕೆ ಎಷ್ಟೋ ಎಲ್ಲೋ ಮಲಗಿದವರಿಗೆ ಗುಡ್ ಮಾರ್ನಿಂಗ್, ಗುಡ್ ನೈಟ್ ಹೇಳಿ ನಾವು ನಮ್ಮ ಇದನ್ನು ವೇಸ್ಟ್ ಮಾಡೋದಕ್ಕಿಂತ, ಎಷ್ಟೋ ಜನ ಮಲಗದವರಿದ್ದಾರೆ, ಕಷ್ಟದಲ್ಲಿದ್ದಾರೆ, ಅವರಿಗೆ ನಮ್ಮ ಈ ಸಮಯವನ್ನು ಕೊಟ್ಟು ಏನಾದರೂ ಮಾಡುವಂತ ವ್ಯವಸ್ಥೆ, ಒಂದು ಸೋಷಿಯಲ್ ಮೀಡಿಯಾವನ್ನು ಉಪಯೋಗಿಸಿ, ಆ ಸಂದರ್ಭವನ್ನು ಉಪಯೋಗಿಸಿ ಅವರಿಗೆ ಸಹಾಯ ಮಾಡಬಹುದು. ಸಹಾಯ ಮಾಡಬೇಕಾದ್ರೆ ದೊಡ್ಡ ಇದು ಬೇಡ, ಒಂದು ಮನಸ್ಸಿದ್ರೆ ಸಾಕು, ಒಂದು ಐಸ್ ಕ್ರೀಮ್ ತಿಂತೀರಾ ನೀವು, 60 ರೂಪಾಯಿ ಗಡ್ಬಡ ಅಂತ ಇಟ್ಕೊಳ್ಳಿ, 10 ರೂಪಾಯಿ ಐಸ್ ಕ್ರೀಮ್ ತಿಂದು 50 ರೂಪಾಯಿನ 5 ಜನರಿಗೆ ಹಂಚಬಹುದು. ಒಂದು 2,500 ರೂಪಾಯಿ ಬಟ್ಟೆ ಹಾಕ್ತೀರಾ, ಅದೇ 500 ರೂಪಾಯಿಗೂ ಸಿಗುತ್ತೆ. ಒಂದು 2-3 ಜನರಿಗೆ ಬಟ್ಟೆ ಇವರಿಗೆ ಕೊಡ್ಬೋದು. ಒಂದು 5,000 ಶೂ ಆಗ್ತವೆ ನಾವು ಕಾಲಿಗೆ ಹಾಕೋದು, ಅದು ಅದನ್ನು ಚಪ್ಪಲಿ ಧರಿಸಿ, ನಾನು ಚಪ್ಪಲಿ ಹಾಕಲ್ಲ 5 ವರ್ಷದಿಂದ, ಚಪ್ಪಲಿ ಧರಿಸಿ ಒಳ್ಳೆಯ ಅದನ್ನು ಚಪ್ಪಲಿ ಹಂಚಿ ಹಣ ಉಳಿತಾಯ ಮಾಡ್ಬೋದು. ನಾವು ಆಡಂಬರದ ಜೀವನ ಮಾಡದೆ ಸಾಮಾನ್ಯ ಜೀವನ ಮಾಡಿ ಅದನ್ನು ಉಳಿಸಿ ಇನ್ನೊಬ್ಬರಿಗೆ ಕೊಡ್ಬೋದು. ಓಕೆ ಓಕೆ. ಎಸ್, ಸೇವೆ ಮಾಡುವಂತಹ ಮನಸ್ಸಿರಬೇಕು. ಸೇವೆ ಮಾಡುವಂತಹ ದೊಡ್ಡ ವಿಷಯ ಅಲ್ಲ, ಆದ್ರೆ ಮನಸ್ಸಿದ್ರೆ ಎಲ್ಲವೂ ಕೂಡ ಸಾಧ್ಯ ಅನ್ನುವಂಥದ್ದು. ಆಗ್ಲೇ ನಾನು ಹೇಳಿದೆ, ಅನೇಕ ಜನ ನಾವು ನೋಡ್ತೇವೆ ರಸ್ತೆ ಬದಿಗಳಲ್ಲಿ, ಅನೇಕ ಜನರಿಗೆ ಮನೆ ಮಠ ಅನ್ನುವಂಥದ್ದು ಇರಲ್ಲ, ಅವರಿಗೆ ಆಕಾಶವೇ ಮಹಡಿ ಆಗಿರುತ್ತೆ, ಎಲ್ಲೊಂದು ಕಡೆ ರಸ್ತೆ ಬದಿಯ ಅವರಿಗೆ ಚಾಪೆ ಆಗಿರುತ್ತೆ, ಹರಕಲು ಬಟ್ಟೆ ಆಗಿರ್ಬೋದು, ತುಂಡು ಬಟ್ಟೆ ಲುಂಗಿ ನಾವು ನೋಡಿರ್ತೇವೆ. ಅದೇ ಎಲ್ಲೋ ಒಂದ್ ಕಡೆ ಇಂಥವ್ರನ್ನ ನಾವು ಸರಿ ಮಾಡ್ಲಿಕ್ಕೆ ಸಾಧ್ಯ ಇಲ್ವಾ ಅನ್ನುವಂಥ ನಮ್ಮ ತಲೆಯಲ್ಲಿ ಬರುತ್ತೆ, ದೇವರು ಇಲ್ವಾ ಅನ್ನುವಂಥ ಪ್ರಶ್ನೆ ಕೂಡ ಬರುತ್ತೆ. ಅವರು ಕೂಡ ಹೇಳ್ತಾರೆ, ಎಸ್ ದೇವರು ಅನ್ನುವಂಥದ್ದು ಬರುತ್ತೆ, ಬೇರೆ ಆ ರೂಪದಲ್ಲಿ ಬರ್ತಾರೆ ಅನ್ನುವಂಥದ್ದು, ಎಸ್ ಆ ರೂಪದಲ್ಲಿ ಬರ್ತಾರೆ ಅಂತ ಹೇಳೋದಕ್ಕೆ ಇದೇ ಸಾಕ್ಷಿ. ನಾವು ನೋಡ್ತಾ ಇದ್ದೇವೆ ಸ್ನೇಹಾಲಯದ ಒಂದು ಸಂಸ್ಥೆಯ ಕಾರ್ಯ ಯಾವ ರೀತಿ ನಡೀತಾ ಇದೆ ಅನ್ನುವಂಥದ್ದು, ಅದ್ಭುತವಾಗಿರುವಂತಹ ಕಾರ್ಯ. ಅನೇಕ ಪ್ರಶ್ನೆಗಳು ಕೂಡ ಬರುತ್ತೆ, ಅನೇಕ ಸವಾಲುಗಳು, ವಿವಾದಾತ್ಮಕ ಸವಾಲುಗಳು ಕೂಡ ಬರುತ್ತೆ ಈ ವ್ಯಕ್ತಿಗೆ. ಆದರೆ ಎಲ್ಲೋ ಒಂದು ಕಡೆ ದೇವರಿದ್ದಾರೆ, ಎಲ್ಲವೂ ಕೂಡ ಸಾಧ್ಯ ಇದೆ ಅನ್ನುವಂಥದ್ದು. ಆದರೆ ಒಂದು ಮಾತು ಹೇಳ್ತೇನೆ, ಇವರಲ್ಲಿ 570 ಜನರು ಎಲ್ಲೊಂದು ಕಡೆ ಚಿಕಿತ್ಸೆಗೊಂಡು ಪೂರ್ಣಗೊಂಡು ಆರೋಗ್ಯರಾಗಿ ಮನೆಗೆ ಹೋಗ್ತಾರೆ, 246 ಜನರು ಇನ್ನೂ ಕೂಡ ಅವರ ಮುಂದಿನ ಬಾಳು ಬೆಳಕಾಗಬೇಕು ಅನ್ನುವಂಥ ಆಶಯದಲ್ಲಿರ್ತಾರೆ. ಅದೇ ರೀತಿ ನಮ್ಮ ಸಮಾಜದಲ್ಲಿ ಕೆಟ್ಟ ಹುಳುಗಳು ಕೂಡ ಇರುತ್ತೆ. ಯಾವ ರೀತಿ ಅಂತ ಹೇಳಿದ್ರೆ, ತಮ್ಮ ಕೈಯಲ್ಲಿ ಏನು ಮಾಡಲಿಕ್ಕೆ ಆಗಿಲ್ಲ, ಸಾಧ್ಯ ಇಲ್ಲ, ವೇಸ್ಟ್ ಫೆಲೋಸ್ ಅಂತ ಹೇಳಿ ಅಂತಹ ವ್ಯಕ್ತಿಗಳು ಎಲ್ಲೋ ಒಂದ್ ಕಡೆ ಗೂಬೆ ಕೂರಿಸ್ತಾರೆ. ಇಂಥವರ ಮೇಲೆ ಚಾಲೆಂಜ್ ಹಾಕಬೇಕಾಗುತ್ತೆ. ಎಲ್ಲೋ ಒಂದ್ ಕಡೆ ತಮ್ಗೆ ತಾಕತ್ ಇದ್ರೆ, ತಮಗೆ ತಾಕತ್ ಅನ್ನುವಂಥದ್ದು ಇದ್ರೆ 5 ಜನರನ್ನು ಸರಿ ಮಾಡಬಹುದು, 10 ಜನರನ್ನು ಸರಿ ಮಾಡೋದು ಆಗುತ್ತಾ ತಮ್ಮಲ್ಲಿ ಇಲ್ಲ ಅಲ್ವಾ? ಇಂತಹ ವ್ಯಕ್ತಿಗಳನ್ನ ನೋಡಬೇಕಾಗುತ್ತೆ. 570 ಜನರು ಮನೆಗೆ ಹೋಗ್ತಾರೆ ಅಂತ ಇದ್ರೆ, 246 ಜನರು ಇನ್ನೂ ಕೂಡ ನನ್ನ ಜೀವನ ಸರಿಯಾಗುತ್ತೆ ಅನ್ನುವಂಥ ಒಂದು ಆಶಾಭಾವನೆಯಲ್ಲಿ ಇದ್ದಾರೆ ಅಂತ ಹೇಳಿದ್ರೆ, ಎಸ್ ಇಂತಹ ವ್ಯಕ್ತಿಗಳಿದ್ದು ಕಾರಣ. ಎಲ್ಲೋ ಒಂದ್ ಕಡೆ ತಮ್ಮ ಕೈಯಲ್ಲಿ ಏನಾದರೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಆದರೆ, ದಯಮಾಡಿ ಸೈಡಲ್ಲಿ ಇರಬೇಕಾಗುತ್ತೆ, ಬದಿಯಲ್ಲಿ ಇರಬೇಕಾಗುತ್ತೆ. ಎಲ್ಲೋ ಒಂದ್ ಕಡೆ ನಾವು ಸೇವೆ ಮಾಡ್ತೇವೆ ಅನ್ನುವಂಥ ಒಳ್ಳೆ ಮನಸ್ಸಿಂದ ಮುಂದೆ ಹೋಗ್ತಾ ಇದ್ದಾರೆ ಅಂತ ಹೇಳುವಾಗ, ಅವರಿಗೆ ಸ್ವಲ್ಪ ಸಹಾಯ ಮಾಡಬೇಕು ಅಥವಾ
ಸುಮ್ಮನೆ ಇದ್ರೂ ಕೂಡ ಅದು ದೊಡ್ಡ ಸಹಾಯ ಆಗುತ್ತೆ ತಮ್ಮ ಕೈಯಲ್ಲಿ. ಇಂತಹ ಒಂದು ಸಂದೇಶ ನಮ್ಮ ಸಮಾಜಕ್ಕೆ ಈ ಸಂದರ್ಭದಲ್ಲಿ ಬೇಕಾಗುತ್ತೆ. ನಿಸ್ವಾರ್ಥಿಗಳು ನಮ್ಮ ಸಮಾಜದಲ್ಲಿ ಇದ್ದಾರೆ ಅನ್ನುವಂಥದ್ದು ನಾವು ಡೈಲಿ ಮೀಡಿಯಾಗಳಲ್ಲಿ ಬಿತ್ತರವಾಗಿರುವಂಥ ಅನೇಕ ಸುದ್ದಿಗಳಲ್ಲಿ ನಾವು ನೋಡ್ತೇವೆ. ಆದರೆ ಸ್ವಾರ್ಥಿಗಳು ಕೂಡ ಇದ್ದಾರೆ, ನಿಸ್ವಾರ್ಥಿಗಳು ಕೂಡ ಇದ್ದಾರೆ. ಅಂದರೆ ನಿಸ್ವಾರ್ಥಿಗಳು ಇಂತಹ ದೊಡ್ಡ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದ್ಭುತವಾಗಿರುವಂಥ ಕೆಲಸ. ಆ್ಯಂಡ್ ಇದು ಈ ಹೊತ್ತಿನ ವಿಶೇಷ. ಎಲ್ಲೋ ಒಂದು ಕಡೆ ನಮ್ಮ ಸಮಾಜಕ್ಕೆ ಮಾದರಿಯಾಗಿರಲಿ ಇಂತಹ ಜೋಸೆಫ್ ಕ್ರಾಸ್ತ ಅವರು. ಇವತ್ತು ಒಬ್ಬರು ಇದ್ದಾರೆ, 5 ಜನರು, 10 ಜನರು, 100 ಜನರು ಹುಟ್ಟಿ ಬರಲಿ, ನಮ್ಮ ದೇಶ ನಮ್ಮ ಸಮಾಜ ಒಳ್ಳೆದಾಗಲಿ ಅನ್ನುವಂಥದ್ದು ಕೂಡ ನಮ್ಮ ಉದ್ದೇಶ. ಆ್ಯಂಡ್ ಜೋಸೆಫ್ ಕ್ರಾಸ್ತ ಅವರು, ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು ಸೋ ಮಚ್. ಥ್ಯಾಂಕ್ ಯು. ಆ್ಯಂಡ್ ಅದೇ ರೀತಿ ಶ್ರೀಮತಿ ಒಲಿವೆ ಕ್ರಾಸ್ತ ಅವರು, ಥ್ಯಾಂಕ್ ಯು ಮೇಡಮ್, ಥ್ಯಾಂಕ್ ಯು ಸೋ ಮಚ್. ಇಬ್ಬರಿಗೂ ಕೂಡ ಧನ್ಯವಾದಗಳು, ಹ್ಯಾಟ್ಸ್ ಆಫ್. ಒಳ್ಳೆಯ ಕೆಲಸ, ಒಳ್ಳೆದಾಗಲಿ, ದೇವರು ಒಳ್ಳೇದು ಮಾಡಲಿ ಸರ್. ಎಸ್, ಥ್ಯಾಂಕ್ ಯು ಮೇಡಮ್, ಥ್ಯಾಂಕ್ ಯು ಸೋ ಮಚ್. ಎಸ್ ವೀಕ್ಷಕರೇ, ಇದು ಸ್ನೇಹದ ಮಡಿಲಲ್ಲಿ ಅನ್ನುವಂತಹ ಕಾರ್ಯಕ್ರಮ. ಆ್ಯಂಡ್ ಅನೇಕ ಜನರ, ಬಡವರ, ನಿರ್ಗತಿಕರ, ಅನಾಥರ ಕಣ್ಣೀರೊರೆಸುವಂತಹ ಒಂದು ಅದ್ಭುತವಾಗಿರುವಂತಹ ಪುಣ್ಯದ ಕೆಲಸ ಮಾಡ್ತಾ ಇದ್ದಾರೆ. ಇವರಿಗೆ ಇನ್ನಷ್ಟು ಒಳ್ಳೆದಾಗಲಿ ಅಂತ ಹೇಳ್ತಾ ಇದು ಇವತ್ತಿನ ವಿಶೇಷ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ ನಮ್ಮ ಕುಡ್ಲಾ 24/7.